ಜಗದ್ಗುರುವಾದ ಶ್ರೀ ಕೃಷ್ಣ ಪರಮಾತ್ಮನಿಗೆ ವಂದಿಸುತ್ತ, ಗುರು ಪರಂಪರೆಗೆ ನಮಿಸುತ್ತ, ಆದಿ ಗುರುಗಳಾದ ಶಂಕರ ಭಗವತ್ಪಾದರಿಗೆ ನಮಿಸುತ್ತ, ಪುಣ್ಯ ಆತ್ಮಬಂಧುಗಳೇ ನಿಮ್ಮೆಲ್ಲರಿಗೂ ನಮ್ಮ ನಮಸ್ಕಾರಗಳು. ಒಳ್ಳೆಯ ನರಸಿಪುರ ದ ಶ್ರೀ ಸ್ವಾಮಿಗಳವರ ಇವತ್ತು ಆರಾಧನೆ ಇರುವುದರಿಂದ 5ನೇ ತಾರೀಕು ಆಗಸ್ಟ್ರಿಂದ ಅವರಿಗೆ ಮನಸ್ಸಿನಲ್ಲೇ ಎಲ್ಲರೂ ನಮಿಸುತ್ತಾ ಅವರ ಕನ್ನಡಕ್ಕೆ ಕೊಟ್ಟಿರುವಂಥ ಈ ಶಂಕರ ಅಧ್ಯಾತ್ಮ ಸಾಹಿತ್ಯದ ಮಹಾ ದೊಡ್ಡ ಕೊಡುಗೆಯನ್ನು ಗಮನದಲ್ಲಿಟ್ಟುಕೊಂಡು ಅದನ್ನು ನೆನೆಯುತ್ತಾ ಅದನ್ನು ಅನುಸರಿಸುತ್ತಾ ಆಚಾರ್ಯತ್ರಯರ 3 ಜನ ಆಚಾರ್ಯರ ಭಾವನೆಗಳನ್ನು ನಾವು ಇವತ್ತಿರುವಷ್ಟು ಮಟ್ಟಿಗೆ ನಿಮ್ಮ ಮುಂದೆ ಹಂಚಿಕೊಳ್ಳೋದಕ್ಕೆ ಆಗ್ತಾ ಇರೋದರಿಂದ ಅವರನ್ನು ನೆನೆಯುತ್ತಾ ಇಂದಿನ ಪ್ರವಚನವನ್ನು ನಾವು ಶುರು ಮಾಡೋಣ. ಸರಿನಾ? ಸಚ್ಚಿದಾನಂದ ಬ್ರಹ್ಮೇಂದ್ರ ಇವತ್ತು ಜಯಂತಿನ ಏನಿವತ್ತು ಆರಾಧನೆ, ಅವರನ್ನು ಆರಾಧಿಸಬೇಕು ಅಂದರೆ ನಾವು ಅರ್ಚಿಸಬೇಕು, ಜ್ಞಾಪಿಸಿಕೊಳ್ಳಬೇಕು, ನೆನಪಿಸಿಕೊಳ್ಳಬೇಕು, ಗುರುವಂತನೇನು ಅವರಿಗೆ ಸಲ್ಲಿಸಬೇಕು. ಹೌದಾ? ಇವತ್ತು ಕನ್ನಡದ ಎಲ್ಲ ಅಧ್ಯಾತ್ಮ ಸಾಹಿತ್ಯವು ನಮಗೆ ಹೆಚ್ಚು ಕಡಿಮೆ ಗೊತ್ತಾಗ್ತಿರೋದು ಅವರಿಂದಲೇ. ಹೌದಲ್ವ? ಬೇರೆ ಯಾರೂ ಅಷ್ಟೊಂದು ಬೇರೆ ಭಾಷೆಗಳಿಗೆ ಟ್ರಾನ್ಸ್ಲೇಟ್ ಮಾಡಿಲ್ಲ, ಒಂದೊಂದೊಂದೊಂದು ಮಾಡಿರ್ತಾರೆ. ಸೊ ಎಲ್ಲರೂ ಅವರವರ ಭಾಷೆಯಲ್ಲಿ ಅವರವರು ಮಾಡಿರ್ತಾರೆ. ತಮಿಳ್ನಾಡಲ್ಲಿ ಯಾರೋ ಇದ್ದವರು ಮಾಡಿರ್ತಾರೆ, ತೆಲುಗಲ್ಲಿರೋರು ಮಾಡಿರ್ತಾರೆ. ಅದರಿಂದ ಈ ಶಂಕರರ ಪೂರ್ತಿ ತತ್ವವನ್ನು ತರ್ಜುಮೆ ಮಾಡಿರೋದು ಅವರೇ ಕನ್ನಡದಲ್ಲಿ. ಬೇರೆ ಎಲ್ಲರೂ ಅಲ್ಲಲ್ಲಲ್ಲಲ್ಲಲ್ಲೇ ಗ್ಲಿಮ್ಸ್ ಮಾಡಿರ್ತಾರೆ. ಕಳೆದ ವಾರ ನಾವು ಏನನ್ನು ನೋಡಿದ್ವು, ಏನಕ್ಕೆ ಎಂಥ ಸಂಹಿತೆ ಮಹಾ ಪದ ಬಳಸಲೇಬೇಕು, ಮಹಾ ಸಂಹಿತ ಉಪಾಸನೆ ಅಂದರೆ ಮಹಾ ಅಂದರೆ ದೊಡ್ಡದು ಅಂತ, ದೊಡ್ಡ ಉಡು ಸಂಹಿತೆ ಅಂದ್ರೆ ಒಂದಾಗಿರುವುದು ಅಂತ. ಸಂಹಿತ ಅಂದ್ರೆ ಬಿಡಿ ಬಿಡಿ ಮಾಡಿದ್ರೆ ಮಂತ್ರ, ಆ ಮಂತ್ರಗಳೆಲ್ಲ ಒಟ್ಟಿಗೆ ಇದ್ರೆ ಸಂಹಿತ ಗ್ರೂಪ್ ಅಂತ. ಇಟ್ ಇಸ್ ಎ ಬಕೆ ಆಫ್ ಮಂತ್ರಾಸ್, ಬಕೆ ಆಫ್ ಮಂತ್ರಾಸ್ ಅನ್ನೋದಕ್ಕೆ ಸಂಹಿತೆ. ಮಹಾ ಅಂತ ಹೇಳಿದ್ರೆ ದೊಡ್ಡದು, ದೊಡ್ಡದಾಗಿ ಕಾಣತಕ್ಕಂಥದ್ದು ಏನಿದೆಯೋ ಅದು ನಿಮಗೆ ಸ್ಥೂಲವಾಗಿ ಸ್ಥೂಲ ಪರಿಚಯ ಯಾವುದರಿಂದ ಯಾವುದಕ್ಕೆ ಆಗುತ್ತದೆಯೋ ಅದನ್ನು ಮಹಾಸಂಹಿತೆ. ಉಪಾಸನೆ ಅಂದರೆ ಹತ್ತಿರ ಇರೋದು, ಉಪಾಸನೆ ಅಂದರೆ ಅದನ್ನು ಅನುಸರಿಸುವುದು, ಉಪಾಸನೆ ಅಂದರೆ ಅದನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದು, ಉಪಾಸನೆ ಅಂದರೆ ಅಧ್ಯಯನ. ಇಲ್ಲಿಯ ಪ್ರಕರಣಕ್ಕೆ ಅರ್ಥ ಬರುವಂತೆ ಹೇಳಿರು ಎಲ್ಲ ಭಕ್ತರು ಹೇಳಿದ್ದಾರೆ, ಉಪಾಸನೆ ಅಂದರೆ ಅಧ್ಯಯನ ಮಾಡುವುದು. ಹೇಗೆ ಅಂದರೆ ಇವಾಗ ನಮಗೆ ಮಾವು ಅಂತ ಹೇಳ್ತಾರೆ, ಒಂದು ಸಣ್ಣದೊಂದು ಹೇಳ್ಬಿಟ್ಟು ಮುಂದೆ ಕೊಟ್ಟೋಣ. ಮಾವು ಅಂದರೆ ಏನು ನಮ್ಗೆ ಗೊತ್ತಿಲ್ಲ, ಗೊತ್ತಿಲ್ಲದೇ ಇರುವ ಒಬ್ಬ ವ್ಯಕ್ತಿಗೆ ಮಾವು ಅಂದರೆ ಗೊತ್ತಿಲ್ಲ ಅಂತ ಹೇಳ್ತಾನೆ. ಆದರೆ ಗೊತ್ತಿರೋರು ಏನು ಹೇಳ್ತಾರೆ, ಮಾವು ಅಂದರೆ ಒಂದು ಹಣ್ಣು ಕಣೆಯ, ಅದು ಹಣ್ಣುಗಳ ರಾಜ. ಹೌದಾ? ಈ ಹಣ್ಣು ಅನ್ನೋದು ಸಂಹಿತೆ, ಒಂದು ಹಣ್ಣು ಅಂತ ಗೊತ್ತಾಯ್ತು ನನಗೆ ನೋಡಿದ ತಕ್ಷಣ, ವಾಸನೆ ನೋಡಿದ ತಕ್ಷಣ ಯಾವ ಹಣ್ಣು ಅಂತ ಗೊತ್ತಿಲ್ಲ. ಅವಾಗೇನು ಮಾಡ್ತಾರೆ, ಅದು ನಾಮರೂಪಗಳು ಹೇಳಿ ಇದು ಮಾವಿನ ಹಣ್ಣು ಅಂತ. ಈ ಮಾವಿನ ಹಣ್ಣಿಗೆ ತೊಟ್ಟಿದೆ ನೋಡು, ವಾಸನೆ ಇದೆ ನೋಡು, ಸಿಪ್ಪೆ ಇದೆ ನೋಡು, ವಾಟ ಇದೆ ನೋಡು, ಇದು ಬಿಡುವ ಮರವನ್ನು ಮಾವಿನ ಮರ ಅಂತ ಕರೀತಾರೆ. ಹೌದಾ? ಈ ಮಾವಿನ ಮರದಲ್ಲಿ ಬರೀ ಹಣ್ಣು ಮಾತ್ರನೇ ಬಿಡೋದಿಲ್ಲ, ಎಲೆ ಬಿಡುತ್ತೆ, ಬೇರಿರುತ್ತೆ, ಆ ಜಿಗಿಡಿರುತ್ತೆ, ಮತ್ತು ತೊಗಟೆ ಇರುತ್ತೆ, ಅದೆಲ್ಲ ವರ್ಣನೆ ಮಾಡಲ್ವ. ಅಂದರೆ ಅರ್ಥ ಏನಂದರೆ, ಇಫ್ ಯು ವಾಂಟ್ ಟು ಹ್ಯಾವ್ ಎ ಪರ್ಟಿಕ್ಯುಲರ್ ವಿಷನ್, ಯು ಶುಡ್ ನೋ ದಿ ಡಿವಿಷನ್ ಅಂತ. ಇಂಗ್ಲೀಷಲ್ಲಿ ಹೇಳೋದಾದರೆ ನನಗೆ ಒಂದು ಏಕದೃಷ್ಟಿ ಬರಬೇಕಾದ್ರೆ, ಬಹುವಾಗಿರೋ ಅನೇಕವಾಗಿರೋ ನನ್ನ ದೃಷ್ಟಿಯನ್ನು ಆ ಕಡೆಗೆ ತಿರುಗಿಸಬೇಕಾದರೆ ಅಲ್ಲಿ ಇರತಕ್ಕಂಥ ಎಲ್ಲ ಪದಾರ್ಥಗಳ ಪರಿಚಯವು ಆಗಬೇಕು. ಹೊತ್ತಾನೆ ಅಡುಗೆ ಅಂತ ಹೇಳಿಬಿಟ್ರೆ ಒಂದಾಯ್ತಲ್ವಾ? ಅಡುಗೆ ಮನೇಲಿ ಏನೇನಿರುತ್ತೆ ಅಂತ ಕೇಳಿದಾಗ ಅನ್ನ, ಅನ್ನ ಯಾವುದ್ರು ಮಾಡ್ತಾರೆ ಅಕ್ಕಿ, ಅದಕ್ಕೆ ಏನೇನು ಬೇಕು ನೀರು, ಸಾರು ಅಂದ್ಬಿಟ್ರೆ ಎಲ್ಲ ಬೇಕಾದ ಪದಾರ್ಥಗಳು ಆಗಿರ್ತಾರಲ್ಲ ಹಾಕಿರ್ತಾರೆ ತಾನೆ. ಸಾರು ಅನ್ನೋದು ಸಂಹಿತೆ, ನಮ್ಗೆ ಅರ್ಥ ಆಗಬೇಕಾದ್ರೆ ಅದರ ವಿಸ್ತಾರ ಮಾಡ್ಕೋಬೇಕಾದ್ರೆ ಬೇರೆ ಬೇರೆ ಈ ಥರ ಇದೆ ಅಂದ ಅರ್ಥ ಏನು? ಈ ಎಸ್ ನಿ ಬಿ ಡಿಗ್ರಿ ಆಗೋವರೆಗೂ ನಮ್ಮ ಲೌಕಿಕದಲ್ಲೇ ಯಾವುದೋ ಎಲ್ಲ ಸಬ್ಜೆಕ್ಟ್ಗಳನ್ನೂ ಓದ್ಕೊಂಬಂದಿರ್ತಾರೆ ಡಿವಿಷನ್ ಅಲ್ವಾ. ಆಮೇಲೆ ಒಂದು ತಗೋತಾನೆ, ಮ್ಯಾಥ್ಮೆಟಿಕ್ಸಲ್ಲೇ ಒಬ್ಬ ಎಕ್ಸ್ಪರ್ಟೈಸು, ಆಮೇಲೆ ಸೋಷಿಯಲ್ ಸ್ಟಡೀಸಲ್ಲೇ ಒಬ್ಬ ಎಕ್ಸ್ಪರ್ಟೈಸು, ಈ ಥರ ಮಾಡ್ಕೊತಾನೋ ಇಲ್ವಾ? ಈಗ ನಾವು ಬ್ರಹ್ಮವಿದ್ಯೆಗೆ ಹೋಗಬೇಕಾಗಿರೋದ್ರಿಂದ ಅದಕ್ಕೆ ಮುಂಚೆ ಕೆಳಗಿರುವ ಎಲ್ಲ ಅಪರವನ್ನು, ಅಂದರೆ ಆ ಕೆಳಗಿರುವ ಅಪರ ಅಂದರೆ ಕೆಟ್ಟದ್ದು ಅಂತಲ್ಲ, ಕೆಳಗಿರುವುದೆಲ್ಲವನ್ನು ತಿಳಿದುಕೊಳ್ಳಬೇಕು. ಯು ಶುಡ್ ನೋ ಆಲ್ ದಿ ಡಿವಿಷನ್ಸ್ ಆಫ್ ಯುವರ್ ವಿಷನ್. ಅರ್ಥ ಆಯ್ತಲ್ಲ ನಿಮಗೆ? ಅದನ್ನು ಹೇಗೆ ನೋಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನ ಹೋದ ವಾರ ನೋಡಿದ್ದೀವಿ ನಾವು. ಅಂದರೆ ಈ ಜಗತ್ತೆಲ್ಲವೂ ಉಂಟಾಗಿರುವುದು ಪಂಚಭೂತಗಳಿಂದ. ಹೌದಲ್ವಾ? ಈ ಜಗತ್ತೆಲ್ಲವೂ ಪಂಚಭೂತಗಳಿಂದ ಆಗಿದೆ ಅಂದರೆ ಜಗತ್ತಿನಲ್ಲಿರುವ ಜೀವವು ಪಂಚಭೂತಗಳಿಂದ ಆಗಿರಬೇಕು. ಸೊ ಆ ಜೀವಿಗಳಲ್ಲಿ ಒಂದಾಗಿರುವ ನನ್ನ ಈ ಶರೀರವು ಪಂಚಭೂತಗಳಿಂದ ಆಗಿರಬೇಕು. ಇದನ್ನು ಸ್ಟಡಿ ಮಾಡೋದು, ಅಧ್ಯಯನ ಮಾಡೋದು ಹೇಗೆ ಅನ್ನೋದು ಹೇಳ್ತಾ ಹೋಗ್ತಾರೆ. ಅಂದರೆ ಆಕಾಶ, ವಾಯು, ಅಗ್ನಿ, ಜಲ ಮತ್ತು ಪೃಥ್ವಿ ಇರತಕ್ಕಂಥ 5 ವಿಚಾರಗಳನ್ನು ವಿಸ್ತಾರ ಮಾಡಿದ್ರೆ ಯಾವ್ಯಾವುದನ್ನು ಎಲ್ಲೆಲ್ಲಿ ಮಧ್ಯೆ ಸಿಕ್ಕಾಕೊಳ್ಳುತ್ತೆ. ಹೌದಲ್ವೋ? ಈ ಭೂಮಿಯಲ್ಲಿ ಇದರ ಮೇಲಿನ 5 ವಿಚಾರಗಳು ಇದೇ ಇಲ್ವೋ? ಭೂಮಿಯಲ್ಲಿ ಯಾವುದಿದೆ? ಗಂಧ ಇದೆ, ರಸ ಇದೆ, ರೂಪ ಇದೆ,
ಸ್ಪರ್ಶ ಇದೆ, ಆಕಾಶ ಇದೆ, ಈ ಐದು ಕೂಡ ಭೂಮಿಯಲ್ಲಿದೆ, ಹೌದಲ್ವಾ? ಅಂದರೆ ಈ ಭೂಮಿ ಮತ್ತು ಅಗ್ನಿ ಮತ್ತು ಜಲ ಈ ಮೂರನ್ನ ಮೂರ್ತ ರೂಪ ಅಂತ ಕರೀತಾರೆ. ಆಕಾಶ ಮತ್ತು ಗಾಳಿ ನಮಗೆ ಕಾಣೋದಿಲ್ಲ, ಆದರೆ ಅದು ಅನುಭವ ಆಗುತ್ತೆ, ಗಾಳಿ ಅನುಭವ ಆಗುತ್ತೆ ಅಲ್ವಾ ಸ್ಪರ್ಶದಿಂದ. ಅದೆರಡನ್ನ ಅಮೂರ್ತ ಅಂತ ಕರೀತಾರೆ. ಆ ಮೂರು ಎರಡು ಈ ಐದು ಇದೆಯಲ್ಲ, ಈ ಐದನ್ನು ಒಟ್ಟು ಮಾಡಿದಾಗ ಇಡೀ ಪ್ರಪಂಚದಲ್ಲಿ ನೋಡಿದಾಗ ಅದು ಏನಾಗುತ್ತೆ ನಮಗೆ, ಸಂಭವ ಆಗಿರತಕ್ಕಂಥ ಸಂಹಿತೆ ಆಗುತ್ತೆ, ಟೋಟಲ್ ಆಗುತ್ತೆ. ಇದನ್ನು ಹೇಗೆ ಒಟ್ಟಿಗೆ ನೋಡಬೇಕು, ಎಲ್ಲವೂ ಭಗವಂತನದೇ, ಗುಣವಾಚಕಗಳನ್ನು ಸೇರಿಸ್ತಾ ಗುಣ ಆಗುತ್ತೆ ಇಲ್ವೋ. ಹಾಗೆ ಇದನ್ನು ನೋಡ್ತಾ ಮುಂದಿನ ಭಾಗವನ್ನು ಇವತ್ತು ಓದ್ತಾ ಹೋಗ್ತಾರೆ. ಕೇಳ್ತಾ ಹೋಗಿ, ಕಿವಿಗುಟ್ಟು ಮನಸ್ಸಿಟ್ಟು ಕೇಳ್ತಾ ಹೋಗಿ. ಉಪಾಸನೆ ನೀವು ಯಾವುದನ್ನು ಮಾಡೋದು ಯಾವುದನ್ನು ಬಿಡೋ ಹಾಗೆ ಇಲ್ಲ. ಸಾರಲ್ಲಿ ಯಾವ ಅಂಶ ಬಿಟ್ಟರೆ ಸಾರಾಗುತ್ತೆ ಅದು? ಇದು ತುಂಬ ಕೆಟ್ಟ ಉದಾಹರಣೆ, ಅರ್ಥ ಆಗಲಿ ಅಂತ ಹೇಳ್ತಿರೋದು ನಾನಷ್ಟೇ. ಮೈಸೂರು ಪಾಕಲ್ಲಿ ಇವಾಗ ಕಡಲೆ ಹಿಟ್ಟು, ಸಕ್ಕರೆ, ಹೌದಾ, ಆಮೇಲೆ ತುಪ್ಪ, ಈ ಮೂರಲ್ಲಿ ಯಾವ್ದು ಬಿಟ್ಟರೆ ಕಡಲೆ ಹಿಟ್ಟಾಗುತ್ತೆ ಅದು? ಮೈಸೂರು ಪಾಕ ಆಗುತ್ತೆ? ಆಗಲ್ಲ ಅಲ್ವಾ. ಹಾಗೆಯೇ ಈ ಮನುಷ್ಯನಲ್ಲಿ ಪಂಚಭೂತಗಳು ಯಾವುದನ್ನು ಬಿಟ್ಟರೆ ಊನವಾದರೆ ಪೂರ್ಣವಾಗಿ ಸಂಪೂರ್ಣವಾದ ಸೃಷ್ಟಿ ಆಗುತ್ತೆ? ಸಂಪೂರ್ಣವಾದ ಸೃಷ್ಟಿ ಆಗದೇ ಇಲ್ಲ ಅಲ್ವಾ. ಪಂಚಭೂತಗಳಲ್ಲಿರುವ ತನ್ಮಾತ್ರೆಗಳು ಶಬ್ದ ಸ್ಪರ್ಶ ರೂಪ ರಸಗಂಧ, ಅದನ್ನು ಅಂಶಗಳನ್ನು ಹಾಕ್ತಾ ಹಾಕ್ತಾ ಈ ಜೀವರಾಶಿಗಳೆಲ್ಲ ಆಗಿದ್ದಲ್ಲ ಮನುಷ್ಯ ಜೀವಿಯು ಒಬ್ಬ, ಹೌದಾ? ಇಷ್ಟು ತಲೆಯಲ್ಲಿ ಇಟ್ಕೊಂಡು ಇವತ್ತು ಒಳಗಡೆ ಹೋಗೋಣ, ಏನಂತ ನೋಡಿ. ಕೀರ್ತಿ, ಬ್ರಹ್ಮ ವರ್ಚಸ್ಸು ಇವುಗಳಿಗಾಗಿ ಪ್ರಾರ್ಥನೆ. ಕೀರ್ತಿ ಮತ್ತು ಬ್ರಹ್ಮ ವರ್ಚಸ್ಸು, ಹೌದಲ್ವಾ? ಈ ಎರಡಕ್ಕಾಗಿ ಶಿಷ್ಯ ಮತ್ತು ಗುರು ಇಬ್ಬರು ಭಗವಂತನನ್ನ, ಪರಮಾತ್ಮನನ್ನ, ದೈವವನ್ನ ಪ್ರಾರ್ಥನೆ ಮಾಡ್ತಾರೆ. ಏನಂತ ಪ್ರಾರ್ಥನೆ ಮಾಡ್ತಾರೆ ನೋಡಿ. ಭಾಷ್ಯಾರ್ಥ, ಈಗ ಸಂಹಿತಾ ವಿಷಯವಾದ ಉಪಾಸನೆಯನ್ನು ಹೇಳಲಾಗುತ್ತದೆ, ಈಗ ಹೇಗೆ ಪ್ರಾರ್ಥನೆ ಮಾಡೋದು ಅಂತ. ಅಲ್ಲಿ ಸಂಹಿತೆಯೇ ಮುಂತಾದದ್ದರ, ಅಂದ್ರೆ ಇಲ್ಲಿ ಮುಂತಾದದ್ದರ ಎಂದಿರುವುದರಿಂದ ಇತರ ಉಪಾಸನೆಗಳನ್ನು ಗ್ರಹಿಸಬೇಕು ಎಂದರ್ಥ. ಸಂಹಿತೆಯೇ ಮುಂತಾದದ್ದರ ಉಪಾಸನೆಯನ್ನು ಅರಿತುಕೊಂಡದ್ದರಿಂದ ಯಾವ ಯಶಸ್ಸನ್ನು ಕೋರಿದೆಯೋ ಅದು ಶಿಷ್ಯ ಆಚಾರ್ಯರಾದ ನಮ್ಮಿಬ್ಬರಿಗೂ ಜೊತೆಯಲ್ಲೇ ಉಂಟಾಗಲಿ. ಅದರ ನಿಮಿತ್ತದಿಂದಾಗುವ ಬ್ರಹ್ಮ ವರ್ಚಸ್ಸವು ತೇಜಸ್ಸು ಉಂಟಲ್ಲ, ಅದು ಜೊತೆಯಲ್ಲಿಯೇ ನಮ್ಮಿಬ್ಬರಿಗೂ ಆಗಲಿ. ಹೀಗೆಂಬುದು ಶಿಷ್ಯನ ಹಾರೈಕೆಯ ಮಾತು. ಏಕೆಂದರೆ ಶಿಷ್ಯನು ಕೃತಾರ್ಥನಲ್ಲ, ಆದ್ದರಿಂದ ಅವನು ಹೀಗೆಂದು ಹಾರೈಸುವುದು ಹೊಂದಿಕೆ ಆಗುತ್ತದೆ. ಕೃತಾರ್ಥನಲ್ಲ ಅಂದ್ರೆ ಅರ್ಥ ಇನ್ನು ಅವನಿಗೆ ಅದು ತಿಳಿದಿಲ್ಲ ಅಂತ. ಆಚಾರ್ಯರಿಗೆ ಗುರುಗಳಿಗೆ ತಿಳಿದಿದೆ, ಇವನು ಕೃತ ಅರ್ಥ ಅಂದ್ರೆ ತಾನು ಅದನ್ನು ಅನುಭವಿಸಿಲ್ಲ, ಕೃತ ಮಾಡಿ ಅರ್ಥ ಅದನ್ನು ತಿಳಿದಿಲ್ಲ, ಆದರೆ ತಿಳಿದುಕೊಳ್ಳೋಕ್ಕೋಸ್ಕರ ಬಂದಿಯಾನೆ, ಕರೆಕ್ಟಾ? ಆದ್ದರಿಂದ ತನಗೆ ಏನು ಬೇಕೋ ಅದನ್ನು ಗುರುಗಳಿಂದ ಪಡಿಬೇಕು. ನನಗೆ ಇದರಿಂದ ಕೀರ್ತಿ ಬರಲಿ, ಯಶಸ್ಸು ಬರಲಿ, ಆದರೆ ಆಗಲೇ ಪಡೆದಿರತಕ್ಕಂಥ ಗುರುಗಳಿಗೆ ಬ್ರಹ್ಮವರ್ಚಸ್ಸು ಕೀರ್ತಿಯು ಇನ್ನೂ ಹೆಚ್ಚಾಗಲಿ ಅಂತ ಗುರುಗಳ ಜೊತೆಗೆ ಸೇರಿಸಿ ಪ್ರಾರ್ಥನೆ ಮಾಡಿರ್ತಾನೆ. ಇದು ಈಗಿನ ಕಾಲಕ್ಕೆ ನಾವು ಹೇಗೆ ನೋಡಬೇಕು ಅಂದರೆ, ನಾವು ನನ್ನ ದೇವರು, ನನ್ನ ಗುರುಗಳು, ನಮ್ಮ ಮನೆ, ಇದನ್ನು ನಾನು ಉಪಾಸನೆ ಮಾಡೋದ್ರಿಂದ ನಾನು ಮಾಡ್ತಾ ಇರೋದು ಇದು ಶ್ರೇಷ್ಠ ಅನ್ನುವುದು ಇಲ್ಲಿಂದಲೇ ಬಿಡ್ತಾ ಬರಬೇಕು. ಯಾರು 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 ಯಾವ್ಯಾವ ಭಾವದಿಂದ ಏನನ್ನು ದೈವ ಎಂದು ಪೂಜಿಸುತ್ತಿದ್ದಾರೋ ಅದೆಲ್ಲವೂ ಕೂಡ ನಾನು ಮಾಡುತ್ತಿರುವ ದೈವಾರ್ಚನೆಗೆ, ಅಸಮ್ಮತಿಗಳಿಗೆ, ಈ ನನ್ನ ಭಾವನೆಗಳಿಗೆ ಸಮನಾದದ್ದು ಅಥವಾ ಇನ್ನೂ ಹೆಚ್ಚಿಂದೇ ಇರ್ಬೋದು. ಯಾರನ್ನೂ ಮೇಲು ಕೀಳು ಎಂದು ನಾವು ಎಂದೂ ನೋಡಬಾರದು. ಜಾತಿ, ನೀತಿ, ಕುಲ ಅದೆಲ್ಲ ಯಾವುದೂ ಇಲ್ಲ. ಯಾಕಿಲ್ಲ? ಪ್ರತಿಯೊಂದು ಭಗವಂತನಿಂದಲೇ ಆಗಿರೋದು, ಭಗವಂತನೇ ಆಗಿರೋದು, ಹೌದಲ್ವಾ? ಇನ್ನು ಮುಂದಕ್ಕೆ ಹೋಗೋದಾದ್ರೆ ನಿಮಗೆ ಮನಸ್ಸಲ್ಲಿ ಏನಾದ್ರು ಸ್ವಲ್ಪ ಅಹಂಕಾರ ಮಕಾರ ಇದ್ರೆ ಇವತ್ತು ಬಿಟ್ಬಿಡ್ಬೇಕು. ಇವಾಗ ಅಂದರೆ ನಾನು ಯಾವುದರಿಂದ ಮೇಕಪ್ ಮಾಡ್ಕೊಂಡಿದ್ದೀನೋ, ಯಾವುದರಿಂದ ಮೇಕಪ್ ಆಗಿದ್ದೀನೋ, ಪ್ರತಿಯೊಂದು ಚರಾಚರ ವಸ್ತುಗಳು ಅದರಿಂದಲೇ ಆಗಿರೋದು, ಹೌದಾ? ಆ ಮನುಷ್ಯನಿಗೆ ಓಜಸ್ಸು ತೇಜಸ್ಸು ಮಾತ್ರ ಜಾಸ್ತಿ ಇದೆ ಅಂತ ಅರ್ಥವಾಗ್ತಾ ಇದೆ. ಮಿಕ್ಕಿದ ಯಾವ ಶರೀರಕ್ಕೂ ಆಗ್ತಾ ಇಲ್ಲ, ಹೌದಾ? ಅಹಂ ಪ್ರತ್ಯಯ ಇದೆ ನೋಡಿ. ಈಗ ಮರ, ನಾನು ಮರ ಹೇಳ್ಕೊಳ್ಳಿ, ನಾನು ಮರ, ನಾನು ಹೂವು, ನಾನು ನಕ್ಷತ್ರ, ನಾನು ಮಣ್ಣು, ನಾನು ಸೂರ್ಯ, ನಾನು ಚಂದ್ರ, ನಾನು ಅಪ್ಪ, ನಾನು ಅಮ್ಮ, ನಾನು ಭೂಮಿ, ನಾನು ನೀರು, ನಾನು ಅಂತ ನಾನು ನಾನು ಅಂತ ನೀವು ಯಾವುದಕ್ಕೆ ಸೇರಿಸ್ತಿರೋ ಹೇಳ್ತಿರೋ ಅದೆಲ್ಲವನ್ನು ನೋಡಿದ್ರೆ ಎಲ್ಲವೂ ಜಡ ತಾನೆ. ಮುನ್ನೆ ಅದರಿಂದ ಆ ಜಡದಿಂದ ಆಗಿರತಕ್ಕಂಥ ಶರೀರವು ಜಡ ತಾನೆ. ಈ ಮನುಷ್ಯನಾಗಿರುವ ನಾನು ನನ್ನಂತೆ ಇರುವ ಬೇರೆ ಮನುಷ್ಯರೆಲ್ಲರೂ ಕೂಡ ವಿಧವಿಧವಿಧವಾದಂಥ ಭಾವಗಳನ್ನು ಇಟ್ಟುಕೊಂಡಿರುವವರು, ವಿಧವಿಧವಾದಂಥ ಅರ್ಥ ಇಟ್ಟುಕೊಂಡಿರುವವರು, ವಿಧವಿಧವಾದಂಥ ಶರೀರ ಇಟ್ಟುಕೊಂಡಿರುವವರು, ವಿಧವಿಧವಾದಂಥ ಜಾತಿ, ನೀತಿ, ಕುಲ, ಗೋತ್ರ ಇಟ್ಕೊಂಡಿರುವವರು, ಅವರೆಲ್ಲರೂ ಏನಾದರೂ ಉಪಾಸನೆ ಮಾಡ್ತಾ ಇದ್ದರೆ, ಏನನ್ನು ತಿಳ್ಕೋಬೇಕು ಅಂತ ಅವ್ರು ಏನಾದರೂ ಬಯಸ್ತಾ ಇದ್ದರೆ, ಅದು ನಾನು ಯಾವುದೋ ಒಂದನ್ನು ತಿಳ್ಕೋಬೇಕು ಅಂತ ಬಯಸೋ ಅಷ್ಟೇ, ಅದಕ್ಕೂ ಮಾನ್ಯತೆ ಇದೆ, ಮೌಲ್ಯ ಇದೆ,
ಅದರಲ್ಲೂ ಭಗವಂತ ಇದ್ದಾನೆ ಎಂದು ಭಾವಿಸತಕ್ಕದ್ದು ಮೊದಲನೇದು. ಅಹಂಕಾರ ಮಮಕಾರಗಳನ್ನು ನೀಗಿಕೊಳ್ಳುವುದಕ್ಕೆ ಬಹಳ ಮುಖ್ಯವಾದದ್ದು ಇದು. ಹಿಂದಿನ ಕಾಲ ಶಂಕರ ಭಗವತ್ಪಾದರು ಅದನ್ನು ಬಿಡಿಸಿ ಹೇಳಿಲ್ಲ. ಯಾಕೆ ಹೇಳಿಲ್ಲ ಅಂದರೆ ಶಿಷ್ಯರಿಗೆ ಗೊತ್ತಾಗತ್ತೆ ಅಂತ. ಶಿಷ್ಯನು ಇವಾಗ ಕೀರ್ತಿ ಮತ್ತು ಬ್ರಹ್ಮವರ್ಚಸ್ಸನ್ನು ಹೇಳ್ತಾ ಇದ್ದಾನೆ. ಅಂದರೆ ಅರ್ಥ ಏನಂದರೆ, ಕೀರ್ತಿ ಅನ್ನುವುದು ಈ ಜಗತ್ತಿನಲ್ಲಿ ಇನ್ನೂ ಬೇಕಾದಷ್ಟು ಜನಗಳಿಗೆ ಗುರುಗಳಿಂದ ಗೊತ್ತಾಗಲಿ ಅಂತ, ಗುರುಗಳ ಕೀರ್ತಿಯೂ ಹೆಚ್ಚಾಗಲಿ, ನಾನು ಅದನ್ನು ತಿಳಿದುಕೊಳ್ಳೋದ್ರಿಂದ ನನ್ನ ಕೀರ್ತಿಯೂ ಜಾಸ್ತಿ ಆಗಲಿ ಅಂತ. ಮುಂದಕ್ಕೆ ಬ್ರಹ್ಮವರ್ಚಸ್ಸು ಅನ್ನೋದು ಇಟ್ಟುಕೊಂಡು ಮುಂದಕ್ಕೆ ಪದಗಳನ್ನು ಬೆಳೆಸ್ಕೋಬೇಕು. ಹೇಗೆ ಹೇಳ್ತಾರೆ ನೋಡಿ. ಹೀಗೆಂಬುದು ಶಿಷ್ಯನ ಹಾರೈಕೆಯ ಮಾತು. ಏಕೆಂದರೆ ಶಿಷ್ಯನು ಕೃತಾರ್ಥನಲ್ಲವಾದ್ದರಿಂದ ಅವನು ಹೀಗೆಂದು ಹಾರೈಸುವುದು ಹೊಂದಿಕೆ ಆಗುತ್ತದೆ. ಆಚಾರ್ಯನು ಹಾರೈಸುವುದು ಎಂಬುದು ಸರಿಯಾಗಲಾರದು. ಏಕೆಂದರೆ ಅವನು ಕೃತಾರ್ಥನಾಗಿರುತ್ತಾನೆ. ಕೃತಾರ್ಥನೇ ಅಲ್ಲವೇ ಆಚಾರ್ಯ ಎನಿಸುವವನು. ಅಂದ್ರೆ ಕೃತಾರ್ಥನಲ್ಲವೇ ಆಚಾರ್ಯ ಎನಿಸುವವನು ಅರ್ಥ, ಯಾರು ಕೃತ ಮಾಡಿ ಅರ್ಥೈಸಿಕೊಂಡಿರುತ್ತಾನೋ, ಭಾವಿಸಿಕೊಂಡಿರುತ್ತಾನೋ, ಅದರಂತೆ ನಡೆಯಬಲ್ಲವನಾಗಿರ್ತಾನೋ, ಅದಕ್ಕೆ ಸೂಟ್ ಆಗಿರ್ತಾನೋ, ಮತ್ತೆ ಅದು ಅವನಿಗೆ ಬ್ರಹ್ಮವರ್ಚಸ್ಸು ಇರುತ್ತೆ. ಬ್ರಹ್ಮವರ್ಚಸ್ಸಿನ ಅವನು ಯಾರನ್ನು ಏನು ತಪ್ಪು ತಿಳ್ಕೊಳ್ಳೋದಿಲ್ಲ, ಬೇರೆಯವರು ಹಾಗೆ ಭಾವಿಸ್ಬೋದು. ಹಾಗೆ ಅವನಲ್ಲಿ ಬ್ರಹ್ಮವರ್ಚಸ್ಸು ಅಂದರೆ ಬ್ರಹ್ಮನನ್ನು ತಿಳಿದುಕೊಳ್ಳುವುದಕ್ಕೆ ಬೇಕಾದ ಬುದ್ಧಿಮತ್ತೆ, ಅಂದರೆ ಅಲ್ಲಿರತಕ್ಕಂಥ ವಿವೇಕ, ವಿವೇಕಯುಕ್ತವಾಗಿರತಕ್ಕಂಥ ಬುದ್ಧಿಯೇ ಬ್ರಹ್ಮವರ್ಚಸ್ಸು. ಅವನು ಬೇರೆ ಡಿಫರೆನ್ಸೇ ಕಾಣಲ್ಲ, ಎಲ್ಲ ಕಡೆ ಪರಮಾತ್ಮನೇ ಕಾಣ್ತಾನೆ. ನನ್ನ ದೇವ್ರು ಬೇರೆ, ನಿನ್ನ ದೇವ್ರು ಬೇರೆ, ನನ್ನ ಕುಲ ಇದೆಲ್ಲ ಮಾತಾಡ್ತೀವಲ್ಲ, ಅದೆಲ್ಲ ಈ ಜಗತ್ತಿನಲ್ಲಿ. ಸೊ ಅಧ್ಯಾತ್ಮ ಲೋಕದಲ್ಲಿ ಇದು ಯಾವುದೂ ಇಲ್ಲ, ಅಲ್ಲಿ ಯಾವುದರಲ್ಲೂ ಇಲ್ಲ. ನಾವಿಲ್ಲಿ ಭಾವಿಸಿದೀವಿ ಅಷ್ಟೇ. ಇವಾಗ ನೀವೆಲ್ಲ ಅಲ್ಲಿ ಕೂತಿದ್ದೀರಿ, ನಾನು ಇಲ್ಲಿ ಕೂತಿದ್ದೀರಿ, ನಾನು ಏನು ಶ್ರೇಷ್ಠ, ನಾನು ಯಾತಕ್ಕೆ ಶ್ರೇಷ್ಠ, ಯಾವ ಕಾರಣದಿಂದ ಶ್ರೇಷ್ಠ? ಹಾಗೆ ನೋಡೋಕ್ಕೋದ್ರೆ ಸುಮ್ಮನೆ ಒಮ್ಮೆ ಒಬ್ಬರೇ ಕುಳಿತು ಯೋಚನೆ ಮಾಡಿ, ಎಲ್ಲರೂ ಒಂದಲ್ಲ ಒಂದು ವಿಷಯದಲ್ಲಿ ಬೇರೆ ಇನ್ಯಾರಿಗೂ ಯಾವುದೋ ಕಾಲಕ್ಕೆ ಹೋಲಿಕೆ ಮಾಡಿದಂತೆ ಅವರು ಜಾಸ್ತಿ ಇರ್ತಾರೆ ಇಲ್ವಾ? ಈಗ ಅಡುಗೆ ಮಾಡೋಕ್ಕೆ ಹೆಂಡತಿಗೆ ಬರುತ್ತೆ ಅಂದರೆ ಗಂಡಂಗೆ ಬರದೇ ಇರ್ಬೋದು, ಗಂಡಂಗೆ ಇಂಜಿನಿಯರಿಂಗ್ ಬರುತ್ತೆ ಅಂದರೆ ಹೆಂಡತಿಗೆ ಬರದೇ ಇರ್ಬೋದು, ಹೆಂಡತಿ ಮೇಡಮ್ ಆಗಿದ್ರೆ ಕನ್ನಡ ಭಾಷೆಯಲ್ಲಾಗಿದ್ದರೆ ಗಂಡಂಗೆ ಬರದೇ ಇರ್ಬೋದು. ಆದರೆ ಅದು ಕೇಳು ಇದು ಮೇಲು ಅಂತಿಲ್ಲ. ಅದರಿಂದ ಈ ಅಧ್ಯಾತ್ಮ ವಿದ್ಯೆಯಲ್ಲಿ ಮಾತ್ರ ಯಾವುದೇ ಕೀಳರಿಮೆ ಇದ್ರೂ ಕೂಡೋದು. ಅಂದರೆ ಬ್ರಹ್ಮನನ್ನು ತಿಳಿಯುವ, ಅದನ್ನೇ ಸದಾ ಚಿಂತಿಸುವ ಯೋಗ್ಯತೆ ಯಾತನಿಗಿದೆಯೋ ಅವನು ಬ್ರಾಹ್ಮಣ, ಅವನು ಬ್ರಾಹ್ಮಣ್ಯ. ಅದು ಜನವಾರದಿಂದಲೋ, ಉತ್ತರಿಯದಿಂದಲೋ, ಜಾತಿಯಿಂದಲೋ ಬರೋದಿಲ್ಲ. ಅರ್ಥ ಆಯ್ತಲ್ಲ, ಅನುವಂಶಕವಾಗಿ ಬರುವಂಥದ್ದಲ್ಲ ಇದು. ಅಂದರೆ ಇದು ಸಾಧನೆಯಿಂದ ಬರತಕ್ಕಂಥದ್ದು. ಅದಕ್ಕೆ ಈ ಸಾಧನೆಯ ಮೆಟ್ಟಿಲನ್ನು ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಕೀರ್ತಿ ಮತ್ತು ಬ್ರಹ್ಮವರ್ಚಸ್ಸು ಎರಡೂ ಕೂಡ ಗುರುಗಳು ಮತ್ತು ಶಿಷ್ಯರು ಒಟ್ಟಿಗೆ ಅದನ್ನು ಪ್ರಾರ್ಥಿಸುತ್ತಾರೆ. ನಮಗೂ ನಿಮಗೂ ಒಟ್ಟಿಗೆ ಜಾಸ್ತಿ ಆಗಲಿ, ಅಲ್ಲ ನಂಗೆ ಇಲ್ಲದೇ ಇದ್ದರೆ ಬರಲಿ, ನಿಮಗಿದ್ದರೆ ಜಾಸ್ತಿ ಆಗಲಿ. ಅದಲ್ವೋ, ಅದು ಪ್ರೇಯರ್ ರೀತಿ ಅಷ್ಟೆ. ಸಂಹಿತೆಯ ಐದು ಉಪಾಸನೆಗಳು. ಭಾಷ್ಯಾರ್ಥ. ಇನ್ನು ಎಂದರೆ ಅಧ್ಯಯನದ ಲಕ್ಷಣವನ್ನು ವಿಧಿಸಿದ ಮೇಲೆ, ಅಂದ್ರೆ ಲಕ್ಷಣ ವಿಧಿಸಿದ್ದು ಅಂದ್ರೆ ಅವರ ಟಿಪ್ಪಣಿ ಇದೆ, ಅಧ್ಯಯನದಲ್ಲಿ ಲಕ್ಷ್ಯವಿಡಬೇಕಾದ ವರ್ಣ ಸ್ವರ ಮುಂತಾದವುಗಳ ವಿಚಾರ ಹಿಂದೆ ಹೇಳಲಾಗಿದೆ. ಈ ಅನುವಾಕದಲ್ಲಿ ಸಂಧಿಗಳ ವಿಷಯವಾದ ಉಪಾಸನೆಯನ್ನು ಹೇಳಿರುತ್ತದೆ. ಉಪಾಸನೆ ಅಂದರೆ ಯಾವುದನ್ನಾದರೂ ಕುರಿತು ತೀವ್ರವಾಗಿ ಚಿಂತನೆ ಮಾಡೋದು. ಈಗ ಅಧ್ಯಾತ್ಮದಲ್ಲಿ ನಿಮ್ಗೆ ಆಸಕ್ತಿ ಇದೆ ಅಂದರೆ ತದೇಕ ಚಿತ್ತ ಅದರಲ್ಲಿ ಬರುತ್ತೆ. ಹೌದಲ್ವ? ದುಡ್ಡಿನಲ್ಲಿ ಆಸಕ್ತಿ ಇದೆ ಅಂದರೆ ಈ ಲೋಕಕ್ಕೆ ಅಂಟು ಅಂತ ಅರ್ಥ. ಹೆಣ್ಣು ಹೆಂಡ ಅಥವಾ ಯಾವುದೇ ಆಸ್ತಿ ಪಾಸ್ತಿ ಕೀರ್ತಿ ಇದೆಲ್ಲನೂ ಕೂಡ ನನಗೆ ಬರಬೇಕು, ನಾನು ಯಾವುದೋ ಒಂದಲ್ಲಿಗೆ ಅಂದ್ಕೊಂಡಿರ್ತೀನಿ, ಆದರೆ ಬೇರೆಯವ್ರಿಗಲ್ಲ. ಅದಲ್ಲ, ಇವಾಗ ಬಾಲಮುರಳಿ ಇರ್ತಾರ ಇರ್ತಾರ, ನೀವು ಆ ಅಂತ ಬತ್ಲು ಮನೇಲಿ ಹಾಡ್ಕೊಂಬಿಟ್ರೆ ಆಗತ್ತಾ? ಇಲ್ಲ, ಈ ಲೋಕದಲ್ಲೂ ಕೂಡ ರಿಲೇಟಿವ್ ಟರ್ಮ್ ಇದೆ. ಅಂದರೆ ರಿಲೇಟಿವ್ ಅಂದರೆ ಸಾಪೇಕ್ಷವಾಗಿರತಕ್ಕಂಥದ್ದು, ಇರತಕ್ಕಂಥದ್ದು ಯಾವುದೋ ಇಲ್ಲಿ ಈ ಎಲ್ಲವೂ ಸಾಪೇಕ್ಷವಾಗಿರೋದೆ. ಅಂದರೆ ಒಂದಕ್ಕೊಂದಕ್ಕೆ ರಿಲೇಟಿವ್ ಟರ್ಮ್ ಏನಿದೆ ಅದು ಸಾಪೇಕ್ಷ. ನಿರಪೇಕ್ಷವಾಗಿರೋದು ಅಧ್ಯಾತ್ಮ ಮಾತ್ರ. ನಿರಪೇಕ್ಷ ಅಂತ ಯಾಕೆ ಅಂದರೆ ಅದಕ್ಕೆ ಯಾವುದೇ ಹೋಲಿಕೆ ಇಲ್ಲ, ಹೆಚ್ಚು ಕಮ್ಮಿ ಇಲ್ಲ. ಬ್ರಹ್ಮ ಅಂದರೆ ದೊಡ್ಡದು, ದೊಡ್ಡದು ಅಂದರೆ ಅದಕ್ಕಿಂತ ದೊಡ್ಡದು ಯಾವುದೋ ಇದೆ ಅಂತಲೂ ಅಲ್ಲ, ಅದಕ್ಕಿಂತ ಎಲ್ಲ ಚಿಕ್ಕದು ಅಂತಲ್ಲ. ಬ್ರಹ್ಮ ಅಂದರೆ ವಿಷ್ಣು ರೂಪದಲ್ಲಿ ನೋಡಿರುವುದರಿಂದ ಸರ್ವವ್ಯಾಪಕತ್ವವೂ ಇದೆ. ಅದರಿಂದ ಎಲ್ಲ ಕಡೆಯೂ ಇರತಕ್ಕಂಥ ಇದನ್ನು ತಿಳಿದುಕೊಳ್ಳುವುದಕ್ಕೆ ಬೇಕಾದದ್ದನ್ನು ಅನುಸಂಧಾನ ಮಾಡುವುದು ಬಗೆ ಹೇಗೆ ಅಂತ ಹೇಳ್ತಾರೆ. ಆದ್ದರಿಂದ ಬಹಳವಾಗಿ ಗ್ರಂಥದ ವಾಸನೆಯೇ ಬಲವಾಗಿರುವ ಬುದ್ಧಿಯನ್ನು ತಟಕ್ಕನೆ ಅರ್ಥಜ್ಞಾನಕ್ಕೆ ಇಳಿಸುವುದು ಆಗಲಾರದ್ದರಿಂದ ಸಂಹಿತೆಯ ಉಪನಿಷತ್ತನ್ನು, ಇದನ್ನ ಗ್ರಂಥ ವಾಸನೆ ಇರುವವರಿಗೆ ಮೇಧಾಶಕ್ತಿ ಒಂದೇ ಸಾಕು, ಅರ್ಥ ವಿಚಾರ ಮಾಡುವವರಿಗೆ ಏಕಾಗ್ರತೆಯಿಂದ ನೋಡುವ ಧ್ಯಾನ ಶಕ್ತಿಯೂ ಬೇಕು. ಅದರಿಂದ ಹೇಳಿದೆ ಗ್ರಂಥ ವಾಸನೆ ಮತ್ತು ಧ್ಯಾನ ಶಕ್ತಿ, ಧ್ಯಾನಾಸಕ್ತ ಇರಬೇಕು. ಮೇಧಾಶಕ್ತಿ ಇದ್ರೆ ಧ್ಯಾನ ಯೋಗ ಇರಬೇಕು ಅಂತ ಅರ್ಥ. ಅಂದರೆ ಧ್ಯಾನ ಯೋಗ ಪರವೋ ನಿತ್ಯಂ ಅಂತ ಒಂದೇನಿದೆ ಧ್ಯಾನ ಯೋಗದಲ್ಲಿ, ಅದನ್ನು ಇಟ್ಕೊಂಡಿರ್ಬೇಕು. ಆದರೆ ಗ್ರಂಥ ವಾಸನೆ ಅನ್ನೋದು ಅರ್ಥ ಮಾಡ್ಕೋಬೇಕು ನಾವು.
ಗ್ರಂಥ ವಾಸನೆ ಅಂದ್ರೆ ಅರ್ಥ ಏನು ಅಂದ್ರೆ ವೇದಗಳಲ್ಲಿ ಆಸಕ್ತಿ ಉಳ್ಳಂತ ವೇದ ಭಾಗಗಳನ್ನು ಅರಿತಿರುವವನು, ಅದರಲ್ಲಿ ಯಜ್ಞಾಗಾದಿಗಳನ್ನು ಮಾಡಿರುವವನು, ಅದರಿಂದ ಕರ್ಮಕಾಂಡವನ್ನು ಚೆನ್ನಾಗಿ ತಿಳಿದವನು, ಅದರಲ್ಲಿ ಒಂದೊಂದು ಅಕ್ಷರವನ್ನು ಬಿಡದೆ ಇಟಮಾಲಜಿ ಇದೆಯಲ್ಲ ಅದನ್ನ ಮಾಡಿ ಅರಿತಕ್ಕಂಥವನಿಗೆ ಗ್ರಂಥ ವಾಸನೆ ಅಂತ. ಏನ್ ಮಾಡಿದ್ರು ಬಿಡಕ್ಕಾಗಲ್ಲ ಕೆಲವರಿಗೆ ಅಲ್ವಾ? ಹೇಗಿತ್ತಂತೆ ಅಂದ್ರೆ ಡಿ ವಿ ಜಿಯವರು ಗುರುಗಳಿದ್ರಲ್ಲ, ವಿರೂಪಾಕ್ಷಾಸ್ತ್ರಿಗಳಿದ್ರಲ್ಲ, ಅವ್ರಿಗೆ ಆಗಿನ ಕಾಲದಲ್ಲಿ ಅವ್ರ ಕಾಲದಲ್ಲೇನೆ ಇದು ಅವ್ರ ನಡೆದಿರೋ ಘಟನೆ ಇದು ಅಂದರೆ ಇದ್ದದ್ದು ಅಂತ ಹೇಳ್ತಾರೆ. ನಮಗೇ ಗೊತ್ತಿಲ್ವಲ್ಲ. ಆಗ ಇಂಗ್ಲೀಷ್ ರೂಲಿಂಗ್ ಇದ್ದಿದ್ದು ಅವರಿಗೆ ಪ್ರತಿನಿತ್ಯ ಸಂಧಾನ ಮಾಡೋಕೆ ಆಗ್ತಾ ಇರಲಿಲ್ಲವಂತೆ. ಆದರೆ ಇಡೀ ದೇಶದಲ್ಲಿ ಎಲ್ಲಿ ಓಡಾಡಿದ್ರು ಕೂಡ ಸಾಯಂಕಾಲ 6 ಗಂಟೆಗೆ ಅವ್ರು ಎಲ್ಲಿದ್ರು, ಒಂದು ರೈಲಲ್ಲಿದ್ದರೆ ರೈಲನ್ನು ನಿಲ್ಲಿಸಿ ಬಿಡುವುದಕ್ಕೆ ಸರ್ಕಾರದ ಅನುಮತಿ ಬೇಕು. ಅವ್ರಿಗೆ ಒಬ್ಬರಿಗೆ ಮಾತ್ರ ಕೊಟ್ಟಿದ್ರಂತೆ. ಅಂದರೆ ಎಷ್ಟು ನನಗೆ ಸಂಧ್ಯಾ ಒಂದೇ ಮಾಡಲೇಬೇಕು, ನಾನೇನು ಮಾಡೋಕ್ಕಲ್ಲ. ಟ್ರೈನಲ್ಲಿದ್ದರೂ ಕೂಡ ಆ ಎಲ್ಲರೂ ಹೊಳೆನ ಗಿಡನ ಕಂಡ್ರೆ ತಕ್ಷಣ ರೈಲು ಇಳಿ ನಿಲ್ಲಿಸೋದು, ಹೋಗಿ ಸಂಧಾನ ಮಾಡೋದು, ಹತ್ತದು ಮಾಡೋರಂಥವ್ರು. ನಾನು ಸುಳ್ಳು ಹೇಳ್ತಾ ಇಲ್ಲ ನಿಮಗೆ. ಅಂದರೆ ಇದು ನನಗೆ ಗ್ರಂಥಗಳಿಂದ ಗೊತ್ತಾಗಿರೋದು, ಆಚಾರ್ಯಗಳಿಂದ ಉಪಾಸನೆ ಕೇಳಿರೋದು. ಅವ್ರು ಹಾಗಿದ್ದರು, ಅಷ್ಟು ಕಟ್ಟುನಿಟ್ಟಾಗಿದ್ದರು ಅಂತ ಅರ್ಥ. ಅಂದರೆ ಲೆಕ್ಕ ಹಾಕೊಳ್ಳಿ, ಗ್ರಂಥವಾಸನೆ ಅಂದರೆ ಗ್ರಂಥದಿಂದ ಗ್ರಹಿಸುವಂಥವನು. ಇಲ್ಲಿ ಗ್ರಂಥ ಅಂದರೆ ಯಾವ್ಯಾವುದೋ ಗ್ರಂಥ ಅಲ್ಲ, ಕೇವಲ ವೇದ. ಸೊ ನಮಗಿರ್ತಕ್ಕಂಥ 48 ಅಕ್ಷರಗಳು ಕೂಡಿರ್ತಕ್ಕಂಥ ಒಂದು ಶ್ಲೋಕ ಉಳ್ಳಂಥ ವೇದಗಳನ್ನು, 3 ಕರ್ಮಕಾಂಡ ಉಪಾಸನ ಮತ್ತು ಇದನ್ನು ಎಲ್ಲವನ್ನ ಅರಿತಿರುವವನು, ತಿಳಿದಿರುವವನು, ಅದನ್ನು ಅನುಸರಿಸುತ್ತಿರುವವನು, ಜೀವನದಲ್ಲಿ ಅಳವಡಿಸ್ಕೊಂಡಿರ್ತಾರಲ್ಲ ಅವನಿಗೆ ನಿತ್ಯ ಚಿಂತನೆ ಅದೇ ಆಗಿರುತ್ತೆ. ಅದರಿಂದ ಅವನನ್ನು ಗ್ರಂಥ ವಾಸನೆ ಉಳ್ಳವನಿಗೆ ಇನ್ನೊಂದು ಅವಶ್ಯಕತೆ ಇರೋದಿಲ್ಲ. ಅದಿಲ್ಲದೇ ಇದ್ರೆ ಏನು ಮಾಡಬೇಕು ಅಂದರೆ ಧ್ಯಾನದಿಂದಲಾದರೂ ತಿಳ್ಕೊಳ್ಬೇಕು. ಅಂದರೆ ಹೀಗಿರಬಹುದೇ ಅನ್ಬೇಕು, ಅಥವಾ ಗುರುವಿನ ಮುಖೇನ ತಿಳ್ಕೊಬೇಕು. ನಮಗೆ ಅದು ಇಲ್ಲ ಅನ್ನುವಾಗ ನಾವೇನು ಮಾಡ್ತೀವಿ, ಗುರುಗಳ ಮುಂದೆ ಕುಳಿತು ಅವ್ರೇನು ಹೇಳ್ತಾರೆ ಎಲ್ಲ ತಗೊಂಡು ಗ್ರಂಥಗಳನ್ನು ಅಲ್ಲಲ್ಲೇ ಓದುತ್ತಾ, ನಾವು ಓದ್ತಾ ಇರೋ ಗ್ರಂಥಗಳಲ್ಲ, ಮೂಲ ಗ್ರಂಥದಿಂದ ಅರ್ಥ ಮಾಡಿಕೊಂಡವರು ನಮಗೆ ತಿಳಿಸಿದ್ದನ್ನು ನಾವು ತಿಳ್ಕೊಂಡಿದ್ದೀವಿ. ಆದರೆ ಮೂಲ ವೇದಗಳಲ್ಲಿ ಲಕ್ಷಗಳು ಒಂದೊಂದು ಪದಗಳನ್ನು ಇಟವಾಜಿ ಮಾಡಿ ಓ ಎಲ್ಲೋದಿದ್ದೀವಿ ನಾವು? ವೇದಾಕ್ಷರಗಳನ್ನು, ವೇದ ಸಂಹಿತಿಯನ್ನು, ವೇದ ಮಂತ್ರಗಳನ್ನು ಪೂರ್ಣವಾಗಿ ತಿಳಿದವರು ಈಗ ಯಾರೂ ಇಲ್ಲ. ಅಲ್ಲೊಂದಷ್ಟಲ್ಲಿ ಒಂದಷ್ಟು ಮಂತ್ರ ಹೇಳ್ತಾರೆ ಪೂಜೆ ಮಾಡಿಸೋದಕ್ಕೆ, ಅದಕ್ಕೆ ಇದಕ್ಕೆ ಬರೋದೆಲ್ಲ ಇದೊಳಗೆ ಇದೆ ಅಂತಲ್ಲ. ಯಾವುದೋ ಒಂದು ಸಂಹಿತೆಯಲ್ಲಿ ಉಪನಿಷತ್ತಲ್ಲಿರೋ ಮಂತ್ರಗಳನ್ನ ಬಳಸ್ತಾರೆ ಮಂತ್ರಗಿಂತ ಹೇಳ್ತಾರೆ. ಯಜ್ಞಯಾಗಾದಿಗಳು ಕೂಡ ಪರಿಪೂರ್ಣವಾದ, ಪರಿಪೂರ್ಣವಾಗಿ ತಿಳಿದಿರುವ ಸಂಹಿತೆಯನ್ನು ತಿಳಿಸುವವರು ಯಾರು ಪೂರೈತರು ಇಲ್ಲ. ಸೊ ಪುರದ ಹಿತದಿಂದ ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಟಿದ್ದಾರೆ, ಮಿಕ್ಕಿದ್ದೆಲ್ಲವೂ ನಶಿಸಿ ಹೋಗಿದೆ. ಹೇಗೆ ಯೋಗವು ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದಾಗ ನಶಿಸಿ ಹೋಯಿತೋ, ಹಾಗೆ ಈಗ ಬೇಕಾಷ್ಟು ನಶಿಸಿ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿದ್ದಾರೆ ಅಲ್ವಾ? ಭತ್ತ ಗಿತ್ತ ಬೆಳೆದು ಭತ್ತ ಜೋಡಿಸ್ಕೊಂಡಿರೋ ರೈತ ಇರ್ತಾನೆ. ಆದರೆ ನಾವೆಲ್ಲ ಏನು ಮಾಡೋಕ್ಕಾಗುತ್ತೆ? 10 ಕೆಜಿ 20 ಕೆಜಿ ಎಷ್ಟು ಬೇಕೋ ಅಷ್ಟೇ ತರ್ತೀವೋ ಇಲ್ವಾ? ಹಾಗೆ ನಾವು ಜೀವನ ನಡೆಸ್ತಾ ಇದ್ದೀವಿ. ಜೀವನೋಪಾಯವೇ ಇಷ್ಟೊಂದಿರುವಾಗ ಆತ್ಮೋಪಾಯದ ವಿಚಾರದಲ್ಲಿ ನಾವು ಅತ್ಯಂತ ಎಚ್ಚರಿಕೆಯಿಂದ, ಸೂಕ್ಷ್ಮದಿಂದ, ಭಾಳ ಸುಲಕ್ಷಣದಿಂದ, ಅತ್ಯಂತ ನಿರ್ಮಲ ಭಾವದಿಂದ ನೋಡತಕ್ಕಂಥ ದಾರಿಯನ್ನು ಉಪನಿಷತ್ಕಾರರು ನಮಗೆ ತೋರಿಸಿಕೊಟ್ಟಿದ್ದಾರೆ. ಹೇಳ್ತಾ ನೋಡಿ, ಸಂಹಿತಾ ವಿಷಯವಾದ ಉಪಾಸನೆಯನ್ನು ಎಂದರ್ಥ ಅದನ್ನು ವಿವರಿಸುತ್ತೇವೆ. ಈಗ ಧ್ಯಾನ ಯೋಗ ಮತ್ತೆ ಎರಡನ್ನು ಗೊತ್ತಾಯ್ತಲ್ಲ ನಿಮಗೆ, ಅದನ್ನೇ ನಿತ್ಯ ಮಾಡೋದು. ಇಲ್ಲೇ ಇದೆ ಉಪನಿಷತ್ತಿನ ಮೊದಲಿಂದ ವೇದದಿಂದ ತಿಳ್ಕೊಂಡು ಬಂದಿರೋನಿಗೆ ಇದು ಪ್ರಾಬ್ಲಮ್ ಇಲ್ಲ, ಹೀ ನೋಸ್ ದಟ್ ನಾಟ್ ನೆಸೆಸರಿ. ಇಲ್ಲೇ ಇರೋರಿಗೆ ಹೊಸದಾಗಿ ಏನೋ ಇದು ಏನಪ್ಪ ಹೊಸದಾಗಿ ಒಂದು ಬಿಡೋದು ಒಂದು ಕಲ್ತ್ಕೊಳ್ಳೋದು ಹೇಳ್ತಾ ಇರಲ್ಲ ಅಂದರೆ ಏನೂ ಇರೋದಿಲ್ಲ. ಅದನ್ನೇ ಕುರಿತು ಚಿಂತೆ ಮಾಡೋದು ಒಂದು ವಿಷಯನೇ ಇರ್ಬೋದು ಅಲ್ವಾ? ಏನಂದರೆ ಯಾವ್ದಾದ್ರು ಹಬ್ಬಗಳು ಬಂದರೆ ನಿಮಗೆಲ್ಲ ಅನುಭವ ಆಗಿರುತ್ತೆ, ಹೆಂಡತಿ 1-6 ತಿಂಗಳು ಮುಂಚೆನೆ ಒಡವೆ ಅಂತ ಶುರು ಮಾಡ್ತಾಳೆ ಅಂತ ಇಟ್ಕೊಳ್ಳಿ. ಅದೇ ನೋಡಿ ನಾ ಹೇಳ್ಕೊಟ್ಟಿದ್ನ, ರೇಷ್ಮೆ ಸೀರೆ ಬೇಕು ಅಂತ ಹೇಳ್ತಾರೆ, ಅದೇ ಧ್ಯಾನ. ಸದಾಶಿವಂಗೆ ಅದೇ ದೇವ ಧ್ಯಾನ ಇರುತ್ತಲ್ಲ, ಹಾಗೆ ಅದರಿಂದ ಅದನ್ನೇ ಧ್ಯಾನ ಮಾಡ್ತಾ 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 ಅವ್ರಿಗೆ ಎಲ್ಲ ಏನೇ ಪ್ರಪಂಚದ ಯಾವುದೇ ವಸ್ತುವನ್ನು ಕೊಟ್ಟರು ಆ ಹಬ್ಬದ ಹೊತ್ತಿಗೆ ಸೀರೆಯೋ ಒಡೆಯೋ ಬರದೇ ಇದ್ರೆ ಮಂಕಾಗುತ್ತಾಳೆ. ಹೌದಲ್ವಾ? ಹೀಗೆ ಮಂಕಾಗುವ ಜೀವ ಮಂಕಾಗಬಾರದು ಎಂದು, ಪ್ರಜ್ವಲಿಸುವಂತೆ ಮಾಡಬೇಕೆಂದು, ಬ್ರಹ್ಮವರ್ಚಸ್ಸು ಬರಬೇಕೆಂದು ಕೀರ್ತಿಯ ವಿಚಾರವನ್ನು ಹೇಳಿದ್ದಾರೆ. ಐದು ಅಧಿಕರಣಗಳಲ್ಲಿ ಎಂದರೆ ಆಶ್ರಯಗಳಲ್ಲಿ ಜ್ಞಾನ ವಿಷಯಗಳಲ್ಲಿ ಉಪಾಸನೆಯನ್ನು ವಿವರಿಸುತ್ತೇವೆ ಎಂದರ್ಥ. ಅಧಿಕರಣ ಅಂದ್ರೆ ಆಶ್ರಯ ಅಂತ ಆಯ್ತು ಅಲ್ವೇ. ಆಶ್ರಯ ಅಂದ್ರೆ ಅವಲಂಬನ, ಅವಲಂಬನನೇ ಅದನ್ನೇ ನೆಚ್ಚಿಕೊಂಡಿರುವುದಕ್ಕೆ ಅವಲಂಬನ ಅಂತ ಹೇಳ್ತಾರೆ. ಹೌದಲ್ವೋ?
ಸೊ ಈ ಅಧಿಕರಣದಲ್ಲಿ ಈ ಆಶ್ರಯಗಳಲ್ಲಿ ಇದನ್ನೇ ನೆಚ್ಚಿಕೊಂಡು ಇರುವಾಗ ಇದನ್ನು ಒಂದೊಂದಲು ಹೇಗೆ ಮಾಡಬೇಕು ಅಲ್ವಾ ಯಾವುದಕ್ಕೆ ಯಾವ ಮಾಡಿಗೆ ಯಾವುದು ಮೆಟ್ಟಲು ಆ ಮೆಟ್ಲ ಹತ್ರ ಅಲ್ಲಿ ಹೋಗ್ತೀವಿ ಇಲ್ಲದೆ ಇಲ್ಲರೆ ಇಲ್ಲೇ ಇಲ್ಲ ಅಲ್ವಾ ಅದರಂತೆ ಇದನ್ನು ನಾವು ಏಕ ತದೇಕ ಚಿತ್ತದಿಂದ ನೋಡಬೇಕಾಗಿರುವುದರಿಂದ ಏಕಾಗ್ರತೆಯ ವಿಚಾರವಾಗಿರುವುದರಿಂದ ಸಾಧನೆಯ ವಿಚಾರವಾಗಿರುವುದರಿಂದ ಸಾಧ್ಯ ಆಮೇಲಿನ ವಿಚಾರ ಆದರೆ ಸಾಧನೆಯನ್ನು ಒಂದೊಂದಾಗ ಒಂದೊಂದಾಗ ಹೇಳ್ತಾ ಇದ್ದಾರೆ ಅವು ಯಾವುವು ಎಂದರೆ ಶ್ರುತಿಯು ಹೇಳುತ್ತದೆ ಅಧಿಲೋಕವು ಲೋಕಗಳನ್ನು ಕುರಿತ ಉಪಾಸನೆ ಯಾವುದೋ ಅದು ಅಧಿಲೋಕ ಲೋಕಗಳನ್ನ ಕುರಿತಾದಂತ ಆಲೋಚನೆ ಲೋಕಗಳನ್ನ ಹ್ಯಾಂಗ ಮಾಡೋದು ಇವ ನಾವು ಯಾವ ಲೋಕದಲ್ಲಿ ಇದ್ದೀವಿ ಭೂಲೋಕದಲ್ಲಿ ಭೂಲೋಕದಲ್ಲಿ ಪೃಥ್ವಿಯಲ್ಲಿ ಇರತಕ್ಕಂಥ ಎಲ್ಲವನ್ನ ನಮ್ಮ ಭಾರತದಲ್ಲೂ ಭಾರತ ದೇಶದಲ್ಲಂತೂ ಬಹಳ ಈಸಿಯಾಗಿ ನೋಡ್ಬೋದು ನಾವು ಭೂಮಿಯನ್ನ ದೇವರು ಎಂದು ಆರಾಧಿಸುತ್ತೇವೆ ಹೌದಲ್ವಾ ಈ ಭೂಮಿಯನ್ನು ನಾವು ಆರಾಧನೆ ಆಗಿದೆ ಇದು ಆಶ್ರಯ ಆಗಿರೋದು ಹೇಳ್ತೀವಿ ಇದರಲ್ಲಿರೋ ಮರಗಿಡ ಮರಗಳನ್ನು ನಾವು ದೇವರೆಂದು ಆಶ್ರಯಿಸುತ್ತೇವೆ ಹೂವನ್ನು ಆಶ್ರಯಿಸುತ್ತೇವೆ ತಂದೆ ತಾಯಿ ಸಂತಾನ ಎಲ್ಲ ಮುಂದೆ ಇದ್ರು ಬಂದಿಯಲ್ಲ ಅದೆಲ್ಲವನ್ನು ನಾವು ಆರಾಧನೆಗೆ ಇಟ್ಕೊಂಡಿದ್ದೀವಿ ದೇವರುಗಳಂತೂ ವಿಪರೀತ ಆಗೋಯ್ತು ಕಲ್ಲು ಕಲ್ಲುಗಳೆಲ್ಲ ದೇವರೇ ಯಾರ್ಯಾರಿಗೆ ಏನೇನೋ ದೇವರುಗಳಿರುತ್ತೆ ಮನೆ ದೇವರು ಅದೆಲ್ಲ ಇರುತ್ತೆ ಆಮೇಲೆ ಕೆಲವರಿಗೆ ಮರಗಳಿರುತ್ತೆ ಕೆಲವರಿಗೆ ಗುಡ್ಡಗಳಿರುತ್ತೆ ಕೆಲವರಿಗೆ ಮಲೆ ಮಹದೇಶ್ವರ ಕೆಲವು ನಂಜುಂಡೇಶ್ವರ ಕೆಲವು ಇದೆಲ್ಲವೂ ಎಲ್ಲಿರೋದು ಭೂಲೋಕದಲ್ಲಿ ಭೂಮಿಯಲ್ಲಿ ನಾವಿರುವುದರಲ್ಲಿ ಇದ್ರೊಳಗೆ ಆಶ್ರಯ ಯಾವುದನ್ನು ಯಾರು ಆಶ್ರಯಿಸಿದರೂ ಕೂಡ ಇದು ಕೇವಲ ಮೆಟ್ಟಲು ಮಾತ್ರ ಇದು ನೀವು ಸೇರಬೇಕಾದ ಗುರಿಯಲ್ಲಪ್ಪ ಇದು ದಾರಿ ಮಾತ್ರ ಅಂತ ಹೇಳ್ತಾ ಇದ್ದಾರೆ ನೋಡಿ ಮುಂದೆ ಕೇಳ್ತಾರೆ ಲೋಕಗಳನ್ನು ಕುರಿತ ಉಪಾಸನೆ ಯಾವುದೋ ಅದು ಅಧಿಲೋಕ ಇದರಂತೆಯೇ ಅಧಿ ಜ್ಯೋತಿಷ ಅಧಿವಿದ್ಯಾ ಅಧಿಪ್ರಜಾ ಅಧ್ಯಾತ್ಮ ಇವುಗಳನ್ನು ಅರ್ಥ ಮಾಡಿಕೊಳ್ಳಬೇಕು ಅರ್ಥ ಹೇಗೆ ಮಾಡ್ಕೋಬೇಕು ಅಧಿಜ್ಯೋತಿ ಹೋದ್ವಾರ ಎಲ್ಲ ಹೇಳಿದ ಕ್ಲಿಯರ್ ಆಗಿ ಹೇಳಿದ್ದೀನಿ ಅಧಿಜ್ಯೋತಿಷ ಅಂದರೆ ಅಗ್ನಿಯು ಮೇಲಿನ ಲೋಕದಲ್ಲಿ ಹೇಗಿದೆ ಜ್ಯೋತಿ ಅಂದರೆ ಇಲ್ಲಿ ಅಗ್ನಿ ಕೆಳಗಡೆ ಜ್ಯೋತಿ ಹೇಗಿದೆ ಇಲ್ಲಿ ಅಗ್ನಿ ಹೇಗಿದೆ ಇಲ್ಲಿ ಸೂರ್ಯ ಇದ್ದಾನೆ ಆಮೇಲೆ ಮನೆಯಲ್ಲಿರ್ತಕ್ಕಂಥದ್ದು ಅಗ್ನಿ ಅನ್ನಕ್ಕೆ ಅಗ್ನಿ ಅಂತ ಕರಿತೀವಿ ಗ್ಯಾಸ್ ಸಿಲಿಂಡ್ರು ಕರಿತೀವಿ ಎಲೆಕ್ಟ್ರಿಸಿಟಿ ಈಗ ಈಗಂತೂ ಬೇಕಾದಷ್ಟು ಉದಾಹರಣೆ ಇದೆ ಇದೆಲ್ಲವೂ ಅಗ್ನಿಯ ರೂಪಗಳು ಅಲ್ವಾ ಅಗ್ನಿ ದ್ಯತೈಕೋ ಭುವನಂ ಪ್ರವಿಷ್ಟೋ ಒಂದ್ಸತಿ ಕಠೋಪನಿಷತ್ ರೆಫರ್ ಮಾಡ್ಕೊಳ್ಳಿ ಸೊ ಎಲ್ಲಿರತಕ್ಕಂಥದ್ದನ್ನು ಅಗ್ನಿಗಳನ್ನು ಸೂರ್ಯನಿದ್ದಾನೆ ಅವನು ಕೂಡ ಇದೆಲ್ಲದಕ್ಕೂ ಮೇಲಿನಿಂದ ಆಮೇಲೆ ಯೋಚನೆ ಮಾಡೋಣ ಇದೆಲ್ಲವೂ ಮೆಟ್ಟಲು ಅದಕ್ಕೋಸ್ಕರನೇ ನಮಗೆ ಇಲ್ಲಿಂದ ಕಾಣೋ ಪ್ರತ್ಯಕ್ಷ ದೇವರು ಇಲ್ಲಿಯ ಎಲ್ಲ ಶಾಖಾ ಮತ್ತು ಊರಿಗಳಿಗೂ ಕಾರಣವಾದ ಅಗ್ನಿಯು ಸೂರ್ಯನಾಗಿ ದ್ವಿಲೋಕದಲ್ಲಿದ್ದಾನೆ ಅವನಿಗೂ ನಮಗೂ ಏನು ಮಧ್ಯ ಇದೆ ಅಂತ ಯಾವ ಥರ ನೋಡಬೇಕು ವಾಯು ಇದ್ದಾನೆ ಹೌದಲ್ವಾ ಸೊ ಈ ಈಗ ಏನು ಹೇಳಿದೆ ಇದೊಂದನ್ನು ಬೇರೆ ಬೇರೆ ಮಾಡುವಾಗ ಸಂಹಿತೆ ಮಾಡುವಾಗ ಅಂದರೆ ಬೇರೆ ಬೇರೆ ರೀತಿಯಲ್ಲಿರತಕ್ಕಂಥ ವರ್ಣ ನೀರನ್ನು ನೋಡುವಾಗ ಅಗ್ನಿಯನ್ನು ನೋಡುವಾಗ ವಾಯುವನ್ನು ನೋಡುವಾಗ ಆಕಾಶವನ್ನು ನೋಡುವಾಗ ಸಂಬಂಧಗಳು ಇದು ಹೋದ್ವಾರ ಎಲ್ಲ ಹೇಳಿದೀವಲ್ವ ಅದನ್ನು ಹಾಗೆಂದು ಭಾವಿಸಿ ಯಾವುದನ್ನು ನೀವು ಆರಾಧನೆ ಮಾಡಿದರೋ ಅದರದರ ಮಟ್ಟಿಗೆ ಅದೆಲ್ಲವೂ ದೈವಾಂಶದಿಂದಲೇ ಕೂಡಿರುತ್ತದೆ ಯಾವುದು ದೈವಾಂಶವು ಈ ಜಗತ್ತಿನಲ್ಲಿ ಕೂಡಿರುತ್ತದೋ ಅದೆಲ್ಲವೂ ಕೂಡ ನಮ್ಮ ನಮಸ್ಕಾರಕ್ಕೆ ಮತ್ತೆ ನಾವು ಪೂಜೆಗೆ ಅರ್ಹವಾದದ್ದು ಈ ಜಗತ್ತಿನಲ್ಲಿ ಎಲ್ಲವೂ ಭಗವಂತನೇ ಎಲ್ಲವೂ ಭಗವಂತನೇ ಎನ್ನುವಾಗ ಯಾವುದನ್ನು ತಿರಸ್ಕರಿಸೋದು ಶ್ರೀರಮದ್ನಾಗ ನಾವು ದೇವರು ಅಂತ ಅನ್ಕೋಬೋದಾ ಡಿ ಕೆ ಶಿವಕುಮಾರ್ ಅನ್ಕೋಬೋದ ವ್ಯಕ್ತಿಗತವಾದಂಥ ಪೂಜೆ ಅಲ್ಲ ಇದು ಒಳಗಿರುವ ಶಕ್ತಿಯನ್ನು ನಾವು ಯಾವುದು ಇಚ್ಛೆ ಜ್ಞಾನ ಶಕ್ತಿ ಇದೆಯೋ ಇದೆಲ್ಲವೂ ಕೂಡ ಭಗವದ್ ಆರಾಧನೆಗೆ ಯೋಗ್ಯವಾದದ್ದು ಅದನ್ನು ಆಧರಿಸಿ ಯಾವ್ಯಾವುದು ಜಡ ವಸ್ತುಗಳಿದೆಯೋ ಶರೀರವನ್ನು ಸೇರಿಸಿ ಇದೆಲ್ಲವೋ ಸ್ವಲ್ಪ ಕಾಲ ಇರುತ್ತೆ ಹೊಟ್ಟೋಗುತ್ತೆ ದುಡ್ಡು ಕಾಸು ಇದೆಲ್ಲೋ ಹೊಟ್ಟೋಗುತ್ತೆ ಹೌದಲ್ವೋ ಆದರೆ ಆರಾಧನೆ ಮಾಡುವಾಗ ನೀರನ್ನು ಆರಾಧನೆ ಮಾಡ್ತೀವಿ ವಾಯುವನ್ನು ಆರಾಧನೆ ಮಾಡ್ತೀವಿ ಸೊ ಮಹಾ ಅಂತ ಉಪಯೋಗಿಸಿರೋದು ಆ ಕಾರಣದಿಂದ ಯಾವ ಯಾವುದಕ್ಕೆ ಯೋಗ್ಯತೆ ಇದೆಯೋ ಯಾವ ಯಾವುದು ನಮಗೆ ಮತ್ತೆ ಮತ್ತೆ ನೆನಪಿಸಿಕೊಳ್ಳುವುದಕ್ಕೆ ಅದು ತಾತ್ಕಾಲಿಕವಾದರೂ ನಮ್ಮನ್ನು ಪ್ರೇರೇಪಿಸುತ್ತದೋ ಭಗವಂತನ ಕಡೆಗೆ ಹೆಜ್ಜೆ ಹಾಕುವುದಕ್ಕೆ ಈ ಜೀವಕ್ಕೆ ಸಾಧ್ಯವಾಗುತ್ತದೋ ಅಂಥವುದೆಲ್ಲವನ್ನು ಉಪಾಸನೆಗೆ ನೀವು ಅಳವಡಿಸಿಕೊಳ್ಳಬೇಕು ಮುಂದೆ ಐದು ವಿಷಯಗಳ ಈ ಉಪನಿಷತ್ತುಗಳು ಉಪನಿಷತ್ತು ಅಂದರೆ ಈ ಪ್ರಕರಣದಲ್ಲಿ ಉಪಾಸನೆ ಲೋಕಗಳೇ ಮುಂತಾದ ಮಹಾವಸ್ತುಗಳನ್ನು ಕುರಿತ ಉಪಾಸನೆಗಳಾದ್ದರಿಂದಲೂ ಸಂಹಿತೆಗಳನ್ನು ಕುರಿತ ಉಪಾಸನೆಗಳಾದ್ದರಿಂದಲೂ ಮಹಾಸಂಹಿತೆಗಳು ಎಂದು ವೇದವನ್ನು ಬಲ್ಲವರು ಇದನ್ನು ಕರೆಯುತ್ತಾರೆ ವೇದವರು ಬಲ್ಲವರು ಇದನ್ನು ಮಹಾಸಂಹಿತೆ ಅಂತ ಕರೀತಾರೆ ಯಾಕೆ ಅಂದರೆ ಎಲ್ಲವೂ ದೈವಾಂಶದಿಂದ ಕೂಡಿರೋದ್ರಿಂದ ಇದು ಆರಾಧನೆಗೆ ಅರ್ಚನೆಗೆ ಪುನಃ ಪುನಃ ನೆನಪಿಗೆ ಮತ್ತು ಇದರಲ್ಲಿರ್ತಕ್ಕಂಥ ವಿಚಾರಗಳನ್ನು ನಾವು ತಿಳಿದು ಮೇಲೆ ಹೋಗೋದಕ್ಕೆ ಭಕ್ತಿಗೆ ಜ್ಞಾನಕ್ಕೆ ಕರ್ಮಯೋಗಕ್ಕೆ ಅತ್ಯಂತವಾಗಿ ಅನುಸಂಧಾನ ಮಾಡಬೇಕಾದ ಮಂತ್ರಗಳೆಲ್ಲವೂ ಇದರಲ್ಲಿ ಇರುವುದರಿಂದ ಇದನ್ನು ಮಹಾಸಂಹಿತೆ ಎಂದು ಹಿಂದಿನ ವೇದವನ್ನು ಬಲ್ಲವರು ಕರೆದಿದ್ದಾರೆ ಅಂತ ಅವ್ರು ಹೇಳಿಬಿಟ್ಟ ಮೇಲೆ ನಾವೇನು ಕಾಮೆಂಟ್ ಮಾಡೋಕ್ಕಾಗಿಲ್ಲ ಹೌದಾ ಮುಂದೆ
ಸಂಹಿತ ಉಪಾಸನೆಗಳ ವಿವರ. ಈಗ ಸಂಹಿತ ಈ ಉಪಾಸನೆಗಳನ್ನ ವಿವರ ಕೊಡ್ತಾರೆ. ಹೇಗೆ ಮಾಡೋದು? ಈಗ ನಾ ಏನೇನು ಇವರೆಲ್ಲ ಹೇಳ್ತಾ ಹೋಗ್ತಾರೆ, ಉಪಾಸನೆ ಈ ಉಪನಿಷತ್ ಶುರುವಾಗಿದ್ದ ಮುಂಚೆ ಏನೇನು ಬರುತ್ತೆ ಎಲ್ಲವನ್ನ ತಿಳಿದುಕೊಂಡಿರಿ. ಗಟ್ಟಿ ಮಾಡ್ಕೋಬೇಕಾದ ಅವಶ್ಯಕತೆ ಹೇಳಿ ಮಂಜು. ಹಬ್ಬ ಒಂದು ಈಸಿ ಆಯ್ತು ನಿಮಗೆ ಅಲ್ವಾ? ಯಾವುದನ್ನು ಗಟ್ಟಿ ಮಾಡಿ ಪಾಠ ವಾಪಸ್ಬೇಕಾದದ್ದೇನೂ ಇಲ್ಲ. ಇವಾಗ ಹೊಸದರಲ್ಲಿ ನಮ್ಗೆ ಹಾಗನ್ಸತ್ತೆ, ಕಷ್ಟ ಇಷ್ಟ ಅನಿಸಿರುತ್ತೆ. ಹೊಸದರಲ್ಲಿ ಮದುವೆಯಾದ ಹೆಣ್ಣು ಸೊಸೆಯಾಗಿ ಅತ್ತೆ ಮನೆಗೆ ಹೋದಾಗ ಯಾವ ಡಬ್ಬದಲ್ಲಿ ಏನಿದೆ ಗೊತ್ತಿಲ್ಲ, ಸಾರು ಹುಳಿ ಮಾಡೋದು ಹೇಗೆ ಗೊತ್ತಿಲ್ಲ, ಅಂದರೆ ಸ್ವಲ್ಪ ಸ್ವಲ್ಪ ಗೊತ್ತಿದೆ. ಅಮ್ಮ ಯಾವಾಗಲೂ ಬಿಟ್ಟೇ ಇರಲಿಲ್ಲ ಅಡುಗೆಗೆ. ಏನು ಮಾಡ್ತಾಳೆ ಅವುಗಳು? ಅತ್ತೆನ ಕೇಳಿ ಕೇಳಿ, ಅಂದರೆ ಇಲ್ಲಿ ಅತ್ತೆ ಅಂದರೆ ಗುರು ಅಂತ ಅರ್ಥ ಮಾಡಬಾರ್ದು. ಒಂದೊಂದನ್ನು ಹಾಕಿ ಹಾಕಿ ಒಂದು ದಿವಸ ಅವಳು ಎಕ್ಸ್ಪರ್ಟೈಸ್ ಆಗ್ತಾಳೆ. ಹೌದಲ್ವ? ಕಲ್ತ್ಕೋತಾಳೆ. ಕಲ್ತ್ಕೊಳ್ಳೋಕೆ ಮುಂಚೆ ಏನು ಗೊತ್ತಿರೋದಿಲ್ಲ. ಆಮೇಲೆ ಈ ಡಬ್ಬ ಇದಕ್ಕೆ ಆ ಡಬ್ಬಗೆ ಚೀಟಿಗಳು ಅನ್ಸ್ಕೊಂಡು ಏನೋ ಮಾಡ್ಕೊಂಡು ಮಾಡ್ತಾ ಇರ್ತಾಳೆ. 6 ತಿಂಗಳು 1 ವರ್ಷ 2 ವರ್ಷ ಆದಮೇಲೆ ಅವಳಿಗೆ ಎಲ್ಲ ಬರುತ್ತೆ. ಹೊರಗಡೆಯಿಂದ ತರಿಸೋದು ಕಡಿಮೆ ಇದ್ದರೆ, ಪದೇ ಪದೇ ತರಿಸ್ತಾನೆ ಇದ್ದರೆ ತರೋದು ನಿಲ್ಲೋದು ಇಲ್ಲ, ಮನೇಲಿ ಮಾಡೋದು ಕಲ್ತ್ಕೊಳ್ಳೋದು ಇಲ್ಲ. ಅದೆಲ್ಲ ಈಗಿನ ಕಾಲದಲ್ಲಿರೋ ದುರಂತಗಳು. ಹಾಗೆ ಬೇಕಷ್ಟು ಮನೆಗಳು ಆಗಿರ್ಬೋದು, ಅದ್ರ ಬಗ್ಗೆ ಯೋಚನೆ ಮಾಡೋದು ಬೇಡ. ಈಗ ನೋಡಿ ಏನು ಹೇಳುತ್ತೆ ಅಂತ. ಈಗ ಮೇಲೆ ಹೇಳಿದ ಉಪಾಸನೆಗಳೊಳಗೆ ಅಧಿಲೋಕವಾದ ಉಪಾಸನೆಯನ್ನು ಹೇಳಲಾಗುವುದು. ಹೇಳ್ತಾರೆ, ಒಂದನ್ನು ಹೇಳ್ತಾ ತಿಳ್ಕೊಳ್ಳಿ. ಮೂಲದಲ್ಲಿರುವ ಅಥ ಈಗ ಎಂಬ ಶಬ್ದವು ಇಲ್ಲಿ ಎಲ್ಲ ಕಡೆಯಲ್ಲೂ ಉಪಾಸನೆಯ ಕ್ರಮವನ್ನು ಹೇಳುವ ಇಚ್ಛೆಯಿಂದ ಉಪಯೋಗಿಸಲ್ಪಟ್ಟಿರುತ್ತೆ. ಅಥ ಅಂದ್ರೆ ತದನಂತರ, ಇದಾದ ನಂತರ, ಈಗ ಅಂದ್ರೆ ಇಲ್ಲಿವರೆಗೂ ಹೇಳ್ಕೊಂಡು ಬಂದಲ್ಲ, ಅದಾದ ಮೇಲೆ ಈಗ. ಈಗ ಉಪಾಸನೆ ವಿವರವು ಮೊದಲಾಯಿತು ತಿಳಿಸುವುದಕ್ಕೆ. ತಿಳಿಸುವುದಕ್ಕೆ ತಥ ಅಂತಲ್ವ? ಅಥಾತೋ ಬ್ರಹ್ಮ ಜಿಜ್ಞಾಸ, ಇದಾದ ಮೇಲೆ ಅದು ಮಾಡಿಂತಿಲ್ವೇ, ಅದೇ ತರನೆ ಅಥ ಅನ್ನೋದಕ್ಕೆ ಅರ್ಥ ಹೇಳಿದ್ರು ಅಷ್ಟೇ. ಇಲ್ಲಿ ಪೃಥ್ವಿಯು ಹಿಂದಿನ ರೂಪವು. ಹಿಂದಿನ ರೂಪ ಎಂದರೆ ಹಿಂದಿನ ವರ್ಣವು. ಸಂಹಿತೆಯ ಹಿಂದಿನ ವರ್ಣದಲ್ಲಿ ಪೃಥ್ವಿ ಎಂಬ ದೃಷ್ಟಿಯನ್ನು ಮಾಡಬೇಕು ಎಂದು ಹೇಳಿದಂತೆ ಆಯ್ತು. ನೋಡಿ ಇವಾಗ ಹೇಗೆ ಅಂದ್ರೆ, ನಮಗೆ ನಾವಿರುವ ಜಾಗ ಯಾವುದು, ಆಶ್ರಯ ಯಾವುದು? ಭೂಮಿ. ಈ ಭೂಮಿಯ ಹಿಂದಿನ ರೂಪ ಏನು ನೋಡಿ ಅಂದ್ರೆ, ಇದೆಲ್ಲ ಎಷ್ಟು ಚೆನ್ನಾಗಿದೆ ಅಂದ್ರೆ, ವಿಜ್ಞಾನವನ್ನು ಮೆಲ್ಲೆ ಮೆಲ್ಲಗೆ ನೀವು ಹೇಳ್ಕೊಡತ್ತೆ. ಎಷ್ಟು 1000 ವರ್ಷಗಳ ಉಪನಿಷತ್ ಬಂದು ಎಷ್ಟಾಯ್ತು, ವಿಜ್ಞಾನ ಅವಾಗಲೇ ಹೇಳ್ಬಿಟ್ಟಿದ್ದಾರೆ. ಈಗ ಈ ಭೂಮಿ ಇದೆಯಲ್ಲ, ಭೂಮಿ ಈಸ್ ಮಡ್ ಅಲ್ವಾ, ಧೂಳ್ತಾನೆ. ಈ ಧೂಳಿನ ಕಣದಿಂದ ಆಗಿರತಕ್ಕಂಥದ್ದು ಈ ಕಲ್ಲು ಬಂಡೆ, ಇದೆಲ್ಲವೂ ಧೂಳಿನ ಕಣಗಳೇ, ಘನವಾಗಿರೋದ್ರಿಂದ ಬಂಡೆ ಅಂತ ಕರೆಯೋದು. ಇದೆಲ್ಲ ವಿಜ್ಞಾನ ಹೇಳುತ್ತೆ, ಇದೆಲ್ಲ ನಮ್ಗೆ ಗೊತ್ತಿದೆ. ಈ ಭೂಮಿಯ ಹಿಂದಿನದು, ಇದರ ಹಿಂದಿನ ರೂಪ ಏನು? ಎಲ್ಲ ಮಣ್ಣು ಧೂಳು. ಅದರ ಹಿಂದಿನ ರೂಪ ಏನು? ಸೂರ್ಯನಿಂದ ಸಿಡಿದು ಬಂದದ್ದು ಈ ಭೂಮಿ. ಹೌದಲ್ವಾ? ಅದೇ ಸೇಮ್ ಸೈನ್ಸ್ ಅದೇ ಹೇಳುತ್ತೆ. ಆದರೆ ಹಿಂದಿನ ರೂಪವಾಗಿರುವುದು, ಭೂಮಿಗೆ ಹಿಂದಿನ ರೂಪವಾಗಿರುವುದು ಆ ಯಾವ್ದಿದೆ ಅದನ್ನ ಅಪ್ಪ ವರ್ಣನೆ ನಮಸ್ಕಾರ ಮಾಡೋದು, ಭೂಮಿ ಕುಸಿದೋಯ್ತು ಅಂತ ತಿಳ್ಕೊಳ್ಳಿ, ಎಲ್ಲ ಪುಡಿ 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 ಆಗ್ಬಿಟ್ಟು ನಾವೆಲ್ಲ ಏನಾಗ್ತೀವಿ. ಸೊ ಅದರಿಂದ ಪ್ರಾರ್ಥನೆ ಮಾಡಬೇಕು. ಭೂಮಿಯ ಉತ್ತರ ರೂಪ ಯಾವುದು, ಮುಂದಿನದು ಯಾವುದು? ಹೀಗೆಯೇ ದ್ವಿಲೋಕವು ಮುಂದಿನ ರೂಪ. ದ್ವಿಲೋಕವು ಅಂದ್ರೆ ಇದು ತೆಲಗಡೆಯದು, ಭೂಮಿಯನ್ನು ತೆಲಗಡೆಯದು ನಾವಿರೋದು, ಇದನ್ನ ಮೇಲ್ಗಡೆದು ಅಂದ್ರೆ ಅದಕ್ಕೆ ದ್ವಿಲೋಕ ಅಂತ ಹೆಸರು. ಹೌದಲ್ವಾ? ನಮ್ಮ ಮೇಲಿನ ದ್ವಿಲೋಕ, ನಾವಿರುವುದು ಭೂಲೋಕ, ಅಷ್ಟೇ ತಾನೆ. ಇದೆರಡನ್ನು ನೋಡ್ಬೇಕು. ಇದೆರಡರ ನಡುವೆ ಯಾವುದೋ ಒಂದು ಪರಮಶಕ್ತಿ ಯಾವುದೋ ಒಂದು ರೀತಿಯಲ್ಲಿ ಸಂಚಲನ ಆಗ್ತಾ ಇದೆ. ಅದು ಇರೋದ್ರಿಂದ ನಾವು ಬದುಕಿರ್ತೀವಿ, ಇಲ್ಲದ್ರೆ ಇರೋದೇ ಇಲ್ಲ, ಉಸಾಳೋದೇ ಇಲ್ಲ. ಹೌದಾ? ಅದೇನು ನೋಡಿ, ಹಿಂದಿನ ವರ್ಣದಲ್ಲಿ ಪೃಥ್ವಿ ಎಂಬ ದೃಷ್ಟಿಯನ್ನು ಮಾಡಬೇಕು. ಆಕಾರವು ಪೃಥ್ವಿಯಲ್ಲ, ಆದರೂ ಪೃಥ್ವಿ ಎಂದು ಅದನ್ನು ಧ್ಯಾನ ಮಾಡಬೇಕು. ಶಾಲಗ್ರಾಮ ಶಿಲೆಯನ್ನು ವಿಷ್ಣು ಎಂದು ಬಗೆಯುವಂತೆ ಇದು. ಹೀಗೆ ಒಂದು ವಸ್ತುವನ್ನು ಮತ್ತೊಂದೆಂಬ ದೃಷ್ಟಿಯಿಂದ ಉಪಾಸನೆ ಮಾಡುವುದಕ್ಕೆ ಪ್ರತೀಕ ಉಪಾಸನೆ ಎಂದು ಹೇಳಿದರು. ಹೌದಾ? ಪ್ರತೀಕ. ಅದಕ್ಕೆ ಹೇಳಿದ್ರು ಅಹಂ ಪ್ರತ್ಯಯಲಂಬನ ಅಂತ ಏನು ಶಂಕರರು ಬರೆದಿದ್ದಾರೆ, ಅದು ಎಲ್ಲ ಅನೂಚಾನವಾಗಿ ಬಂದಿದೆ. ಅಂದರೆ ನಾನು ಮರ ಅಂತ ಮರ ಹೇಳ್ಕೊಂಡ್ರೆ, ನಾನು ಬಳ್ಳಿ, ನಾನು ಹೂವ, ನಾನು ಹಣ್ಣು ಅಂತೆಲ್ಲ ನಾನು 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 ಅಂತ ಎಲ್ಲನೂ ಪರ್ಸಾನಿಫಿಕೇಶನ್ ಮಾಡಬಹುದು. ಆಗ ಮನುಷ್ಯನ ಶರೀರಕ್ಕೆ ಬಂದಾಗ ನೀವೇನು ಹೇಳ್ತೀರಿ? ನಾನು ಮನುಷ್ಯ. ಹೌದಲ್ವಾ? ನಾನು ಮನುಷ್ಯ, ಬೇರೆ ಎಲ್ಲವೂ ನಾನೇ, ನನ್ನ ವಿಸ್ತಾರವೇ, ಯಾಕೆಂದ್ರೆ ನನ್ನ ಚೈತನ್ಯವೇ ಆ ಜಡಗಳಲ್ಲೂ ಇರುವುದು. ಹೌದಲ್ವಾ? ಇವಾಗ ಏನಾಯ್ತು ನಮಗೆ, ಜಡಾಚೇತನ ಅಂತ ನಾವು ವಿಂಗಡಿಸ್ಕೊಂಡಿದ್ದೀವಿ, ನನಗೆ ಮಾತು ಬರುತ್ತೆ ಅಂತ ಅದ್ರ ಮೇಲೆ ಆರೋಪಣೆ ಮಾಡ್ತಾ ಇದ್ದೀನಿ. ಭಗವಂತನ ವಿಸ್ತಾರವೇ, ಭಗವಂತನ ನಾಮರೂಪಾತ್ಮಕವಾಗಿರುವ ವಿಸ್ತಾರವೇ ಜಗತ್ತು. ಹೌದಲ್ವಾ? ಈ ನಾಮರೂಪ ವಿಸ್ತಾರ ಆದಾಗ ಏನಾಗುತ್ತೆ? ಗಿಡ, ಮರ, ಬಳ್ಳಿ, ಹೂವು, ಅದು ಇದು, ನಕ್ಷತ್ರಗಳು, ಆಕಾಶಗಳು, ನಿಹಾರಿಕೆಗಳು, ಸೂರ್ಯ, ಚಂದ್ರ, ಇದೆಲ್ಲ ಬರ್ತಾ, ನೀರು, ವಾಯು, ಅಗ್ನಿ, ಇದೆಲ್ಲ ಆದಮೇಲೆ ಮನುಷ್ಯ, ಇವನು ಕೂಡ ಅದೇನೆ. ಹೌದಲ್ವಾ?
ಇವಾಗ ಏನಾಯ್ತು ಸರ್ವಂ ಕಲ್ವಿದಂ ಬರ ಎಲ್ಲದ್ರಲ್ಲೂ ಬ್ರಹ್ಮ ಇದ್ದಾನೆ. ಚೈತನ್ಯ ಇರುವುದರಿಂದ ಇದು ಇದ್ದಂತೆ ಭಾಸವಾಗುತ್ತದೆ, ಜಡವಾದದ್ದು ಇಲ್ಲದಂತೆ ಭಾಸವಾಗುತ್ತದೆ. ಅಂದರೆ ಯಾವುದು ಇಲ್ಲಿ ಇರುವುದೇ ಇಲ್ವೋ ಅದು ಎಂದೂ ಇರುವುದಿಲ್ಲ, ಯಾವುದು ಇರುತ್ತದೋ ಯಾವಾಗಲೂ ಇರುತ್ತದೆ. ಭಗವದ್ಗೀತೆ ಜ್ಞಾಪಿಸ್ಕೋಬೇಕು ನೀವು. ಇರುವುದು ಅನ್ನುವುದಕ್ಕೆ ಇರುವುದು ಅಂದ್ರೆ ಅರ್ಥ ಏನು, ಯಾವಾಗಲೂ ಎಲ್ಲ ಕಾಲದಲ್ಲೂ ಒಂದೇ ತರ ಇರುವುದನ್ನ ಇರುವುದು ಅನ್ನುವ ಪದವನ್ನು ಬಳಸಬಹುದು. ಇರುವುದಿಲ್ಲ ಅಂದ್ರೆ ಯಾವ ಕಾಲದಲ್ಲೂ ಎಂದಿಗೂ ಇರುವುದೇ ಇಲ್ಲ, ಹೌದಾ? ರೂಪ ಹಾಗಾದ್ರೆ ಏನ್ ಮಾಡ್ಬೇಕು, ರೂಪಾಂತರವಾಗುತ್ತದೆ, ನಾಮಾಂತರವಾಗುತ್ತದೆ. ಆದರೆ ಯಾವುದು ನಾಶವಾಗುವುದಿಲ್ಲ. ಯಾಕೆ ನಾಶವಾಗುವುದಿಲ್ಲ? ಏಕೆಂದರೆ ಇದು ಸೃಷ್ಟಿಯಾಗುವುದಿಲ್ಲ, ಹುಟ್ಟುವುದಿಲ್ಲ, ಹುಟ್ಟಿದಂತೆ ಕಾಣುತ್ತದೆ. ಅದಕ್ಕೋಸ್ಕರ ಯಾವಾಗಲೂ ಬರುವುದು ಹೋಗುವುದು ಅನ್ನೋ ಜಗತ್ತಲ್ಲಿದೆ. ಯಾವ್ದಾದ್ರು ನೋಡಿ, ಒಂದು ಮರ, ಗಿಡ, ಬಳ್ಳಿ, ಶರೀರ, ಯಾವುದೇ ಶರೀರದ ಹೊದಿಕೆ ನೋಡಿ, ಒಂದು ಸೊಳ್ಳೆ ನೋಡಿ, ಯಾವ್ದಾದ್ರು ನೋಡಿ, ಬರತ್ತೆ ಇರತ್ತೆ ಹೋಗುತ್ತೆ. ಅಂದರೆ ಶರೀರಗಳು ಬರತ್ತೆ ಇರತ್ತೆ ಹೋಗುತ್ತೆ, ಬರತ್ತೆ ಇರತ್ತೆ ಹೋಗುತ್ತೆ ಅಂದ್ರೆ ಏನಿರುತ್ತ ಅಂದರೆ ಅರ್ಥ, ಒಂದು ಜೀವವು ಆ ಶರೀರವನ್ನು ಧಾರಣೆ ಮಾಡುತ್ತೆ. ಆ ಜೀವ ಅನ್ನೋದು ಭಗವಂತನ ಅಂಶ ಆಗಿರೋದ್ರಿಂದ ಯಾವಾಗಲೂ ಬಂದಂತೆ ಹೋದಂತೆ ಮಾಡುವುದಕ್ಕೆ ಚೈತನ್ಯಕ್ಕೆ ಯಾವಾಗಲೂ ಅವಕಾಶ ಇದೆ. ಅದರಿಂದ ಮಿಕ್ಕಿದ್ದೆಲ್ಲವೂ ಭಾಸವಾಗಿದೆ ಅಂತ ಇಲ್ಲಿಂದಲೇ ಪಾಠ ಮಾಡ್ತಿದ್ದೀನಿ. ಮುಂದಕ್ಕೆ ಹೋಗೋದಕ್ಕೆ ಹೋಗ್ತಾ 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 ನಿಮಗೆ ಅರ್ಥ ಆಗ್ಬಿಡುತ್ತೆ, ಇದೆಲ್ಲವೋ ಭಾಸವಾಗಿರುವುದು. ಹೌದಲ್ವ? ಹಾಂ, ಹೌದಾ ತಾನೇ? ಭಾಸ ತಾನೇ? ಹಿಂದೆ ನೀವು ಹಿಂದೆ ಇರಲಿಲ್ಲ, ಇವಾಗ ಇದ್ದೀರಾ, ಮುಂದೆ ಇರಲ್ಲ. ಯಾವ ಕಾರಣದಿಂದ? ಶರೀರ ದೃಷ್ಟಿಯಿಂದ ಇರುವುದಿಲ್ಲ. ಆದರೆ ನಿಮ್ಮ ದೃಷ್ಟಿ, ಆತ್ಮದೃಷ್ಟಿಯಿಂದ ಹಿಂದೆನೂ ಇದ್ದೀರಿ, ಈಗಲೂ ಇದ್ದೀವಿ, ಮುಂದೆನೂ ಇದ್ದೀವಿ. ಹೌದಲ್ವ? ಸೊ ಈ ಶರೀರ ಶರೀರವಾಗಿರುವಾಗಲೂ ಇದ್ದೇನೆ, ಶರೀರ ಅಲ್ಲದೇ ಇರುವಾಗಲೂ ಇದ್ದೇನೆ, ಶರೀರ ಹೋದ ಮೇಲೂ ಇದ್ದಿರುತ್ತೆ. ಭಗವದ್ಗೀತೆ ಪಕ್ಕ ಇದಕ್ಕೆ ಆಧಾರ. ಹೌದಲ್ವಾ? ಸೊ ಚೈತನ್ಯವು ಯಾವತ್ತೂ ಎಂದಿಗೂ ಸಾಯುವುದಿಲ್ಲ. ಏಕೆಂದರೆ ಅದು ಚೈತನ್ಯ ಅಂತಾನೆ, ಚೈತನ್ಯ. ಅದು ಜಗತ್ತಿನಲ್ಲಿ ಚೈತನ್ಯ ಬಿಟ್ಟು ಬೇರೆ ಯಾವುದು ಇರುವುದಿಲ್ಲ ಅಂತ ವ್ಯಾಸರು ಹೇಳ್ತಾರೆ. ಸತ್ಯಂ ಪರಂ ಧೀಮ, ಅದಕ್ಕೆ ಮೊದಲ ಲಕ್ಷಣವೇ ಸತ್ಯ. ಆಮೇಲೆ ಜ್ಞಾನಕ್ಕೆ ಹೋಗೋಣ. ಏನ್ ಹೇಳ್ತಾರೆ ನೋಡಿ, ಹೀಗೆಯೇ ದ್ವಿಲೋಕವು ಮುಂದಿನ ರೂಪವು, ಆಕಾಶವು ಎಂದರೆ ಅಂತರಿಕ್ಷ ಲೋಕವು, ಸಂಧಿ ಎಂದರೆ ಹಿಂದು ಮುಂದಿನ ವರ್ಣಗಳ ನಡುಭಾಗವು. ವರ್ಣ ಅಂದ್ರೆ ಇಲ್ಲಿ ವ್ಯವಸ್ಥೆ ಅಂತ ಅರ್ಥ. ವರ್ಣ ಅಂದ್ರೆ ಏನು? ವ್ಯವಸ್ಥೆ. ಈಗ ನಾವಿಗಿರುವ ವ್ಯವಸ್ಥೆ ಪೃಥ್ವಿ, ಇದರ ಮೇಲಿನದು ದ್ವಿಲೋಕ, ಎರಡರ ನಡುವೆ ಏನಿದೆ? ಸ್ಪೇಸ್. ಸ್ಪೇಸ್ ಇದೆಯೋ ಇಲ್ವಾ? ಆಕಾಶ ಇದೆಯೋ ಇಲ್ವಾ? ಅದನ್ನು ಹೇಳ್ತಾ ಇದ್ದಾರೆ. ಆಕಾಶ ಅಂದರೆ ಈ ಮೇಲೆ ಕಾಣೋ ನೀಲಿ ಆಕಾಶ ಅಲ್ಲ, ಸ್ಪೇಸ್ ಅಂತ ಏನು ಸೈನ್ಸಲ್ಲಿ ಬಳಸ್ತೀವಿ ಅದು ಆಕಾಶ. ಅದರಿಂದ ಅದು ದ್ಯುಲೋಕ ಆಯಿತು, ಮೇಲಿನದು. ಕೆಳಗಡೆ ಇದು ಇದು ಎರಡಕ್ಕೂ ಆಗಿರತಕ್ಕಂಥದ್ದು ಆಕಾಶ ಎಂದು ಹೇಳಲಾಗಿದೆ. ಸಂಧಿ, ಹೌದಾ? ಹೀಗೆ ಇದನ್ನು ನೆನೆದು ಉಪಾಸನೆ ಮಾಡತಕ್ಕಂಥ ರೀತಿ ಇದು. ಮಾಡಲೇಬೇಕು ಅಂತ ಏನು ಕಟ್ಟಿನಿಟ್ಟಿಲ್ಲ. ಹಿಂದೂ ಮುಂದಿನ ವರ್ಣಗಳು ಸೇರುತ್ತವೆ, ಆದ್ದರಿಂದ ಇದಕ್ಕೆ ಸಂಧಿ ಎಂದು ಹೆಸರು. ತ್ವಾ ಊ ಇವುಗಳ ನಡುವಿನ ಭಾಗವನ್ನು ಆಕಾಶ ಎಂದು ಚಿಂತಿಸಬೇಕು. ನೋಡಿ, ಇವಾಗ ತ್ವಾ ತ್ವಾ ಹೇಳದಲ್ಲ, ಯಾವುದು ಮಹಾವಾಕ್ಯದಲ್ಲಿ ತ್ವಾ ಬರುತ್ತೆ? ತತ್ವಮಸಿ. ತ್ವಂ ನೀನು, ಅದೇ ಆಗಿದ್ದೀಯ. ಅದು ಮತ್ತು ನೀನು ನಡುವೆ ಇರುವ ಏನಿದೆ? ಸ್ಪೇಸ್ ತಾನೇ. ಅದು ಸ್ಪೇಸ್ ಇದೆ ಅಂತ ಅನ್ಕೊಂಡಿದ್ಯಾ? ಇರೋದೇ ಇಲ್ಲ. ಯಾಕೆಂದ್ರೆ ಏಕಮ್ಯವ ಮದ್ವಯಂ ಬ್ರಹ್ಮ. ತತ್ವಮಸಿನ ವಿಸ್ತಾರ ಮಾಡಿ ನೋಡಿದಾಗ ನೀವು ಬೇರೆ ಬೇರೆ ಕಾಣೋದೇ ಇಲ್ಲ. ಆಂಜನೇಯನನ್ನ ಮಾರುತಿಯನ್ನ ಯಾಕೆ ಕೇಳಿದಾಗ ಅವನು ಹೇಳಿದ ಮಾತೇ ಇದು, ನಾನು ದಾಸ, ಅವನು ಸ್ವಾಮಿ. ಯಾರು? ಶ್ರೀರಾಮಚಂದ್ರ ಸ್ವಾಮಿ. ಹೌದ ಇಲ್ವಾ? ಆಮೇಲೆ ಅದು ಮುಂದಿಂದು ಮಧ್ಯದ್ದುಂದಿದೆ. ನಾನು ಸೇವಕ, ಅವನು ನನಗೆ ರಾಜ. ಹೊತ್ತಾನೆ? ಅದೆರಡೂ ಎಲ್ಲನೂ ಬಿಟ್ಟುಬಿಟ್ರೆ ನಾನು ಆತ್ಮ ಸ್ವಾಮನ ಅಂಶವೇ ಆಗಿರೋದ್ರಿಂದ ನನಗೂ ರಾಮನಿಗೂ ಯಾವ ವ್ಯತ್ಯಾಸವೋ ಶ್ರೀರಾಮಚಂದ್ರನಿಗೂ ವ್ಯತ್ಯಾಸವೋ ಇರುವುದಿಲ್ಲ. ಇದು ಸುಮ್ಮನೆ ಹೇಳಿರೋದಲ್ಲ, ರಾಮಾಯಣದಲ್ಲಿ ಬಂದಿರೋ ಮಾತು. ಈಗ ನೀವು ನೋಡುವುದಾದರೆ ಚೈತನ್ಯವಿಲ್ಲದೆ, ನಿಮ್ಮ ಶರೀರದಲ್ಲಿ ಚೈತನ್ಯವಿಲ್ಲದೆ, ಅಂದರೆ ತ್ರಾಣ ಇಲ್ಲದೆ, ಪ್ರಾಣವಿಲ್ಲದೆ ನಿಮ್ಮ ಶರೀರದ ಯಾವ ಅಂಗವು ಏನು ಕೆಲಸ ಮಾಡಿಯಿತು, ಅಥವಾ ಹಾಗೆ ಮಾಡಿದ್ದು ಯಾವ ರೀತಿ ನಿಮಗೆ ತಿಳಿದು ಬರುತ್ತದೆ? ಬರುವುದಿಲ್ಲ. ಮನುಷ್ಯ ಆಗಿದ್ದರೂ ಕೂಡ ಇಟ್ ಇಸ್ ಓನ್ಲಿ ಲಿಮಿಟೆಡ್. ನಮ್ಮದು ಲಿಮಿಟೆಡ್ ಕಂಪನಿ, ಅನ್ಲಿಮಿಟೆಡ್ ಕಂಪನಿಯಿಂದ ಒಂದು ಬರ್ತಾ ಇರುತ್ತೆ, ತಗೋತಾ ಇರುತ್ತೆ. ಅದರ ಉಪಾಸನೆ ಹೇಗೆ ಮಾಡೋ? ಹೀಗೆ. ಹೌದಲ್ವ? ಪ್ರತಿಯೊಂದು ವಿಚಾರದಲ್ಲೂ ನಮ್ಮ ಉದ್ಯೋಗವನ್ನು ಆರಾಧಿಸುತ್ತೇವೆ, ನಾವು ಉದ್ಯೋಗ ನಡೆಸೋ ಕಚೇರಿಯನ್ನು ಆಚರಿಸ್ತೇವೆ, ನಮ್ಮ ಎಮ್ ಡಿ ಆದವನ್ನು ಬೆಳಗಾಗಿದ್ದು ಗುಡ್ ಮಾರ್ನಿಂಗ್ ಹೇಳ್ತೀವಿ. ಅದೇ ಥರ ಇಲ್ಲಿ ಉಪಾಸನೆ ನಿತ್ಯವಾಗಿ ನಮ್ಮ ಸಂಧ್ಯಾವಂದನಲ್ಲಿ ಬಂದಿರೋದು, ಪೂಜಾ ವಿಧಾನದಲ್ಲಿ ಬಂದಿರೋದು, ಹಬ್ಬಗಳಲ್ಲಿ ಬಂದಿರೋದು, ವ್ರತಕಥೆಗಳಲ್ಲಿ ಬಂದಿರೋದು, ಸ್ವರ್ಣಗೌರಿಯಲ್ಲಿ ಬಂದಿರೋದು, ಬೇಕಾದಷ್ಟು ದೇವತೆಯನ್ನು ನಾವೆಲ್ಲ ಉಪಾಸನೆ ಮಾಡೋದು. ಯಾಕಂದರೆ ಇದೆಲ್ಲವೂ ಕೂಡ ಮಧ್ಯದಲ್ಲಿ ಒಂದು ನಮಗೋರ್ತಕ್ಕಂಥ ಇರುವ ಅಂತರವನ್ನು
ಸಾರಿ ಆಕಾಶವನ್ನು ಬಿಡುಗಡೆ ಮಾಡುವುದಕ್ಕೆ ಬೇಕಾಗಿರತಕ್ಕಂಥ ಮಹಾಸಾಧನಗಳು ಮೆಟ್ಟಿಲುಗಳು ಸೋಪಾನಗಳು ಎಂದು ಭಾವಿಸಬೇಕು. ವಾಯು ಸಂಧಾನವು ಇದರಿಂದ ಸೇರಿಸೋಣವಾಗುತ್ತದೆ, ಆದ್ದರಿಂದ ಇದು ಸಂಧಾನ ಎನಿಸುತ್ತದೆ. ಈ ರೀತಿಯಲ್ಲಿ ಅಧಿಲೋಕದ ಉಪಾಸನೆಯನ್ನು ಹೇಳಿದ್ದಾಯಿತು. ಅಧಿಲೋಕ ಮತ್ತು ಪೃಥ್ವಿಯಿಂದ ನಮಗೆ ಉಸಾಡ ಗಾಳಿ ಬೇಕಲ್ಲ, ಸಂಧಾನ ಹೌದಲ್ವಾ? ಸಂಧಾನ ಅಂದ್ರೆ ಏನು? ಮೀಡಿಯೇಷನ್. ಈಗ ನಮಗೂ ಆಕಾಶಕ್ಕೂ ಮಧ್ಯೆಯಲ್ಲಿ ಗಾಳಿಯೇ ಇಲ್ಲದಿದ್ದರೆ, ವಾಯುವೇ ಇಲ್ಲದಿದ್ದರೆ, ಅದು ಪ್ರಾಣವಾಯುವೇ ಆಗದೇ ಇದ್ದರೆ ನಮಗೆ ಏನು ಅಸ್ತಿತ್ವ ಈ ಲೋಕಕ್ಕಿಲ್ವೇ ಇಲ್ಲ, ಹೌದಲ್ವ? ಗಿಡಮರ ಬಳ್ಳಿಗಳಿಂದ ಎಲ್ಲ ಪ್ರಾಣಿಗಳು, ಎಲ್ಲ ಪಕ್ಷಿಗಳು, ಎಲ್ಲ ಮನುಷ್ಯ ಜೀವಿಗಳು, ಎಲ್ಲ ಬೇರೆ ಜೀವಿಗಳು, ಕಾಡು ಪ್ರಾಣಿಗಳು, ನಾಡು ಪ್ರಾಣಿಗಳು ಎಲ್ಲವೂ ಉಸಾಡ್ತಾ ಇದೆಯೋ ಇಲ್ವಾ? ಯಾವುದರಿಂದ ಉಸಾಡ್ತಾ ಇದೆ? ಪ್ರಾಣ. ಎಲ್ಲರಿಗೂ ಒಂದು ಅನುಸಂಧಾನ, ಸಂಧಾನ ಮಾಡತಕ್ಕಂಥದ್ದು ಒಂದಿದೆ, ಅದನ್ನು ವಾಯು ಎಂದು ಕರೆದಿದ್ದಾರೆ. ಆ ವಾಯುವನ್ನು ಎಲ್ಲರಿಗೂ ಸಂಧಾನ ಮಾಡುವುದರಿಂದ ಪ್ರಾಣವಾಯು, ಪ್ರಾಣಶಕ್ತಿಯ ವಾಯು ಅಂತಲೂ ಕರೀತಾರೆ. ಅದನ್ನು ನಮಸ್ಕರಿಸಬೇಕು. ಮುಂದಕ್ಕೆ ಈಗ ಅಧಿ ಜ್ಯೋತಿಷ್ಯವು ಮುಂತಾದದರ ಅರ್ಥವು ಮೇಲೆ ವಿವರಿಸಿರುವ ಅಧಿಲೋಕದ ವಿವರಣೆಗೆ ಸಮಾನವಾಗಿರುತ್ತದೆ. ಅಧಿಲೋಕದ್ದು ಸೋಮನಾಥನಜಿರು ಓದ್ಕೊಂಡು ಅದರಂತೆ ಇದೆಲ್ಲವನ್ನು ಸಮಾನವಾಗಿ ಹೊಂದಿಸಿಕೊಳ್ಳಬೇಕು ಎಂದು ಪ್ರಾರ್ಥಿಸುತ್ತಾರೆ ಟ್ರಾನ್ಸ್ಲೇಟ್ ಮಾಡುವಾಗ. ಅದರಿಂದ ಅದು ಹೇಗಿದೆ ಹಾಗೆ ಅರ್ಥ ಮಾಡ್ಕೊಳ್ಳಿ. ಇದೆಲ್ಲ ಪುಸ್ತಕಗಳು ಅದು ಅರ್ಥ ನೋಡ್ಕೊಂಡ್ರೆ ಅದು ಸೇಮ್ ಅದೇ ಥರನೇ ಇರುತ್ತೆ. ಉಪಾಸನೆಯ ಸ್ವರೂಪ. ಈಗ ಉಪಾಸನೆಯ ಸ್ವರೂಪ ಅಂದರೆ ಉಪಾಸನೆಯನ್ನು ಹೇಗೆಂದು ತಿಳಿದು ಮಾಡಬೇಕು ಅಂದರೆ, ರೂಪ ಅಂದರೆ ನಮಗೆ ಕಾಣೋದು, ಸ್ವರೂಪ ಅಂದರೆ ಕಾಣದೇ ಇರೋದು, ಸ್ವಸ್ವರೂಪ ಅಂದರೆ ಆತ್ಮಾನುಸಂಧಾನ. ಅರ್ಥ ಆಯ್ತಾ? ರೂಪ ಅಂದರೆ ಮಿಲಗಳ ಎಲ್ಲರೂ ರೂಪ ಯಾವುದು ಮನುಷ್ಯ ರೂಪದಲ್ಲಿ ಇರತಕ್ಕಂಥವರು, ಇದು ನಮಗೆ ಗೊತ್ತಾಗುತ್ತೆ. ಸ್ವರೂಪ ಅಂದರೆ ಅಂತಃಕರಣ, ಒಳಗಡೆ ಇರತಕ್ಕಂಥದ್ದು. ಇದನ್ನು ಹೇಗೆ ನೀವು ಭಾವಿಸಿದ್ದೀರಿ? ಒಬ್ಬೊಬ್ಬರು ಒಂಥರ ಮಾತಾಡ್ತಾರೆ. ಮನಸ್ಸು ಬುದ್ಧಿ ಚಿತ್ತ ಅಹಂಕಾರಗಳಲ್ಲಿ ವೇರಿಯೇಷನ್ ಇದ್ದರೆ ಬೇರೆ ಬೇರೆ ಮಾಡ್ತಾರೆ. ಆದ್ದರಿಂದ ಅದಕ್ಕೂ ಇದಕ್ಕೂ ಮೂಲಭೂತವಾಗಿ ಎರಡಕ್ಕೂ ಕಾರಣವಾಗಿರತಕ್ಕಂಥದ್ದು ಯಾವುದಿದೆಯೋ ಅದು ಸ್ವಸ್ವರೂಪ. ಸ್ವಸ್ವರೂಪಾನುಸಂಧಾನ ಭಕ್ತಿರೀತ್ಯ ವಿಧೀಯತೆ. ಸೊ ಯಾವುದೇ ವಿಭಕ್ತಿಗಳಲ್ಲಿದೆ, ಭಕ್ತಿಯಿಂದ ನೋಡಿದಾಗ ಆ ಪರಮಾತ್ಮನ ಅಂಶ ಅನ್ನೋದು ಎಲ್ಲ ಶರೀರಗಳಲ್ಲೂ ಎಲ್ಲ ಜೀವರಾಶಿಗಳಲ್ಲೂ ಇದೆ, ಹೌದಲ್ವೋ? ಇದು ಜೀವಾತ್ಮನ ಪರಿಪೂರ್ಣ ವಿಶ್ಲೇಷಣೆ. ಇದೇ ಜೀವಾತ್ಮ ಅಂದರೆ ಬೇರೆ ಇಲ್ಲ. ಮುಂದಕ್ಕೆ ಹೇಳ್ತಾರೆ ನೋಡಿ. ಇಂತಿವು ಎಂದು ಹಿಂದೆ ಹೇಳಿರುವ ಸಂಹಿತೆಗಳನ್ನು ಪರಾಮರ್ಶಿಸಿರುತ್ತದೆ. ಯಾವನೇ ಆಗಲಿ ಈ ರೀತಿಯಲ್ಲಿ ಈ ವಿವರಿಸಿದ ಮಹಾ ಸಂಹಿತೆಗಳನ್ನು ಅಂದ್ರೆ ಇಲ್ಲಿ ವಿಧಿಸಿರುವ ರೀತಿಯಲ್ಲಿ ಮಹಾ ಸಂಹಿತೆಗಳನ್ನು ವೇದ ಉಪಾಸನೆ ಮಾಡುವನೋ ಎಂದು ಅರ್ಥ. ವೇದ ಎಂಬ ಮಾತಿಗೆಯಲ್ಲಿ ಉಪಾಸನೆಯೇ ಅರ್ಥವಾಗಿರಬೇಕು. ವೇದ ಎಂದರೆ ಅರಿಯುತ್ತಾನೆ, ಚಿಂತಿಸುತ್ತಾನೆ ಎಂದ ವೇದದಲ್ಲಿ ಎರಡು ಅರ್ಥಗಳು. ಇಲ್ಲಿ ಚಿಂತಿಸುತ್ತಾನೆ ಎಂದು ಅರ್ಥ. ಚಿಂತಿಸುತ್ತಾನೆ ಅಂದ್ರೇನು? ಅದನ್ನೇ ಕುರಿತು ಯೋಚಿಸುತ್ತಾನೆ. ಈಗಿನ ಕಾಲಕ್ಕೆ ಹೊಂದಿಸ್ಬೇಕು, ಅದನ್ನೇ ಕುರಿತು ಸದಾ ಯೋಚಿಸುತ್ತಿರುತ್ತಾನೆ ಅಂದ್ರೆ ಅರ್ಥ ಏನಂದ್ರೆ, ಯಾವುದಾದ್ರೂ ಒಂದನ್ನ ನೀವು ಮಾಡ್ಬೇಕಾದ್ರೆ SLC ಪರೀಕ್ಷೆ ಕಟ್ಟಿರೋನು ಅವನಿಗಿರೋ ಸಬ್ಜೆಕ್ಟಿನ ಬಗ್ಗೆನೇ ಗಮನ ಇಟ್ಟು ಓದ್ತಾ ಇದ್ರೆ ಒಳ್ಳೆ ಮಾರ್ಕ್ಸ್ ಬರುತ್ತೆ, ಪಾಸ್ ಆಗ್ತಾನೆ, ಹೌದಲ್ವಾ? ಬೇರೆ ಯಾವುದೋ ಚಂದಮಾಮ ಇಟ್ಕೊಂಡ್ರೆ ಬರೋದಿಲ್ಲ, ಆಗೋದಿಲ್ಲ. ಹೀಗೆ ಪ್ರತಿಯೊಂದಕ್ಕೂ ಅನ್ನೋದಿದೆ. ಇಂಜಿನಿಯರಿಂಗ್ ಮಾಡುವಾಗ ಅನಿಲ್ ಅವರು ಇಂಜಿನಿಯರಿಂಗ್ ಓದಿರ್ತಾರಲ್ಲ, ಓದುವಾಗ ಯಾವುದು ಆ ಸಬ್ಜೆಕ್ಟ್ ತೊಗೊಂಡಾಗ ಅದು ಅದು ಆ ಸ್ಟ್ರೀಟ್ ಗಾತ್ರ ಪುಸ್ತಕಗಳು ರೆಫರೆನ್ಸು ರಾತ್ರಿ ಇದೆಲ್ಲ ಓದ್ಕೊಂಡು ಓದ್ಕೊಂಡು ಮೆಟ್ಲಾಗಿ ಇಟ್ಕೊಂಡು ಪರೀಕ್ಷೆ ಬರೆಯೋಕೆ ಹೋಗ್ತಾರೆ, ಹೌದಲ್ವಾ? ಆದರೆ ಅದು ಯಾವುದೇ ರೀತಿಯ ವಿಧ ವಿಧವಾದಂಥ ಯಾವುದೇ ಲೋಕದ ಈ ಲೋಕದ ಸಾಧನೆಗಳು ಅಧ್ಯಾತ್ಮದಲ್ಲಿ ಸಹಾಯಕ್ಕೆ ಬರಲಾರದು. ಸಿ ಜಾಮಿಟ್ರಿ ಅದು ಇದು ಮ್ಯಾಥ್ಮೆಟಿಕ್ಸು ಕ್ಯಾಲ್ಕುಲೇಷನ್ ಯಾವ ಭಾಷೆ ಗೀಷೆ ಯಾವುದು ಬರಲ್ಲ ಅಧ್ಯಾತ್ಮದಲ್ಲಿ. ಯಾಕೆ ಬರೋದಿಲ್ಲ ಅಂದರೆ ಅದು ಪ್ರಕೃತಿ ದತ್ತವಾದದ್ದು. ಈಗ ಅದಕ್ಕೋಸ್ಕರ ನೋಡಿ ಲೋಕ ಹೇಳಿದ್ರು, ಈ ಲೋಕದಿಂದ ಆವೃತವಾಗಿರೋ ಪ್ರಕೃತಿಯನ್ನು ವರ್ಣನೆ ಮಾಡಿದ್ರು, ಅದರಿಂದ ಸಾಂಖ್ಯವನ್ನು ವರ್ಣನೆ ಮಾಡಿದ್ರು, ಸಂತಾನವನ್ನು ವರ್ಣನೆ ಮಾಡೋದು. ಇದು ಯಾವ ಸಬ್ಜೆಕ್ಟಲ್ಲಿದೆ? ಇಲ್ಲಿ ಇಲ್ಲವೇ ಇಲ್ಲ. ಅದರಿಂದ ಸಾಂಖ್ಯ ದೃಷ್ಟಿಯಿಂದ ನೋಡುವಾಗ ನಮಗೆ ಸಾಂಖ್ಯಶಾಸ್ತ್ರ ಇದೆ. ಸಾಂಖ್ಯಯೋಗ ಮತ್ತು ಕರ್ಮಯೋಗ ಎರಡನ್ನ ಪ್ರಧಾನವಾಗಿ ಭಗವದ್ಗೀತೆಯಲ್ಲಿ ಯಾಕೆ ಹೇಳಿದ್ದಾರೆ ಅಂದರೆ, ಈ ಲೋಕದಲ್ಲಿರೋ ಯಾವುದೇ ಸಬ್ಜೆಕ್ಟು ನಿಮಗೆ ಯಾವುದೇ ರೀತಿಯಲ್ಲೂ ಸಹಾಯ ಮಾಡಲಾಗುವುದಿಲ್ಲ. ಭಾಷೆಯನ್ನು ಓದುವುದಕ್ಕೆ ಬರುವುದೊಂದನ್ನು ಬಿಟ್ಟು, ಭಾಷಾ ಅಕ್ಷರ ಇದ್ದರೆ ಭಾಷೆ ಓದ್ಕೊಂಡು ಓದ್ಬೋದು, ಆದರೆ ಕನ್ನಡದಲ್ಲಿ ಇರುವುದು ಕನ್ನಡನೇ ಅರ್ಥ ಮಾಡ್ಕೋತಾ ಇರ್ತಾನೆ. ಅವನು ಯಾವುದೋ ಫ್ರೆಂಚಲ್ಲಿ ಹೇಳೋ ನಮ್ಗೆ ಅರ್ಥ ಆಗಲ್ಲ. ಫ್ರೆಂಚಲ್ಲಿ ಇರೋನಿಗೆ ಕನ್ನಡದಲ್ಲಿ ಇಷ್ಟು ಕೂತ್ಕೊಂಡು ಮುಂದೆ ಉಪನಿಷತ್ತು ಹೇಳೋದು ಆಗದೇ ಇಲ್ಲ. ಆದರೆ ಸಂಸ್ಕೃತದಲ್ಲಿರತಕ್ಕಂಥ ಈ ಉಪನಿಷತ್ತನ್ನು ಓದಿದವರು ಯಾವುದಲ್ಲಿದ್ದು ಹೇಗಿದ್ರು ಕೂಡ ಅವನಿಗೆ ಈ ಪ್ರಕೃತಿ ಅವನಿಗೆ ಗುರುವಾಗಿರುವುದರಿಂದ, ಪ್ರಕೃತಿ ದತ್ತವಾಗಿರುವುದರಿಂದ ಪ್ರತಿಯೊಂದನ್ನು ಕೂಡ ಆ ಭಾಷೆಯಲ್ಲಿ ಆಗಿನ ಕಾಲದಲ್ಲಿ ಶಂಕರ ಭಗವತ್ಪಾದರು ಹಿಂದಿನ ಕಾಲದಲ್ಲಿ
ಅಂದ್ರೆ ಉಪನಿಷತ್ ಕಾಲದಲ್ಲಿ ಅಂತಂದ್ರೆ ವೇದ ಕಾಲಗಳಲ್ಲಿ ಅದನ್ನು ವರ್ಣನೆ ಮಾಡಿದ್ದಾರೆ. ಈಗ ನಾವು ಅದನ್ನು ಭಾಷೆಗೆ ಭಾವಕ್ಕೆ ಅರ್ಥಗಳಿಗೆ ಸಂವೇದನೆಯಿಂದ ತಂದು ನಿಲ್ಲಿಸಿ ಅರ್ಥೈಸಿ ನಿಮ್ಮ ಮನಸ್ಸಿಗೆ ಮುಟ್ಟಿಸಬೇಕು. ಎಷ್ಟಾಗುತ್ತೋ ಎಷ್ಟು ಶಕ್ತಿ ಇದೆಯೋ ನನಗೆ ಗೊತ್ತಿಲ್ಲ, ಎಷ್ಟು ಅರ್ಥ ಆಗಿದೆ ಅಷ್ಟನ್ನು ಹೇಳ್ತಾ ಹೋಗ್ತೀನಿ, ನೀವು ಮನದಟ್ಟು ಮಾಡ್ಕೊಳ್ಳಿ, ತುಂಬ ಇದಕ್ಕೆ ಹೋಗಬೇಡಿ. ಆಮೇಲೆ ಏಕೆಂದರೆ ಇದು ಉಪಾಸನೆಯ ಪ್ರಕರಣವಾಗಿರುತ್ತದೆ. ಶಿಕ್ಷಾವಲ್ಲಿಯಲ್ಲಿ ಉಪಾಸನೆಯನ್ನೇ ಮುಖ್ಯವಾಗಿ ಹೇಳಿರುತ್ತದೆ, ಮುಂದಿನ ವಲ್ಲಿಯಲ್ಲಿ ಜ್ಞಾನವನ್ನು ಹೇಳಿದೆ. ಇವಾಗ ಶಿಕ್ಷಾವಲ್ಲಿಯಲ್ಲಿ ಏನ್ ಹೇಳಿದೆ? ಉಪಾಸನೆ. ಇವಾಗ ನೋಡಿ, ಇದನ್ನ ಮನುಷ್ಯ ಗೊತ್ತಿದ್ದು ಗೊತ್ತಲ್ಲಿದ್ದು ನಮ್ಮ ಭಾರತ ದೇಶದಲ್ಲಿ ತುಂಬಾ ಮಾಡ್ತಾನೆ. ನಮ್ಗೆ ಗೊತ್ತಿಲ್ಲದೇನೆ ಮಾಡೋದು, ಯಾಕಂದ್ರೆ ನಾವು ರಕ್ತಗತ ಒಂದು ಮಣ್ಣಿನ ಗುಣ ಇದು, ನೀರಿನ ಗುಣ ಇದು, ಅನ್ನದ ಗುಣ ಇದು. ಇವಾಗ ಒಂದು ದೇವಸ್ಥಾನಕ್ಕೆ ಹೋಗ್ತೀರಾ ಅಂತ ಇಟ್ಕೊಳ್ಳಿ, ಸುಮ್ಮನೆ ಗಮನಿಸಿ, ಈಗ ನಾನು ಹೇಳೋದನ್ನೆಲ್ಲ ಗಮನಿಸಿ. ಒಳಗೆ ಹೋಗುವಾಗ ಒಬ್ಬ ಫಸ್ಟ್ಲು ಹೋಗುವ ಹೊಸಲನ್ನು ಕಣ್ಣು ಗೊತ್ಕೋತಾನೆ, ಉಪಾಸನೆನ. ಹೋದ ತಕ್ಷಣ ಎಡಗಡೆ ನಲ್ಲಿ ಇರುತ್ತೆ, ಕಾಲು ತೊಳ್ಕೊತಾನೆ, ಹೌದಾ? ಹೋಗುವಾಗಲೇ ಒಳಗಡೆ ಹೋಗ್ತಾ ಇದ್ದೀನಿ. ಉಪಾಸನೆ ಒಂದು ಕ್ರಮ ಏನು? ಒಂದು ಹಣ್ಣು, ತೆಂಗಿನಕಾಯಿ, ಹೂವು, ವೀಳ್ಯದೆಲೆ, ನಂಜನಗೂಡು ಅಲ್ಲೆಲ್ಲ ಹೋದರೆ ದಾರಿಯಲ್ಲ ಬಿಲ್ಪತ್ರ ಯಾವುದೋ ಇದು ಮಾಡ್ತಿರ್ತಾರಲ್ಲ, ಎಲ್ಲನೂ ಇಟ್ಕೊಂಡು ಕುಂಕುಮ ಇಟ್ಕೊಂಡು ಅವನು ಎಷ್ಟು ರೇಟ್ ಹೇಳಿದ್ರು ಮುಖ ಗಂಟು ಹಾಕ್ಕೊಂಡು ಬೈಕೊಂಡು ಭಕ್ತಿ ಒಂದು ಬಿಟ್ಟು ಮಿಕ್ಕಿದೆಲ್ಲ ಇರುತ್ತೆ ಇಟ್ಕೊಂಡು ಒಳಗಡೆ ಭಕ್ತಿಯಿಂದ ಅವನಿಗೆ ಅವನು ದೇವ್ರ ಮುಂದೆ ನಿಂತಾಗಲೂ ಇವನ ಮೇಲೆ ಕೆಲವು ದೇವಸ್ಥಾನಗಳಲ್ಲಿ ಎಲ್ಲ ದೇವಸ್ಥಾನದಲ್ಲಿ ಹಾಗೆ ಒಳಗಡೆ ಹೋದ್ಮೇಲೆ ಕಾಯನ್ನು ಹೂವನ್ನು ಏನಾದರೂ ಇಲ್ಲಿ ಕೊಟ್ಬಿಟ್ಟಿರಿ ಅಂತಾರೆ. ನೀವು ಅಲ್ಲಿಗೆ ಹೋಗಿ ಪೂರ್ವ ತೆಂಗು ಕೂಡ ಆಗಿಲ್ಲ, ಇಲ್ಲೇ ಕೊಟ್ಬಿಟ್ಟದು, ಹೌದಾ? ಆಯ್ತಾ, ಆಮೇಲೆ ಏನು ಸೇವೆ ಬರ್ಸಿದ್ದಿ? ಸೇವಾರ್ಥದ ಪಟ್ಟಿ ಇರುತ್ತೆ. ಯಾವ ಎಲ್ಲ ಸೇವೆಗಳಿಗೂ ಒಂದೇ ಥರದ್ದು ಭಗವಂತನೇ ಸಲ್ಬೋದು, ಹೌದಾ? ಆದರೆ ಒಂದು 100 ರೂಪಾಯಿ ಇರುತ್ತೆ, ಒಂದು 1,000 ಇರುತ್ತೆ. ನಮ್ಮ ಯೋಗ್ಯತೆ ಅನುಸಾರವಾಗಿ ಅದನ್ನೆಲ್ಲ ಯಾವುದೋ ಒಂದು ಚೀಟಿ ತಗೋತಾನೆ, ಕ್ಯೂನಲ್ಲಿ ನಿಂತ್ಕೊಳ್ಳೋಕೆ ನಿಂತ್ಕೋತಾನೆ. ಇದೆಲ್ಲವನ್ನು ಮಾಡ್ತಾ ನಿಂತ್ಕೊಂಡು ತಿರುಪ್ತಿಗೆ ಹೋದಂತೂ ತುಂಬ ನೋಡ್ಬೋದು, ಗೋವಿಂದ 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 ಅಂತ ಇರ್ತಾನಲ್ವೋ. ವೆಂಕಟಾಚಲಪತಿ ಹತ್ರ ಹೋಗ್ತಾನೆ, ಸೇವೆ ಕೊಟ್ಟಿದ್ದೀವಿ ಅಂತ ಅಲ್ಲಿ ಏನು ನೋಡಿದ್ರೆ ತೋಮಾಲೆ ಅದು ಇದು, ಹಾಗೆ ನೀವು ಕೊಟ್ಟಿದ್ದು ಹೂವು ಎಲ್ಲೋ ಇದು ಗೊತ್ತೇ ಇಲ್ಲ, ಹೌದಾ ಇಲ್ವಾ? ಹಾ, ಇದೆಲ್ಲ ಏನು? ಉಪಾಸನೆ ಕ್ರಮಗಳು. ಹೀಗೆ ನಮ್ಮಲ್ಲಿ ಈ ಉಪಾಸನೆ ಅನ್ನತಕ್ಕಂಥದ್ದು ಅದನ್ನೇ ಕುರಿತು ಮಾಡತಕ್ಕಂಥ ಚಿಂತನೆ ಇದೆಯಲ್ಲ, ಇದು ಬಹಳ ಹೆಚ್ಚಿದೆ. ಇಲ್ಲ, ಬೆಳಗಾಗಿದ್ದಾಗಲೂ ಕೂಡ ಸೂರ್ಯ ನಮಸ್ಕಾರ ಮಾಡ್ತಾನೆ, ಯೋಗ ಮಾಡ್ತಾನೆ, ದೇವರ ದಿನ ನಮಸ್ಕಾರ ಮಾಡಿದ ತಕ್ಷಣ ಕುಂಕುಮ ಇಟ್ಕೋತಾನೆ, ವಿಭೂತಿಯೋ ನಾಮೋ ಮುದ್ರೆಯೋ ಇಟ್ಕೋತಾನೆ, ದೇವರ ಹೇಗೆ ಅಂದ್ಕೊಂಡು ವಾದ್ಯ ಬಟ್ಟೆಯಲ್ಲಿ ಬಿದ್ದು ಬೀಳ್ತಾನೆ, ಮಡಿ ಮಡಿ ದೂರ ಇರಿ ಅಂತಾನೆ, ಅವೆಲ್ಲ ತಪ್ಪು, ಅದೆಲ್ಲ ಇಲ್ಲ, ಹೌದಲ್ವಾ? ಹೀಗೆ ಈ ಉಪಾಸನೆ ಇಲ್ಲಿ ಹೇಳಿರುವ ಕ್ರಮಗಳು ಅತ್ಯಂತ ಸರಳ ಮಾಡಿ ಚಿಕ್ಕದು ಮಾಡಿ ಪ್ರತಿ ಮನೆಯಲ್ಲೂ, ಪ್ರತಿ ಗೃಹದಲ್ಲೂ, ಪ್ರತಿ ಸಮಾಜದಲ್ಲೂ ಕೂಡ ನಮ್ಮ ದೇಶದಲ್ಲಿ ನಾವು ಇದನ್ನು ನೋಡಬಹುದು, ಹೌದಲ್ವಾ? ಯಾಕೆಂದರೆ ಈ ಕಾಶಿ ವಿಶ್ವೇಶ್ವರ ನೋಡುವಾಗಲೂ ನಮ್ಮ ಪ್ರಧಾನಿಯವರು ಹೋದಾಗ ಯಜ್ಞಯಾಗಾದಿಗಳನ್ನು ನೀವು ಮಾಡಿ ನೋಡಿದ್ದೀರಾ, ಅಲ್ಲಿ ಒಬ್ಬ ನಿಂತಿರ್ತಾನೆ, ಉದ್ಗ ಹಾಕ್ತಾನೆ, ಉದ್ಕ ಹಾಕ್ತಾನೆ, ನಮಸ್ಕಾರ ಮಾಡಿರ್ತಾನೆ, ಪ್ರದಕ್ಷಿಣೆ ಮಾಡಿರ್ತಾನೆ, ಹೌದಲ್ಲ? ಇದರಲ್ಲಿ ಏನು ಅಂದ್ಕೊಂಡಿದ್ದೀರಿ? ಇದೆಲ್ಲ ಉಪಾಸನೆ. ಉಪಾಸನೆ ಅಂದರೆ ಏನಂತ ಅರ್ಥ ಅಂದರೆ ದೈವವನ್ನು ಪದೇ ಪದೇ ಚಿಂತಿಸಬೇಕು. ನಾನು ಅನ್ನುವುದು ನಾನಲ್ಲ, ನಾನು ನನ್ನದು ಅನ್ನುವುದು ಇಲ್ಲಿ ಯಾವುದೂ ಇಲ್ಲ ಅಂತ ತಿಳ್ಕೋಬೇಕು, ಹೌದಲ್ವ? ಬಸ್ಸಲ್ಲಿ ಒಳಗಡೆ ಕುಳಿತು ಹೋಗ್ತಾ ಇದ್ರೆ ಪ್ರಯಾಣ, ಅದಲ್ವಾ? ಬಸ್ಸೇ ನಮ್ಮ ಮೇಲೆ ಹೊಟ್ಟೋದ್ರೆ ಪ್ರಾಣನೇ ಹೊಟ್ಟೋದು. ಅದರಿಂದ ನಾವು ಇಲ್ಲಿ ಪ್ರತಿಯೊಂದನ್ನು ಅನುಕೂಲವಾಗುವಂತೆ, ದಾರಿ ಸವಿಯುವಂತೆ, ರಹದಾರಿಗೆ ಹೋಗದೆ ಮುಖ್ಯದ್ವಾರದಲ್ಲಿ ಹೋಗತಕ್ಕಂಥದ್ದು ನಮ್ಮ ಭಾರತೀಯ ಸಂಹಿತೆ ನಮಗೆ ಒದಗಿಸಿಕೊಟ್ಟಿದೆ. ಅದೆಲ್ಲವನ್ನು ಒದಗಿಸಿಕೊಟ್ಟಿರೋದು ವೇದ ಮತ್ತು ವೇದಾಂಗದಲ್ಲಿ ಇರತಕ್ಕಂಥ ಕೊನೆಯ ಭಾಗವಾಗಿರೋ ಉಪನಿಷತ್ತುಗಳಲ್ಲಿಯೇ ಎಲ್ಲ ಇರೋದು. ನೀವು ಮದುವೆ ಮಾಡಿ, ತಿಥಿ ಮಾಡಿ, ಮುಂಜಿ ಮಾಡಿ, ಎಲ್ಲನೂ ತೈತ್ತರಿಯದ ಹಲವು ಭಾಗಗಳು ಬರುತ್ತೆ. ಉಪನಿಷತ್ತಿನ ಹಲವಾರು ಮಂತ್ರಗಳೆಲ್ಲ ಮದುವೆಗಳಲ್ಲಿ ಉಪಯೋಗಿಸ್ತಾರೆ. ಸೊ ಋಗ್ವೇದದಲ್ಲಿರೋ ಭಾಗಗಳೆಲ್ಲ ಮದುವೆಗೆ ಬರುತ್ತೆ, ಅದು ಅಥರ್ವಣದಲ್ಲಿ ಇರತಕ್ಕಂಥ ಮಂತ್ರಗಳೆಲ್ಲ ತಿಥಿಗೆ ಬರುತ್ತೆ, ಮತ್ತೆ ಮುಂಜಿಗೆ ಬರುತ್ತೆ. ಅದು ಬರುತ್ತೆ ಅಂತ ಅದನ್ನೆಲ್ಲ ನಾವು ಇನ್ನೂ ಬಳಕೆಯಲ್ಲಿರುವಂತೆ ಸಜೀವವಾಗಿ ಉಳಿಸಿಕೊಂಡಿದ್ದೇವೆ. ಬೆಳೆಸುವುದಕ್ಕಾಗೋದೇ ಇಲ್ಲ ಮನುಷ್ಯಂಗೆ, ಯಾಕೆಂದರೆ ವೇದ ಅನ್ನೋದು ನಿಶ್ಚಿತವಾಗದ್ದು. ಸೊ ಅದನ್ನು ಇಲ್ಲಿ ತೈತ್ತರಿಯದಲ್ಲಿ ಒಮ್ಮೆ ಭಗವಂತನ ಉಪಾಸನೆಗೆ ಬ್ರಹ್ಮಕ್ಕೆ ಬೇಕಾಗಿರ್ತಕ್ಕಂಥ ರೀತಿಯಲ್ಲಿ ಅದನ್ನು ನಮಗೆ ಬಣ್ಣಿಸಿ ಸ್ಫೋಣಿಸಿ ಕೊಟ್ಟಿದ್ದಾರೆ. ಸೂತ್ರೇ ಮಣಿಗಣಾಯವ. ಮತ್ತು ಮುಂದೆ ಹೀಗೆಂದು ಎಲೈ ಪ್ರಾಚೀನ ಯೋಗ್ಯನೇ ಉಪಾಸನೆ ಮಾಡು ಎಂದು ಹೇಳಿಯೂ ಇರುತ್ತದೆ. ನೋಡಿ, ಪ್ರಾಚೀನ ಯೋಗ್ಯನೇ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಪ್ರಾಚೀನ ಯೋಗ್ಯನೇ ಅಂತ ಅರ್ಥ ಅಂದರೆ ಅರ್ಥ ಏನು ಅಂದರೆ ಬಹುಕಾಲದಿಂದ, ಬಹು ಹಿಂದಿನ ಕಾಲದಿಂದ ಇದನ್ನು ಅಭ್ಯಾಸ ಮಾಡಿಕೊಂಡು ಬಂದಿರುವ ಏ ಮನುಕುಲದ ಮನುಷ್ಯನೇ. ಏನೇಳಿ? ನಾವೆಲ್ಲ ಮನುಕುಲದವರು ತಾನೇ ಬಂದಿದ್ದೀವಿ. ನಮ್ಮ ತಂದೆ ಮಾಡಿದ್ರು, ನಮ್ಮ ತಾತ ಮಾಡಿದ್ರು, ಅವರು ಹಿಂದಿನವ್ರು ಮಾಡಿದ್ರು, ನಾವು ಮಾಡ್ತೀವಪ್ಪ. ಮನೇಲಿ ಒಂದು ಬೆಳಗ್ಗೆದ್ದು ಹೊಸಲು ಪೂಜೆ ಮಾಡಬೇಕಪ್ಪ, ಮೇಲ್ಗಡೆ ಇದಿಡಬೇಕಪ್ಪ ಅಂತೆಲ್ಲ ಹಬ್ಬ ಮಾಡಬೇಕು ಅಂದ್ರೆ ಯಾತಕ್ಕೆ ಮಾಡ್ತೀವಿ? ಇದೆಲ್ಲವೂ ನಮಗೆ ಅಭ್ಯಾಸ ಬಲದಿಂದ ಬಂದಿದೆ. ಮತ್ತು ಇದನ್ನು ನಾವು ಎಷ್ಟು ಹಚ್ಚಿಕೊಂಡಿದ್ದೀವಿ ಅಂದರೆ ಒಂದು ದಿವಸ ಬಿಟ್ಟರೆ ಏನಾಗುತ್ತೆ ಎಂಬ ಭಯದ ಮಟ್ಟಿಗೆ
ಭಕ್ತಿಯನ್ನು ಭಯವಾಗಿ ಕನ್ವರ್ಟ್ ಮಾಡಿರೋ ಮಟ್ಟಿಗೆ ಹೇಳ್ಬಿಟ್ಟಿದೆ ಹೊರತು ನಮಗೆ ಬೇರೆ ಯಾವುದು ರೀತಿ ಗೊತ್ತಿಲ್ಲ. ಇಂತಹ ಒಂದು ಗೊಡ್ಡು ಬದ್ಧತೆಯನ್ನು ಬಿಟ್ಟು ನಿಜವಾಗಲೂ ಭಗವಂತನನ್ನು ಆಶ್ರಯಿಸಿ ನಾವು ಬದುಕಿದ್ದೇವೆ. ಯಾಕೆಂದರೆ ಪ್ರಾಣ ಅನ್ನೋದು ಭಗವಂತ, ಪ್ರಾಣಶಕ್ತಿ ಅನ್ನೋದು ಭಗವಂತ, ಪ್ರಕೃತಿ ಅನ್ನೋದು ಭಗವಂತ, ನೀರು ಅನ್ನೋದು ಭಗವಂತ, ಭೂಮಿ ಅನ್ನೋದು ಭಗವಂತ, ಸೂರ್ಯ ಅನ್ನೋದು ಭಗವಂತ, ಅಗ್ನಿ ಅನ್ನೋದು ಭಗವಂತ. ಹೀಗೆ ಎಲ್ಲವನ್ನ ಭಗವಂತನಾಗಿ ಭಗವಂತನಲ್ಲಿ ನೋಡುತ್ತಾ ನೋಡುತ್ತಾ ಅದೆಲ್ಲವೂ ಅವನಿಗೆ ನೈವೇದ್ಯವಾಗಿರುವುದೇ ನಾನು ಬದುಕಿರುವುದಕ್ಕೆ ಪ್ರಸಾದ ರೂಪದಲ್ಲಿ ದಿನನಿತ್ಯವೂ ಈ ಶರೀರಕ್ಕೂ ಬಂದು ಅದು ನನಗೆ ನಾನು ನಾನು ಅನ್ನುವುದಕ್ಕೂ ಕಾರಣವಾಗಿದೆ ಅಂತ ನಾವು ತಿಳಿಯುವುದೇ ಉಪಾಸನೆ, ಚಿಂತನೆ, ಬೇರೆ ಏನೂ ಇಲ್ಲ. ಮುಂದಕ್ಕೆ ಉಪಾಸನೆ ಎಂದರೆ ಶಾಸ್ತ್ರೋಕ್ತವಾದ ಆಲಂಬನವನ್ನು ಕುರಿತು ಶಾಸ್ತ್ರದಲ್ಲಿ ಹೇಳಿರುವಂತೆ ಸಮಾನವಾದ ಪ್ರತ್ಯಯಗಳನ್ನು ಬೇರೆಯ ವಿಷಯದ ಪ್ರತ್ಯಯಗಳ ಬೆರಕೆ ಇಲ್ಲದೆ ಪ್ರವಾಹವಾಗಿ ನಡೆಸಿಕೊಂಡು ಹೋಗುವುದು. ಸತ್ಯವಾದಿ ಉಪಾಸನೆ ಎಂದರೆ ಶಾಸ್ತ್ರೋಕ್ತವಾದ ಆಲಂಬನವನ್ನು ಕುರಿತು ಶಾಸ್ತ್ರದಲ್ಲಿ ಹೇಳಿರುವಂತೆ ಸಮಾನವಾದ ಪ್ರತ್ಯಯಗಳನ್ನು ಬೇರೆಯ ವಿಷಯದ ಪ್ರತ್ಯಯಗಳ ಬೆರಕೆ ಇಲ್ಲದೆ ಪ್ರವಾಹವಾಗಿ ನಡೆಸಿಕೊಂಡು ಹೋಗುವುದು. ಉದಾಹರಣೆಗೆ ನೀ ಏನ್ ಮಾಡಿದ್ರಿ, ಇಲ್ಲಿ ನಿಮ್ಗೆ ಅರ್ಥ ಆಗ್ಬೇಕಾದ್ರೆ ಇವಾಗ ನಿಮ್ಗೆ ಗೊತ್ತಿರೋದು ನೋಡಿ, ಪಂಚಭೂತಗಳಿದೆ. ಪಂಚಭೂತಗಳನ್ನ ಒಂದಕ್ಕೆ ಒಂದನ್ನ ತಗಲಿಸದೆ ಬೇರೆಯದಾಗಿ, ಈಗ ಆಕಾಶ ಅಂದರೆ ಆಕಾಶದಲ್ಲಿ ಎಲ್ಲವೂ ಇದೆ ಅಂತ ಹೇಳ್ಬಿಡ್ತೀವಿ. ಎಲ್ಲವೂ ಇದೆ ನಮ್ಗೆ ಹೆಂಗೆ ಗೊತ್ತಿರುತ್ತೆ? ಆಕಾಶ ಬಿಟ್ಟು ಮುಖ್ಯ ನಾಲ್ಕನ್ನ ಉಪಾಸನೆ ಮಾಡೋದಕ್ಕೆ, ಯಾಕೆಂದ್ರೆ ಅವರು ಅಮೂರ್ತ, ಅದನ್ನು ಮಾಡೋಕ್ಕಾಗಲ್ವಲ್ಲ. ಮೂರ್ತ ಅಂದರೆ ಭೂಮಿ ಮತ್ತು ಗಾಳಿ, ನೀರು ಮತ್ತು ಅಗ್ನಿ, ಮೂರಲ್ವಾ. ಮೂರಲ್ಲಿ ಪ್ರತ್ಯಯಗಳ ಬೇರೆ ಇಲ್ಲದೆ, ಈಗೇನಂದರೆ ನೀರನ್ನ ಅಗ್ನಿ ಆದ ಮೇಲೆ ನೀರು ಬರುತ್ತೆ, ಆದರೆ ಅಗ್ನಿಯನ್ನು ಆರಿಸುವುದಕ್ಕೆ ನೀರೇ ಬೇಕು, ಹತ್ತಿಸುವುದಕ್ಕೆ ಈ ನೀರು ನುಯ್ದ್ರೆ ಅಗ್ನಿ ಹತ್ಕೊಳ್ಳಲ್ಲ, ಹೌದಲ್ವಾ? ಸೊ ಅದರ ಪ್ರತ್ಯಯ ಏನು ಅದನ್ನ ನೋಡ್ಬೇಕು. ಇವಾಗ ಅಗ್ನಿನ ತಕ್ಷಣ ಅಗ್ನಿಗೆ ಇರತಕ್ಕಂಥದ್ದೇನು, ಒಂದು ಶಾಖ, ಒಂದು ಬೆಳಕು, ಇದನ್ನು ಇದಕ್ಕೆ ಪ್ರತ್ಯಯವಾಗಿ ಯಾವ್ಯಾವ್ದು ಇದೆ ನಮ್ಗೆ ನೋಡ್ಕೊಂಡ್ಬಂದ್ರೆ ಬೇರೆ ಎಲ್ಲ ಅಗ್ನಿ ರೂಪಗಳದಿದೆ, ಆಗ ಕ್ಯಾಂಡ್ಲ್ ಇದೆ, ಅದಿದೆ, ಆಮೇಲೆ ನೋಡಿದ್ರೆ ಸೂರ್ಯ ಇದ್ದಾನೆ ಮೇಲ್ಗಡೆ, ಸೂರ್ಯನಿಗೆ ಶಾಖನೂ ಇದೆ, ಇದು ಇದೆ. ಆದ್ದರಿಂದ ಈ ಅಗ್ನಿ ಅನ್ನತಕ್ಕಂಥದ್ದು ಸೂರ್ಯನ ರೂಪದಲ್ಲಿ ನಾವು ಕಾಣಬಹುದು. ಸೊ ಪ್ರತ್ಯಕ್ಷ ಬ್ರಹ್ಮ ಎರಡನ್ನು ನೀವು ನೋಡ್ಬೋದು, ಯಾವುದೋ ಬೇರೆ ಬೇರೆ ಇಲ್ಲ, ಹೌದಲ್ವಾ? ಈ ನೀರು ಅನ್ನುವುದು ಮೋಡದ ರೂಪದಲ್ಲಿದೆ. ಮೋಡವು ನೀರಿಗೂ ಇರತಕ್ಕಂಥ ಅಂತರ ಏನು ಅಂದರೆ ಇದು ನೀರಾಗಿ ನಮಗೆ ಉಪಕರಿಸುತ್ತದೆ, ಆದರೆ ಈ ನೀರು ಬರಬೇಕಾದ್ರೆ ಮೋಡ ಇರಬೇಕು. ಮೋಡವು ತೆಳಗಿಂದ ಮೇಲಕ್ಕೆ ಹೋಗುತ್ತದೆ, ಸೂರ್ಯ ಬೇಕು. ಸೊ ಒಂದಕ್ಕೊಂದಕ್ಕೆ ಎಷ್ಟು ಲಿಂಕ್ ಇದೆ ನೋಡಿ. ಸೂರ್ಯನು ಇದನ್ನು ಕರಗಿಸಿದಾಗ ಮೋಡವು ನಮಗೆ ಮಳೆಯಾಗಿ ತೆಳಗಡೆ ಬರುತ್ತದೆ, ಹೌದಲ್ವೋ? ಅದರಿಂದ ಮೋಡ, ಮಳೆ, ನೀರು, ಭೂಮಿ, ಭೂಮಿಯಲ್ಲಿ ನಾವು ಪಡೆಯತಕ್ಕಂಥ ಎಲ್ಲ ಫಲಗಳು, ಬೇರೆ ಬೇರೆ ಇದು ಎಲ್ಲಗಳು ಎಲ್ಲವೂ ಕೂಡ ಒಂದಕ್ಕೊಂದು ಇಂಟರ್ಲಿಂಕ್ಡ್. ಹೀಗೆ ಇಂಟರ್ಲಿಂಕ್ಡ್ ಆಗಿರತಕ್ಕಂಥದ್ದು ಪರಮಾತ್ಮನ ಜಾಲ, ಇದೇ ಪ್ರಕೃತಿ ಅಂತ ಕರೆಯೋದು ಅಂತ ಆರಾಧನೆ ಮಾಡೋದು. ಇದಲ್ಲದೆ ಗುರುವನ್ನು ಉಪಾಸನೆ ಮಾಡುತ್ತಾನೆ, ರಾಜನನ್ನು ಉಪಾಸನೆ ಮಾಡುತ್ತಾನೆ ಎಂದು ಹೇಳುವಾಗ ಉಪಾಸನೆ ಎಂಬ ಶಬ್ದದ ಅರ್ಥವು ಲೋಕದಲ್ಲಿ ಪ್ರಸಿದ್ಧವೂ ಆಗಿದೆ. ಲೋಕದಲ್ಲಿ ಅಂದ್ರೆ ವೈದಿಕವಲ್ಲದ ಸಂಸ್ಕೃತ ಭಾಷೆಯಲ್ಲಿ ಪ್ರಸಿದ್ಧವಾಗಿದೆ. ಅಂದ್ರೆ ಅರ್ಥ ಏನು ಅಂದ್ರೆ ಗುರುವನ್ನ ಅವನು ಪ್ರಾರ್ಥಿಸುತ್ತಾನೆ, ಆರಾಧಿಸುತ್ತಾನೆ. ಯಾತಕ್ಕೆ? ಜ್ಞಾನಕ್ಕೆ. ಗುರುವಿನ ಉಪಾಸನೆಯಿಂದ ರಾಜನ ಉಪಾಸನೆಯಿಂದ ರಾಜನ ಉಪಾಸನೆಯಿಂದ ದ್ರವ್ಯ, ಗುರುವಿನ ಉಪಾಸನೆಯಿಂದ ಜ್ಞಾನ, ಎರಡು ಸಂಪಾದನೆ ಇವನಿಗೆ. ಯಾರಿಗೆ? ಶಿಷ್ಯನಾದವನಿಗೆ. ಸೊ ಶಿಷ್ಯನ ದೃಷ್ಟಿಯಿಂದ ಅವನು ಎಷ್ಟು ವಿನಯವಾಗುವುದು, ವಿದ್ಯಾವಂತನಾಗುವುದಕ್ಕೆ ಅನುಕೂಲವಾಗತಕ್ಕಂಥದ್ದು, ಅವನಿಗಿರತಕ್ಕಂಥ ಸಂಹಿತೆಗೆ ಹೋಗೋದಕ್ಕೆ ಮುಂಚೆ ಇರಬೇಕಾದ ಮನೋಧರ್ಮ, ಮಾನವ ಧರ್ಮ, ಉಪಾಸನೆಯ ಧರ್ಮ, ಅರ್ಚನಾ ಧರ್ಮ ಅಂತ ಇಲ್ಲಿ ಹೇಳಿದೆ. ಅಂದರೆ ಯಾವ ಈ ಜಗತ್ತಲ್ಲಿರುವುದೆಲ್ಲವೂ ನಮಗೆ ಯಾವುದಾದ್ರೂ ಒಂದರಿಂದ ಬಂದಿರಬೇಕು, ಅಲ್ವಾ? ಈ ಶರೀರ ಕೂಡ ಅಪ್ಪ ಅಮ್ಮಂದಿರಿಂದ ಬಂದಿರಬೇಕು, ಹೌದಲ್ವ? ಸೊ ಅಪ್ಪ ಅಮ್ಮಂದಿರಿಂದ ಮಾತೃದೇವೋಭವ ಪಿತೃದೇವೋಭವ ಯಾಕೆ ಹೇಳೋದು ನಾವು? ಅವರಿಂದ ಈ ಶರೀರ ಬಂದು ಈ ಜೀವಕ್ಕೆ ಶರೀರ ಸಿಕ್ಕಿದೆ, ಹೌದಲ್ವ? ಸೊ ಹಾಗೆಯೇ ಗುರುವಿಂದ ನನಗೆ ಜ್ಞಾನ ಬಂದಿದೆ. ಹಾಗೆಯೇ ನಮಗೆ ಬೇರೆ ವಿಚಾರಗಳಲ್ಲಿ ರಾಜ, ಆಗ ಕಾಲದಲ್ಲಿ ರಾಜ ಅಂತ ಯಾಕೆ ಬರೋದು ಅಂದ್ರೆ ಆಗ ರಾಜ ಇದ್ದ, ಈಗ ರಾಜ ಇಲ್ವಲ್ಲ, ಆಫೀಸರೇ ಆಫೀಸರ್ ನಮಗೆ ಸಂಬಳ ಕೊಡ್ತಾನೆ, ಅವನೇನೆ ಮುಖ್ಯ, ಹೌದಲ್ವ? ಯಾರು ಸಂಸ್ಥೆ ನಮಗೆ ಸಂಬಳ ಕೊಡುತ್ತೆ, ಅವರೇ ಇನ್ಫೋಸಿಸ್ ಕೆಲಸದಲ್ಲಿದ್ವಿ, ಅವರೇ ನೀವೇ ಸ್ವಾಮಿ ಗುರು ಅನ್ನೋದು ಅಲ್ವಾ? ಈಗ ಎಲ್ಲವೂ ಕೂಡ ವ್ಯಕ್ತಿಗತವಾಗಿ ಬದಲಾಗಿದೆ, ಪರ್ಸಾನಿಫೈ ಆಗಿದೆ, ವಿಸ್ತಾರವಾಗಿದೆ. ಆದರೆ ಎಲ್ಲವೂ ಒಂದಕ್ಕೊಂದು ಮೇಲಿದೆ, ರಿಲೇಟಿವ್ ಟರ್ಮಲ್ಲಿದೆ. ಎಲ್ಲವನ್ನ ಎಲ್ಲರೂ ಆರಾಧನೆ ಮಾಡಬೇಕು, ಹೌದಲ್ವ? ಮೂರನೇ ಮಹಡಿ ವಿಧಾನಸೌಧಕ್ಕೆ ಹೋದರೆ ಇದು ಮುಖ್ಯಮಂತ್ರಿಗಳ ಕಚೇರಿ, ಅಲ್ಲಿ ಬೇರೆ ಯಾರು ಕೂತ್ಕೊಳ್ಳಲ್ಲ, ಮುಖ್ಯಮಂತ್ರಿನೇ ಕೂತ್ಕೊಳ್ಳೋದು, ಹೌದಾ?
ಇನ್ನೊಂದು ಕಡೆ ಬೇರೆ ಮಂತ್ರಿದ್ದ ಅವನಿಗೆ ಬೇರೆ ಜಾಗ ಇದೆ ಆತರ. ಹಾಗೆ ನಮ್ಮ ಮನಸ್ಸಿನಲ್ಲಿ ಒಂದೊಂದಕ್ಕೆ ಒಂದೊಂದು ಕೊಡಬೇಕಾದ್ರಿಲ್ಲ, ಅಧ್ಯಾತ್ಮದಲ್ಲಿ ಇಲ್ಲ, ಎಲ್ಲವೂ ಏಕರೂಪದಲ್ಲಿದೆ ಅಲ್ವ. ತತ್ವಮಸಿ ಏಕಮೇವ, ಎಲ್ಲವೂ ಚೈತನ್ಯವೇ. ವಿಶುದ್ಧ ಚೈತನ್ಯವನ್ನು ಬ್ರಹ್ಮ ಅಂತಾರೆ, ವಿಶುದ್ಧ ಚೈತನ್ಯವು ಶರೀರದಲ್ಲಿರುವಾಗ ಆತ್ಮ ಎನ್ನುತ್ತಾರೆ, ಬೇರೆ ಏನಿಲ್ಲ. ಜೀವಾತ್ಮ ಎನ್ನುತ್ತಾರೆ, ಬೇರೆ ಏನಲ್ಲ. ಅಂದರೆ ತುಂಡಾಗಿರುವಾಗ, ಪುಟ್ಟದಾಗಿರುವಾಗ ಜೀವಾತ್ಮನೆಂದು, ಬ್ರಹ್ಮಾಂಡದ ದೃಷ್ಟಿಯಿಂದ ಅದನ್ನು ಬ್ರಹ್ಮನೆಂದು ಕರೆಯುತ್ತಾರೆ. ಹಾಗಾದರೆ ನಾವು ಬ್ರಹ್ಮನನ್ನು ತಿಳಿಯುವ ಮೊದಲು ಇವಾಗ ಏನು ಮಾಡ್ತಾ ಇದ್ದೀವಿ, ಬ್ರಹ್ಮಾಂಡವನ್ನು ತಿಳಿತಾ ಇದ್ದೀವಿ. ಹಾಗೆಯೇ ಪಿಂಡವನ್ನು ತಿಳಿಯುವಾಗ ಪಿಂಡಾಂಡವನ್ನು ತಿಳಿತೀವಿ. ಹಾಗೆ ಒಂದೊಂದಕ್ಕೆ ಒಂದೊಂದಕ್ಕೆ ಅರ್ಥ ಆಗೋದಕ್ಕೆ ಭಾಷೆ ಬಳಸಿರೋದು ಹೊರತು, ಆದರೆ ಭಾವದಲ್ಲಿ ಎಲ್ಲವೂ ಏಕವಾಗಿದೆ. ಹೇಗೆ ಏಕವಾಗಿದೆ ನೋಡಿ. ಯಾವನು ಗುರುವೇ ಮೊದಲಾದವರನ್ನು ಒಂದೇ ಸಮನೆ ಉಪಚರಿಸುತ್ತಾನೋ ಅವನು ಉಪಾಸನೆ ಮಾಡುತ್ತಾನೆ ಎನ್ನುತ್ತಾರಲ್ಲವೇ, ಮತ್ತು ಅವನು ಆ ಉಪಾಸನೆಯ ಫಲವನ್ನು ಪಡೆದುಕೊಳ್ಳುತ್ತಾನೆ ಎಂಬುದು ಪ್ರಸಿದ್ಧವೇ. ಹಿಂದಿನ ಕಾಲದಲ್ಲಿ ಶಿಷ್ಯ ಗುರುಗಳು ಮನೆಗೆ ಬರ್ತಾನೆ ಅಂದರೆ ಅವನು ಪರಿಪೂರ್ಣವಾಗಿ ಜ್ಞಾನವನ್ನು ಸಂಪಾದಿಸಿದ ನಂತರವೇ ಆ ಗುರುಕುಲದಿಂದ ಆಚೆ ಹೋಗ್ತಾ ಇದ್ದ. ಅಲ್ಲಿವರೆಗೂ ಗುರುಗಳು ಅವನ್ನ ನೋಡ್ಕೋಬೇಕಾಗಿತ್ತು. ಅಂತೇವಾಸಿ ಅಂತ ಅವನಿಗೆ ಹೆಸರು, ಶಿಷ್ಯನಿಗೆ ಏನು ಹೆಸರು, ಅಂತೇವಾಸಿ ಅಂತ ಹೆಸರು. ಅಂತೇವಾಸಿ ಅಂದ್ರೆ ಶಿಷ್ಯ ಅಂತ. ಅವನು ಗುರುಗಳ ಹತ್ರ ಕೊಟ್ಟವನು. ಅವನ ತರ ನೂರಾರು ಜನ ಶಿಷ್ಯನ ಇರ್ತಿದ್ರು ಗುರುಗಳ ಹತ್ರ. ಹಾಗಾದ್ರೆ ಆ ಗುರುಗಳು ಇವ್ರನ್ನೆಲ್ಲರಿಗೂ ಊಟ ಬಟ್ಟೆ ವಸತಿ ಎಲ್ಲ ತಾವೇ ಕೊಡೋರು. ಅದರಿಂದ ರಾಜರು ಗುರುಗಳು ಎಲ್ಲರಿಗೂ ಅವ್ರಿಗೆ ಹಸುಗಳನ್ನ 1000 ಹಸು, ಅದು 100 ಹಸು, 200 300 ಹಸು ಕೊಡೋರು. ಆಶ್ರಮ ಸುತ್ತಲೂ ಜಾಗ ಇರೋದು, ಶಿಷ್ಯರೆಲ್ಲ ಬೆಳೆಯೋರು ಅಚ್ಚುಕಟ್ಟಾಗಿ. ಹೇಗೆ ನೀವು ಹೇಳ್ತಿರಲ್ಲ ಎಲ್ಲ ಕರ್ಕೊಂಡೋಗ್ತೀನಿ ಅಂತ. ಆ ಥರ ಜಾಗನೇ ಹಿಂದೆ ಎಲ್ಲ ಇತ್ತು, 100 ಎಕರೆ ಇತ್ತು, ಹೌದಲ್ವಾ. ಈಗ 1000 ಎಕರೆ ಜಮೀನಿದ್ದು ನೀವೆಲ್ಲರೂ ನನ್ನ ಜೊತೆನೇ ಇದ್ದರೆ, ಅಡುಗೆಯವ್ರಿಗೆ ಹಿಡಿಯೋರು ಇದ್ದರೆ ಏನು ಆರಾಮಾಗಿರೋಕ್ಕೆ ಏನು, ನಮಗೆ ಯಾರಕ್ಕೆ ಸಾಕಾಗಿಲ್ಲ ನಮ್ಮ ಮೇಲೆ. ಯಾಕೆಂದ್ರೆ ಸ್ವಾರ್ಥ ಏನಿಲ್ಲ ನಮಗೇನಿಲ್ಲ, ಎಲ್ಲರಿಗೂ ಡೈಲಿ ಅಡುಗೆ ಮಾಡ್ತೀವಿ, ಏನಡುಗೆ ಮಾಡ್ತೀವಿ, ಪಾಯಸ ಚಿತ್ರಾನ್ನ ಮಾಡ್ತೀವಿ ಡೈಲಿ. ಯಾರು ಮಾಡೋರು, ಎಲ್ಲ ಶಿಷ್ಯರೇ ಮಾಡ್ತಾರೆ. ಇದೆಲ್ಲವೂ ಯಾರದು, ಶಿಷ್ಯರು. ಹಾಗೆ ಹಿಂದೆ ಇತ್ತು, ಈಗ ಇಲ್ಲ ಅಲ್ವಾ. ಒಂದು ದಿವಸ ಗುರುಗಳು ಒಂದು ಊಟ ಹಾಕಿದ್ರೆ ಮುಖ ಹೆಂಗೆ ಮಾಡ್ಕೋತಾರೆ, ಗುರುಗಳಿಗೆ ಇಲ್ಲ, ಗುರುಗಳೇನು ಮಾಡಿಕೊಟ್ಟರು. ಅದರಿಂದ ಈಗಿನ ಕಾಲದ್ದಲ್ಲ, ಆಗ ಇದ್ದದ್ದನ್ನು ವರ್ಣನೆ ಮಾಡಿದ್ದಾರೆ. ನೀವು ಆ ಭಾಗನೆಲ್ಲ ಕಟ್ ಮಾಡಿ ಬಿಸಾಕ್ಬಿಡಿ ಅಲ್ಲಿ. ಈಗೇನಂದ್ರೆ ಎಲ್ಲರೂ ಸ್ವಸಾಮರ್ಥ್ಯ ಇರೋದ್ರಿಂದ ಈಗಿನಕ್ಕೆ ಈಗಿನ ಇದೇ ಕುಟುಂಬದ ವ್ಯವಸ್ಥೆನೇ ಬೇರೆ, ಆಗಿನ ಸಮಾಜ ವ್ಯವಸ್ಥೆಯೇ ಬೇರೆ ಅಂತ ಭಾವಿಸಿ ಉಪಾಸನೆ ಮಾಡಬೇಕು, ಅರ್ಚಿಸಬೇಕು, ಅದನ್ನೇ ಪದೇ ಪದೇ ಚಿಂತಿಸಬೇಕು. ಅದಕ್ಕೆ ಆದ್ದರಿಂದ ಇಲ್ಲಿಯೂ ಯಾವಾತನು ಹೀಗೆಂದು ತಿಳಿಯುವನು, ಅವನು ಪ್ರಜೆ ಮುಂತಾಗಿ ಸ್ವರ್ಗದವರೆಗಿನ ಫಲಗಳಿಂದ ಕೂಡಿಕೊಳ್ಳುತ್ತಾನೆ. ನೋಡಿ, ಹಿಂದಿನ ಕಾಲದಲ್ಲಿ ಪ್ರಜೆಯ ಮುಂತಾದ ಫಲಗಳನ್ನು ಪಡೆದುಕೊಳ್ಳುತ್ತಾನೆ. ಪ್ರಜೆ ಅಂದ್ರೆ ಸಂತಾನ ಅಂತ ಅರ್ಥ. ಹಿಂದಿನ ಕಾಲದಲ್ಲಿ ಆಸ್ತಿ ಉಳಿಸೋದಿಕ್ಕೆ ಬೆಳೆಸೋದಿಕ್ಕೆ ಸಂತಾನವನ್ನು ಬಯಸ್ತಾ ಇದ್ರು ದಂಪತಿಗಳು, ಹೌದಲ್ವಾ. ಈಗ ಬಯಸದೇ ಇದ್ರೂ ಸಂತಾನ ಬರುತ್ತೆ, ಬೇಡವೇ ಬೇಡಪ್ಪ ಸಂತಾನ ಅನ್ನೋ ಸ್ಟೇಜಿಗೆ ಬಂದ್ಬಿಟ್ಟಿದೆ. ಜನಸಂಖ್ಯೆ ಎಷ್ಟು ಜಾಸ್ತಿ ಆಗಿದೆ ಅಂದರೆ ಬೇಡವೇ ಬೇಡ ಅಂತ. ಮ್ಯಾಕ್ಸಿಮಮ್ ಅಂದರೆ ಏನು, ನಮ್ಮ ಮುಪ್ಪಿನ ಕಾಲದಲ್ಲಿ ಇವನು ನಮಗೆ ಆಗಬಹುದು ಅಂತ ಒಂದು ಅಪನಂಬಿಕೆ ಮೇಲೆ, ಏನೋ ಮಾಡ್ಬೋದೇನೋ ಇವನು ಅನ್ನೋ ಭರವಸೆ ಮೇಲೆ ಸಂತಾನ ಮಾಡ್ಕೋಬೇಕು. ಸೊ ಯಾರು ಇದನ್ನು ತಪ್ಪಾಗಿ ವಾಸಬಾರ್ದು, ನಮಗೆ ಸಂತಾನ ಇಲ್ಲ ತುಂಬ ಒಳ್ಳೆಯದಾಯಿತು, ಸಂತಾನ ಒಂದೇ ಒಂದಿದೆ ಪರವಾಗಿಲ್ಲ, ಎರಡು ಮೂರು ಇದೆ ಬಂತು ನಿಮಗೆ ಕಾಟ, ಈ ಥರ ನಾವೇನೋ ಈಗಿನ ಕಾಲಕ್ಕೆ ಹೊಂದಿಸ್ಕೋಬೇಕು. ಆಗ ಕೂಡ ಈಗ ಕೂಡ ಪ್ರಜಾ ಅಂದರೆ ಸಂತಾನ ಅಂತ. ಆಗ ಅವ್ರು ಹೇಳೋ ಕಾಲದಲ್ಲಿ ನಮ್ಮ ದೇಶದಲ್ಲಿ ಎಷ್ಟೋ ಸಮ್ 10 crores ಒಳಗಡೆ ಇದ್ರು ಅಂತ ಕಾಣುತ್ತೆ ಜನ. ಎಷ್ಟೋ ಸಾವಿರಾರು ಲಕ್ಷಾಂತರ ವರ್ಷಗಳ ಹಿಂದೆ ಉಪನಿಷತ್ ಕಾಲದಲ್ಲಿ ಇಲ್ಲಿ ಅಲ್ಲೊಬ್ರಿಲ್ಲೊಬ್ರು ಕಾಡುಗಳೇ ಜಾಸ್ತಿ, ನಾಡೇ ಇರಲಿಲ್ಲ, ನಾಗರಿಕತೆನೇ ಇರಲಿಲ್ಲ. ಆಮೇಲೆ ತಾನೇ ನಾವು ಕರ್ಕೊಳ್ಳೋದು ನಾಗರಿಕತೆ ಅದು ಇದು ಅಂತ ಇಲ್ಲ ಅಲ್ವಾ. ಹೌದು ತಾನೇ, ಈಗ ಬೆಳೆದಂತೆಲ್ಲ ಈಗ ಏನಾಗಿದೆ, ವ್ಯವಸ್ಥೆ ಬದಲಾಗಿದೆ. ಅದೇ ನಾವು ಇಲ್ಲಿ ಉಪಾಸನೆ ಮಾಡುವಾಗ, ದೈವ ಚಿಂತನೆ ಮಾಡುವಾಗ ಈ ಲೋಕದ ಚಿಂತನೆ ಏನೂ ಮಾಡಬೇಕಾಗಿಲ್ಲ. ಈ ಲೋಕದ ಚಿಂತನೆಯಲ್ಲಿ ಸಂತಾನನೂ ಬರುತ್ತೆ, ಹೌದಲ್ವಾ. ಆಯುಷ್ಯ ಆರೋಗ್ಯ ಸಂತಾನ ಇದ್ಯಾವುದೂ ಇಲ್ಲಿ ಆಧ್ಯಾತ್ಮಿಕವರೆಗೆ ಬರಬೇಕಾದಿಲ್ಲ. ಯಾಕೆಂದರೆ ಹಿಂದಿನ ಕಾಲದಲ್ಲಿ ಒಂದು ಎರಡು ಇದ್ದರೆ ಮಕ್ಕಳನ್ನು ಗುರುಕುಲಕ್ಕೆ ಕಳಿಸ್ಬಿಡೋರು, ಓದ್ಕೊಂಡು ಬರಲಿ ಮಾಡ್ಕೊಂಡು ಬರಲಿ ಅಂತ, ಹೌದಿಲ್ಲ. ಪ್ರಹ್ಲಾದನು ಕೂಡ ಒಬ್ಬನೇ ಆಗಿದ್ರು ಗುರುಕುಲಕ್ಕೆ ಹೋಗಿದ್ದ ಕಲ್ತ್ಕೊಳ್ಳೋಕ್ಕೆ. ಪುರಾಣದಲ್ಲೇ ಆ ಮಾತುಗಳು ಬರ್ತದೆ, ಇದು ಅದು ಹಿಂದಿನದು ವೇದಕಾಲದ ಮಾತುಗಳು ಅಂದರೆ. ಅವಾಗೆಲ್ಲರೂ ಕೂಡ ಹಾಗಿದ್ರು, ಈಗ ಹಾಗಿಲ್ಲ ಅಲ್ಲ. ಒಂದು ಕಾಲದಲ್ಲಿ ಈ ತ್ರೇತಾಯುಗದಲ್ಲಂತೂ ಒಬ್ಬ ಇದ್ದರೆ ಗುರುಗಳನ್ನು ಯಜ್ಞಾಗದಿಗಳನ್ನು ಸಂರಕ್ಷಣೆ ಮಾಡೋದಕ್ಕೆ ಒಬ್ಬ ಹುಡುಗನ ಧನುರ್ಭಾವಿದ್ಯೆ ಕಲಿಸಿ ಕಲಿಸೋರು. ಆಮೇಲೆ ಆ ಗುರುಗೆ ಯಜ್ಞ ಆಗಾದಿಗಳ ಜೊತೆಗೆ ಬಿಲ್ ವಿದ್ಯೆ ಮಂತ್ರ ಅದು ಇದು ಎಲ್ಲ ಬರ್ತಾಯಿತ್ತು. ಅಂಥವನ್ನ ಗುರು ಮಾಡೋರು. ಈಗ ಆ ಥರ ಗುರು ಎಲ್ಲಿ ಸಿಗ್ತಾರೆ? ಒಂದೊಂದು ಸಬ್ಜೆಕ್ಟ್ ಒಬ್ಬೊಬ್ಬ ಗುರು,
ಅದು ಅವನು ಹೇಳ್ಕೊಟ್ರ ಆದ್ರೆ ಇಷ್ಟ ಇದ್ರೆ ಎಷ್ಟು ಬರ್ತಾ ಅಷ್ಟು ಹೇಳ್ಕೊಟ್ಟ ಇಲ್ಲಿ ಇಲ್ಲವೇ ಇಲ್ಲ. ಅದರಿಂದ ದ್ರವ್ಯಾರ್ಜನೆಗೆ ಬೇಕಾಗಿರೋ ವಿದ್ಯೆಗೆ ಈ ಜಗತ್ತು ಅಂಟಿಕೊಂಡು ಬಿಟ್ಟಿದೆ. ಸೊ ಅಧ್ಯಾತ್ಮ ವಿದ್ಯೆಗೆ ಬೇಕಾದ ವಿದ್ಯೆಯನ್ನು ತಿಳಿಸುವುದಕ್ಕೆ ಬಹಳ ಕಡಿಮೆ ಜನ ಇದ್ದಾರೆ. ಅದರಲ್ಲೂ ಕೆಲವರಿಗೆ ಮಾತ್ರ ಈ ವಿಚಾರಗಳು ಅನುಸಂತಾನವಾಗಿ ಬೆಳೆದಿದೆ. ಆದ್ದರಿಂದ ಸಂತಾನ ಎಂದರೆ ದಂಪತಿಗಳು ತಮ್ಮ ಹೊಟ್ಟೆಯಲ್ಲೇ ತಾವು ಹೆತ್ತ ಮಗುವೆ ಆಗಿರಬೇಕಾಗಿಲ್ಲ. ಗುರುಗಳಿಗೂ ಕೂಡ ತಮ್ಮ ಶಿಷ್ಯನೇ ಮಗನಂತೆ, ಅವನನ್ನು ಮುಂದುವರ್ಸೋಕೆ ಬಿಡ್ತಾರೆ. ನೋಡಿ, ಎಲ್ಲ ಬಂದಿದ್ದಲ್ಲ ಆಚಾರ್ಯರೆಲ್ಲ ಹೇಗೆ ಬಂದಿದ್ದು, ಅವರವರ ಗುರು ಪರಂಪರೆ ಹೇಳುವಾಗ ಅದೇ ಸಂತಾನ. ಆಮೇಲೆ ಬಂದು ಆಮೇಲೆ ರಾಮಾನುಜರು ಶಂಕರಾಚಾರ್ಯ ಆದಮೇಲೆ ರಾಮಾನುಜರು ಮಧ್ಯರು ಬಂದರು. ಆಮೇಲೆ ಬೇಕಾದಷ್ಟು ಬಂದು ಆಶ್ರಮಗಳು ಬೆಳೆದವು. ಬೇರೆ ಬೇರೆ ಆಶ್ರಮಗಳಿರ್ತಕ್ಕಂಥ ಋಷಿಗಳು ಮುನಿಗಳು ಬಂದು ಈಗ ಪ್ರತಿಯೊಂದು ಮನೆಯಲ್ಲೂ ಒಬ್ಬೊಬ್ಬರು ಗುರುಗಳು. ಎಲ್ಲರೂ ಹೇಳೋರೇ ಆದರೂ ಕೇಳೋರೇ ಇಲ್ಲ, ಅದೇ ಬಂದ್ಬಿಟ್ಟಿದೆ. ಅದರಲ್ಲಿ ಅಧ್ಯಾತ್ಮ ವಿಚಾರವನ್ನು ಒತ್ತಟ್ಟಿಗಿತ್ತು ಬದುಕೋ ಮಾರ್ಗನೇ ಹೇಳ್ತಿರ್ತಾರೆ. ನಾನು ಮೊದಲು ವಿವೇಕ ಚೂಡಾವಣಿ ಇದೆಲ್ಲ ಮಾಡುವಾಗ ಹೇಳ್ತಾ ಇದ್ದೆ ಇದೆಲ್ಲ ಅಂತ ಇಟ್ಕೊಳ್ಳಿ. ಯಾರಾದರೂ ಏನೇಯ ಯಾರು ಅತಿಥಿಗಳು ಮನೆಗೆ ಬಂದರೆ ಅವ್ರ ಮನೇಲಿ ಹುಡುಗ ಇದ್ರೆ ಏನೇ ಓದ್ತಾ ಇದೆಯಾ, ಹಾಂ ಓದ್ತಾ ಇದೆ, ಇದಕ್ಕೆಲ್ಲ ಒಳ್ಳೆ ಜಾಬ್ ಸಿಗಲ್ಲ ಬಿಡು, ಅವ್ನಿಗೆ ಹೇಳ್ಬಿಡು ಕಷ್ಟ ಅಲ್ಲ. ಆಮೇಲೆ ಕೆಲಸ ಸಿಕ್ತ ಅಂಕಲ್ ನಂಗೆ, ಹೌದೇನಯ್ಯ ಮದುವೆ ಆವತ್ತು, ನೆಕ್ಸ್ಟ್ ಇಮಿಡಿಯೇಟಾಗಿ ಮದುವೆ. ಆಮೇಲೆ ಮನೆ ತೊಗೊಳೋದು ಯಾವಾಗ ಕಾರ್ ಯಾವಾಗ ಹೇಳ್ತಾರೆ ಹೊರತು ನಿಂಗೆ ನೀನೇನು ಅಂತ ತಿಳ್ಕೊಳ್ಳೋ ಅವಕಾಶ ಇದೆ, ತಿಳ್ಕೊಂಡೇನೆ ಅಂತ ಯಾವನು ಕೇಳಲ್ಲ. ಯಾಕೆ ಕೇಳಲ್ಲ ಅಂದರೆ ಅವ್ರಿಗೆ ಕೇಳಬೇಕು ಅಂದ್ರೆ ಗೊತ್ತಿಲ್ಲ. ಯಾಕೆಂದರೆ ಮನುಷ್ಯನಾದವನಿಗೆ ಚೆನ್ನಾಗಿ ತಿಳ್ಕೊಂಡ್ರೆ ಇವತ್ತು ಹೇಳಿರ್ತೀನಿ, ಇದು ನಿಮ್ಮ ಮನಸ್ಸಲ್ಲಿ ಹೆಪ್ಪು ಕಟ್ಟಬೇಕು. ಯಾವುದನ್ನಾದರೂ ಜಗತ್ತಿನಲ್ಲಿ ತಿಳಿದುಕೊಳ್ಳಿ ಬಿಟ್ಟು ಬಿಡಿ, ಯಾವುದನ್ನಾದ್ರೂ ಹಚ್ಚಿಕೊಳ್ಳಿ ಏನಾದರೂ ಮಾಡಿ, ಆದರೆ ನೀವು ಏನು ಧಾರಣೆ ಮಾಡಿದರೆ ಇವಾಗ ಈ ಶರೀರವು ಸ್ವಲ್ಪ ದಿವಸ ಮಾತ್ರ ಇರುತ್ತದೆ. ಇದು ಮಾನವ ಶರೀರ, ಇದು ಬೀಳುವ ಮೊದಲು ಇದು ತೊಲಗುವ ಮೊದಲು ಜ್ಞಾನವನ್ನು ಆಧ್ಯಾತ್ಮ ಜ್ಞಾನ ಖಂಡಿತ ಸಂಪಾದನೆ ಮಾಡಬೇಕು. ಯಾಕೆ ಅಂದರೆ ಇಲ್ಲ ಸರ್ ಮುಂದಿನ ಸತಿ, ಏನು ಮುಂದಿನ ಸತಿ, ಮುಂದಿನ ಸತಿ ಇದೇ ಮನುಷ್ಯ ಆಗ್ತಿದ್ದು ಏನಿದೆ ಜ್ಞಾನ, ಇದು ಗ್ಯಾರಂಟಿನೇ ಇಲ್ಲ ಅಲ್ವಾ. ಈ ಜೀವಕ್ಕೆ ಮಾನವ ಶರೀರವೇ ಸಿಗುತ್ತದೆ ಎಂಬ ಯಾವ ಗ್ಯಾರಂಟಿಯೋ ಜೋರಾಗಿ ಹೇಳಿ ಇರುವುದಿಲ್ಲ. ಜೊತೆಗೆ ಅಕಸ್ಮಾತ್ ಮಾನವ ಶರೀರವೇ ಸಿಕ್ಕಿದ್ರು ಕೂಡ ಸರಿಯಾದ ಗುರು ಸಿಗದೇ ಇರ್ಬೋದು ಅಲ್ವಾ, ಅಥವಾ ಅಧ್ಯಾತ್ಮದ ವಿಚಾರದಲ್ಲಿ ಆಸಕ್ತಿಯ ಬಾರದೇ ಇರಬಹುದು, ಅಥವಾ ಭಾರತ ದೇಶದಲ್ಲೇ ಹುಟ್ಟದೇ ಇರಬಹುದು. ಎಷ್ಟೊಂದು ಇದೆ ನೋಡಿ, ಅಸಂಭವ ಅನ್ನೋದು ಜಾಸ್ತಿ ಇದೆ ಸಂಭವಕ್ಕಿಂತ. ಆದ್ದರಿಂದ ಈಗ ಮನುಷ್ಯರಾಗಿದ್ದೀವಿ, ಈಗ ನಮಗೆಲ್ಲ ಉಣ್ಣಕ್ಕೆ ತಿನ್ನಕ್ಕೆ ಎಲ್ಲ ಇದೆ, ಎಲ್ಲ ಮಾಡೋ ಆಗಿದೆ, ಹೆಂಡತಿ ಮಕ್ಕಳು ಎಲ್ಲ ಇದ್ದಾರೆ, ಸಾಧ್ಯವಾದಷ್ಟು ಅಲ್ಲೋ ಸ್ವಲ್ಪ ಉಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋಭಯಾತ್, ಸ್ವಲ್ಪವಾದರೂ ತಿಳ್ಕೊಳ್ಳೋ ಮನುಷ್ಯ ಏನು ಮಾಡಬೇಕು ಅಂತ. ಪೂರ್ತಿ ಯಾರಿಗೂ ಎಂದಿಗೂ ಬರೋದೂ ಇಲ್ಲ, ತಿಳ್ಕೊಳ್ಳೋಕ್ಕಾಗೋದೂ ಇಲ್ಲ. ಬ್ರಹ್ಮವನ್ನು ಸಂಪಾದನೆ ಮಾಡಿ ನಾವಿಲ್ಲಿ ಸದ್ಯೋಮುಕ್ತಿಯನ್ನು ಪಡಿತೀವಿ ಅನ್ನೋ ನಂಬಿಕೆಯೂ ನನಗೂ ಇಲ್ಲ, ನನ್ನ ಹಿಂದಿನವ್ರು ಯಾರಿಗೂ ಇರಲಿಲ್ಲ. ಅದು ಆ ದಾರಿಯಲ್ಲಿ ಆ ಪ್ರಯತ್ನದಲ್ಲಿ ನಾವು ಹೋಗೋಣ, ಸ್ವಲ್ಪ ಉತ್ತಮವಾದ ಜೀವನವನ್ನು ನಡೆಸೋಣ ಅಂತ ಅರ್ಥ, ಅಷ್ಟೇ ಅರ್ಥ. ಮುಂದಕ್ಕೆ ಏನು ಹೇಳ್ತಾರೆ ನೋಡಿ, ಪ್ರಜೆ ಪಶು ಅನ್ನ ಇವು ದುಷ್ಟ ಫಲಗಳು, ಸ್ವರ್ಗವು ಅದೃಷ್ಟ ಫಲ. ಇಲ್ಲಿ ಕೊಟ್ಟಿರುವ ಉಪಾಸನೆಗಳನ್ನು ಉಪಾಸಕನು ತನ್ನ ಕಾಮಗಳಿಗೆ ಅನುಗುಣವಾಗಿ ಬೇಕಾದ್ರೆ ಕೂಡಿಸಿಕೊಳ್ಳಬಹುದು, ಇಲ್ಲದಿದ್ರೆ ಬಿಡಬಹುದು. ಎರಡನೇದೇ ನಾವೆಲ್ಲ ಬಿಟ್ಟು ಬಿಡುವುದೇ ಅಲ್ವಾ. ಅಂದರೆ ಈಗ ನಮಗೆ ಈ ಸಂಬಂಧದಲ್ಲಿ ನಮಗೆ ಈ ವಿಚಾರದಲ್ಲಿ ಈ ಪ್ರಕರಣದಲ್ಲಿ ನಾವು ತಿಳ್ಕೊಬೇಕಾದ್ದೇನು ಅಂದರೆ, ನಮಗೆ ಕೆಲವು ಬೇಕು ಬದುಕೋದಕ್ಕೆ. ಯಾವ್ಯಾವ್ದು ಬೇಕು? ದ್ರವ್ಯ ಬೇಕು, ಆಮೇಲೆ ಆಹಾರ ಬೇಕು, ವಸತಿ, ಇದೆಲ್ಲದು ದ್ರವ್ಯದಲ್ಲೇ ಬಂದ್ಬಿಡುತ್ತೆ. ಸೊ ಸಂಪತ್ತೆಲ್ಲನೂ ಬಂತು, ಆಮೇಲೆ ಅದನ್ನು ಹಾಳನ್ನು, ಅಯ್ಯೋ ನಾನು ಹೋದ್ಮೇಲೆ ಈ ಸಾಸ್ತಿಗೆಲ್ಲ ಏನಪ್ಪ ಗತಿ ಅಂದರೆ ಅದಕ್ಕೇನು ಬೇಕು? ಒಬ್ಬ ಸಂತಾನ, ಅವನು ಒಳ್ಳೆಯವನೋ ಕೆಟ್ಟವನೋ ಕುಡುಕನೋ ಏನೋ ಅವನಿಗೊಂದು ಬೇಕು ಅಲ್ವಾ. ಇದಿಷ್ಟು ದೃಷ್ಟ ಫಲಗಳು ಅಂದರೆ ಇಲ್ಲಿಯೇ ನೀವು ಪಡೆಯಬಹುದಕ್ಕೆ ಮಾಡಬಹುದಾದ ಪ್ರಯತ್ನಗಳು. ಓದಿಸೋದು, ಅವನು ವಿದ್ಯೆ ಕೊಡಬೇಕು, ಮಾಡಬೇಕು, ಮದುವೆ ಮಾಡಬೇಕು, ಸೊಸೈಟಿಯಲ್ಲಿ ಹೆಣಗಬೇಕು, ಇದೇನೇನು ಇರುತ್ತಲ್ಲ ಅದೆಲ್ಲವೂ ದೃಷ್ಟ ಫಲ. ಸ್ವರ್ಗವನ್ನು ಅದೃಷ್ಟ ಫಲ ಅಂದರು, ಕಾಣೋದಿಲ್ಲ ಸಿಗುತ್ತೋ ಗೊತ್ತಿಲ್ಲ, ಪ್ರಯತ್ನ ಪಡಿ ಅಂದರು. ನಮಗೆ ಗೊತ್ತಿಲ್ಲದೆ ಇರೋದ್ರಿಂದ ಆ ಸಿಗತ್ತೆ ಯಾರೂ ನಮಗೆ ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲದೆ ಇರೋದ್ರಿಂದ ಅದನ್ನು ನಾವು ಬಯಸುವುದೇ ಬೇಕಾಗಿಲ್ಲ. ಆದರೆ ಮನುಷ್ಯನಾಗಿ ಈ ಆತ್ಮಜ್ಞಾನವನ್ನು ಸಂಪಾದನೆ ಮಾಡೋದಕ್ಕೆ ಮಾತ್ರ ಮಾನವ ಜನ್ಮದಲ್ಲಿ ಮಾತ್ರ ಸಾಧ್ಯ. ಅದು ನಮ್ಮ ಭಾರತದಲ್ಲಿ ಇಷ್ಟೊಂದು ಸೌಲಭ್ಯ ಇಟ್ಟುಕೊಂಡು ತಿಳ್ಕೊಂಬಿಡ್ಬೇಕು. ಮುಂದಿಂದೇನಿಲ್ಲ, ಮಕ್ಕಳಾಗತ್ತೆ, ಇದು ಬರುತ್ತೆ, ಪ್ರಾಣ ಇರೋರ್ಗು ಉಸಾಡ್ತಾ ಇರ್ತೀವಿ, ಆಮೇಲೆ ಸಾಯ್ತೀವಿ, ಸತ್ತೋಗ್ತೀವಿ, ಅಲ್ಲ ಇದ್ರಲ್ಲಿ ಏನು ಮಡಿವಂತಿಕೇನು ಇಲ್ಲ, ಎಂಥದೂ ಇಲ್ಲ. ಸೊ ಯು ಹ್ಯಾವ್ ಟು ಪ್ಯೂರಿಫೈ ಯುವರ್ ಪ್ರೆಸೆಂಟ್ ನಾಲೆಜ್ ಅಂಡ್ ಸೀ ದಟ್ ಇಟ್ ಶುಡ್ ಬಿಕಮ್ ಎ ವಿಸ್ಡಮ್.
ಅಂದರ್ಥ ಕನೆಕ್ಟಿವಿಟಿ ಆಫ್ ದಿ ಸೆಲ್ಫ್ ಟು ದಿ ಸುಪ್ರೀಂ ರಿಯಾಲಿಟಿ ಬರ್ಕೊಂಡಿರಿ ಯಾವಾಗಲೂ ಕನೆಕ್ಟಿವಿಟಿ ಆಫ್ ದಿ ಸೆಲ್ಫ್ ಟು ದಿ ಸುಪ್ರೀಂ ರಿಯಾಲಿಟಿ ಇದು ಅಧ್ಯಾತ್ಮ ಅಧ್ಯಾತ್ಮ ನಿತ್ಯ ವಿನಿವೃತ್ತ ಕಾಮಾಹ ಈ ಜಗತ್ತನ್ನು ಬಿಡ್ತಾ ಬಿಡ್ತಾ ನಾವು ಆ ಕಡೆ ಅಂದರೆ ನಾವು ವರ್ಣಾನಂತರ ಕಠೋಪನಿಷತ್ತಿದೆ ಭಾಳ ಒಳ್ಳೆಯ ಎಕ್ಸಾಂಪಲ್ ಅದನ್ನು ನಾವು ಅನುಸಂಧಾನ ಮಾಡೋದಕ್ಕೆ ಬೇಕಾದ ಎಲ್ಲ ರೀತಿಯ ಉಪಾಸನೆಗಳು ನಮ್ಮಲ್ಲಿದೆ ಇದೆಯೋ ಇಲ್ವೋ ಆಮೇಲೆ ನೋಡಿ ಅದಕ್ಕೆ ನಾನು ಹೇಳೋದೇನು ಅಂದರೆ ಈಗ ಇದಕ್ಕೆ ಒಂದು ಉಪಸಂಹಾರ ಮಾಡೋಣ ಮುಂದಿನ ವಾರದಿಂದ ನಾವು ಯಾರಿಗೆ ಹೋಗ್ತೀವಿ ನೆಕ್ಸ್ಟ್ ಮಂತ್ರಕ್ಕೆ ಜಪ ಹಾಂ ಜಪ ಹೋಮ ಏನು ಅಂತ ಅದನ್ನು ಸ್ವಲ್ಪ ವಿಸ್ತಾರ ನೋಡೋಣ ಈಗ ನೋಡಿ ನಮಗೆ ಉಪಾಸನೆಗೆ ಕನ್ಫ್ಯೂಷನ್ ಹೇಗಿದೆ ಅನ್ನೋದು ಹೇಳಿರ್ತೀನಿ ಕನ್ಫ್ಯೂಷನ್ ಮಾಡ್ಕೋಬಾರ್ದು ನಾಮಚಿಲ್ಮೆಗೆ ಹೋಗಿ ನಾಮಚಿಲ್ಮೆದಲ್ಲಿ ಅಲ್ಲೊಂದು ಹೆಜ್ಜೆ ಅಲ್ಲೊಂದು ಇದೇನು ಇದು ಆಂಜನೇಯಂದು ಇದು ಸೀತೆ ಬಂದಿಳಿದಿದ್ದು ಇದಿಷ್ಟೇ ಇಷ್ಟು ಹೊಂಡ ಇದು ಸೀತೆ ನೀರು ಕುಡಿದ್ಲಿ ಅಂತ ಅಂತಿದೆ ಉತ್ತರ ಭಾರತಕ್ಕೆ ಯಾವ್ದಾದ್ರು ಊರಿಗೆ ಹೋಗಿ ಅಲ್ಲೂ ಅದನ್ನೇ ಹೇಳ್ತಾರೆ ಏನು ಸೀತೆಗೂ ಆಂಜನೇಯ ಕೆಲಸವೇ ಇಲ್ವಾ ನಿಮಗೇನಾಗ್ಬಿಡುತ್ತೆ ಅಂದರೆ ನಮ್ಮೂರು ನಾಮಚಿಲ್ಮೆ ಸರಿಯಾ ಈ ನಾಮಚಿಲ್ಮೆ ಸರಿಯಾ ಯಾವುದು ನಿಮ್ಗೆ ಗೊತ್ತಾಗಲ್ಲ ಅದಕ್ಕೋಸ್ಕರ ನೀವೇನು ಮಾಡಿದ್ರೆ ನಿಮ್ಮ ಅಂತಃಕರಣದಲ್ಲಿ ಯಾವುದನ್ನು ನೋಡಿದಾಗ ಉತ್ಕೃಷ್ಟವೆಂದು ಅತ್ಯುತ್ತಮವೆಂದು ಅನಿಸುತ್ತದೆಯೋ ಅದನ್ನು ಮನಸ್ಸಿನಲ್ಲಿ ಕಣ್ಣಿನಲ್ಲಿ ತುಂಬಿಕೊಳ್ಳಿ ನಮಸ್ಕಾರ ಮಾಡಿ ಇನ್ನೇನು ಮಾಡ್ಕೋಬೇಡಿ ಹೌದಲ್ವಾ ಈಗ ಕೆಂಪು ಬಣ್ಣಿನ ಪುಡಿಗಳು ಬೇಕಾದ ಸಿಗತ್ತೆ ಹೌದಾ ಯಾವುದೋ ಒಂದನ್ನು ಕುಂಕುಮ ಎಂದು ಹಣೆಗೆ ಹಚ್ಚುತ್ತಾರೆ ಯಾಕೆ ಈಗಿನ ಈ ಬಟ್ಟನ್ನು ನಾನು ಮಾತಾಡ್ತಾ ಇಲ್ಲ ಕುಂಕುಮ ಅನ್ನೋ ಪುಡಿಯನ್ನು ಮಾತಾಡ್ತಿರೋದು ಅದು ಅರಿಶಿನದಿಂದ ಬಂದಿದೆ ಅರಿಶಿನದು ಮಂಗಳದ್ರವ್ಯ ಅಂತ ಕರೀತಾರೆ ಹೌದಲ್ವಾ ಇದನ್ನು ವಿಭೂತಿ ಅಂತ ಕರೀತಾರೆ ಎಲ್ಲನೂ ಜನಿವಾರಕ್ಕೆ ಅತ್ಯಂತ ಮಾನ್ಯತೆ ಇದೆ ಯಾಕಿದೆ ಯಾವ ದಾರ ಆದರೂ ಜನವರ ಆಗಲ್ವಲ್ಲ ಅದು ಹೌದಲ್ವಾ ಅದರಿಂದ ಮರುಹುಟ್ಟನ್ನು ಕೊಡುವ ಜ್ಞಾನಕ್ಕೆ ಅರ್ಹತೆಯನ್ನು ಕೊಡತಕ್ಕಂಥ ಯಾವ್ಯಾವ್ದು ಇದೆಯೋ ಅದೆಲ್ಲ ಸಂಕೇತಗಳಿಗೂ ನಾವು ಮನ್ನಣೆ ಕೊಡಬೇಕು ಅದಕ್ಕೋಸ್ಕರನೇ ಸ್ತ್ರೀನ ದೇವತೆಯಾಗಿ ನೋಡಿರೋದು ವೇದಗಳನ್ನು ದೇವತೆಯಾಗಿ ನೋಡಿರೋದು ಸಿ ಮಂತ್ರವನ್ನು ದೇವತೆಯಾಗಿ ನೋಡಿರೋದು ಭೂಮಿಯನ್ನು ದೇವತೆಯಾಗಿ ನೋಡಿರೋದು ಭೂಮಿಯಲ್ಲಿ ಬರುವ ಪ್ರತಿಯೊಂದು ಫಸಲನ್ನು ಕೂಡ ದೇವತೆಯ ಸ್ತ್ರೀ ರೂಪದಲ್ಲೇ ನೋಡಿರೋದು ಯಾಕೆ ಪ್ರಕೃತಿಯನ್ನು ಸ್ತ್ರೀ ರೂಪದಲ್ಲಿ ನೋಡಿರೋದು ಪ್ರಕೃತಿ ದತ್ತವಾಗಿ ಬಂದಿರುವ ಎಲ್ಲವೂ ನೈಸರ್ಗಿಕವಾಗಿ ಬಂದಿರುವ ಎಲ್ಲವೂ ಕೂಡ ನಮಸ್ಕಾರಕ್ಕೆ ಮನ್ನಣೆಗೆ ಆಗತಕ್ಕಂಥದ್ದು ಭಕ್ತಿಯೋಗದಲ್ಲಿ ಇದನ್ನೆಲ್ಲ ನೀವು ನೋಡ್ಬೋದು ಸೊ ಅದನ್ನು ಅನುಸಂಧಾನ ಮಾಡುವಾಗ ಪ್ರತಿಯೊಂದರಲ್ಲೂ ಇರತಕ್ಕಂಥ ಭಗವಂತನ ಅಂಶ ಅದರಿಂದ ಪ್ರಕಟವಾಗುವ ಭಗವಂತನ ನಾಮರೂಪಗಳು ಪ್ರತಿಯೊಂದೂ ಇದೆ ಅದಕ್ಕೋಸ್ಕರನೇ ನಮ್ಮ ದೇಶದಲ್ಲಿ ಎಲ್ಲರಿಗೂ ಕೂಡ ಆ ಸ್ತ್ರೀ ಶಕ್ತಿಯ ಹೆಸರುಗಳೇನಿದೆ ಅದನ್ನೇ ಹೆಂಗಸರಿಗೆಲ್ಲ ಇಟ್ಟಿರೋದು ಗಂಡಸರಿಗೆಲ್ಲ ಇಟ್ಟಿರೋದು ನೋಡ್ಕೊ ಬನ್ನಿ ನೀವು ಅಲ್ವಾ ಈಗಿನ ಕಾಲದ ಮಕ್ಕಳುಗಳಿಗಿಡ ಹೆಸರು ಥರ ಇರೋದಿಲ್ಲ ಪಿಂಕಿ ಟಿಂಕಿ ಅದೆಲ್ಲ ನಾಯಿ ಮರಿಗಿಡೋದು ಹಿಂದಿನ ಕಾಲದಲ್ಲಿ ನಮ್ಮ ಕಾಲ ತನಕ ನಾವು ನೋಡಿರೋ ಹಾಗೆ ಮಾಡಿರೋದು ಅನುಸಂಧಾನ ಎಲ್ಲವೂ ಕೂಡ ಆಧ್ಯಾತ್ಮವಾಗಿ ಪ್ರತಿಯೊಂದು ಪುರಾಣದಲ್ಲಿ ಬರೋ ಗ್ರಂಥಗಳಲ್ಲಿರತಕ್ಕಂಥದ್ದನ್ನೇ ಇಡ್ತಾ ಇದ್ರು ಹೌದಲ್ವಾ ಹಾಂ ಲಲಿತಾ ಸಹಸ್ರನಾಮ ಅಂದರೆ ಈ ರಮೇಶ್ ಅವ್ರಿಗೆ ಯಾವ ಸಲ ಬೈತಿರ್ತಾರೆ ಅಂತೆಲ್ಲ ಅರ್ಥ ಅದರಿಂದ ಪ್ರತಿಯೊಂದರಲ್ಲೂ ಕೂಡ ನಾವು ಅನುಸಂಧಾನ ಮಾಡುವಾಗ ನಮಗೆ ಅದರಲ್ಲಿರ್ತಕ್ಕಂಥ ಮೂಲ ಪ್ರತಿಯೊಂದು ಅಕ್ಷರಗಳು ನೀವು ಪ್ರತಿ ದಿವಸ ನಿಮ್ಮ ಎದುರುಗಡೆ ಬರುವ ಪುಸ್ತಕದಲ್ಲಿರುವ ಗ್ರಂಥದಲ್ಲಿ ಬರುವ ಅಥವಾ ಗ್ರಂಥಾಲಯದಲ್ಲಿ ಸಿಗುವ ಯಾವುದೇ ಅಕ್ಷರಗಳನ್ನು ಜೋಡಣೆ ಮಾಡಿದ್ರೆ ಅದು ಪರಮಾತ್ಮನ ರೂಪವೇ ಆಗಿರ್ತದೆ ಪರಮಾತ್ಮನ ಹೆಸರೇ ಆಗಿರ್ತದೆ 432,000 ವೇದಾಕ್ಷರಗಳನ್ನು ಯಾವ ಅಕ್ಷರವನ್ನು ತೆಗೆದು ಯಾವ ಅಕ್ಷರಕ್ಕೆ ಜೋಡಿಸಿದರೂ ಅದು ಭಗವಂತನ ನಾಮಸ್ಮರಣೆಯೇ ಈ ಥರ ಧಾರಣೆ ಮಾಡಿ ಈಗ ನೀವು ಹುಡ್ಕೋಕ್ಕೂ ಆಗಲ್ಲ ಮಾಡೋಕ್ಕೂ ಆಗಲ್ಲ ಕರೆಕ್ಟ್ ಆಯ್ತಾ ಯಾವ್ದಾದ್ರು ಒಂದು ಹೋಗಿ ಈಗ ಮಂಜುನಾಥ ಧರ್ಮಸ್ಥಳದಿರೋ ಮಂಜುನಾಥ ಇದ್ದಾನಲ್ಲ ಅವನು ಈಶ್ವರ ಹೌದಲ್ವಾ ನಂಜುಂಡೇಶ್ವರ ಅವರಿಬ್ಬರಲ್ಲಿ ಯಾರು ಬೆಸ್ಟ್ ಈಶ್ವರ ಅಲ್ವಾ ವೆಂಕಟೇಶ್ವರ ಬಾಲಾಜಿ ಅಲ್ಲಿದ್ದಾನೆ ತಿರುಪತಿಲಿದ್ದಾನೆ ಈ ದೇವನಗರಿ ಬೆಂಗಳೂರಲ್ಲಿ ಏನು ವೈಭವ ಅಂದ ಅಲ್ವಾ ಆಮೇಲೆ ಮಹಾಲಕ್ಷ್ಮೀಪುರದಲ್ಲಿದ್ದಾನೆ ಆಮೇಲೆ ಅಲ್ಲೋಗಿ ಶ್ರೀನಗರದಲ್ಲಿ ಇದ್ದಾನೆ ನಾ ಈಗ ಒಂದೊಂದು ಏರಿಯಾದಲ್ಲೂ ಒಂದೊಂದು ವೆಂಕಟೇಶ್ವರ ಇದೆ ಅದೇ ಡಿಟೋ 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 ಇದೆ ನೀವು ಯಾವ್ದೇನು ವೆಂಕಟೇಶ್ವರ ಅನ್ಕೋಬೇಕು ನೋಡೋಣ ಅದರಿಂದ ನೀವು ಅಲ್ಲಿ ಇಲ್ಲಿ ಹೋಗಾಗಿಲ್ಲ ಮನೆಯಲ್ಲಿ ಹಾಕಿರುವ ಕ್ಯಾಲೆಂಡರ್ ವೆಂಕಟರಮಣ ಕೂಡ ವೆಂಕಟರಮಣನೇ ಕೈ ಮುಗಿಕ್ಕೆ ಏನು ಏನು ನೀವು ಸರ್ ಅಲ್ಲಿಗೆ ಹೋದ್ರೆ ಪುಣ್ಯ ಬರುತ್ತೆ ಏನು ಬರಲ್ಲ ಏನು ಬರಲ್ಲ ನಾ ಹೇಳಿದ ನೀವು ಏನು ಇಂಗಿತ ಇದೆ ಆ ಇಂಗಿತ ಜ್ಞಾನದ ಕಡೆಗೆ ಹೋಗ್ತಾ ಹೋಗ್ತಾ ನಿಮಗೆ ಎಲ್ಲವೂ ಬರುತ್ತದೆ ಎಲ್ಲವೂ ಸುಸೂತ್ರವಾಗುತ್ತದೆ ಯಾವುದು ನಿಮಗೆ ಬೇರೆ ಆಗೋದಿಲ್ಲ ಭಿನ್ನವಾಗೋದಿಲ್ಲ ಅದರಿಂದ ನಿಮಗೆ ಈ ಭಾಗಗಳಲ್ಲಿ ಇಲ್ಲಿವರೆಗೂ ಹೇಳಿರೋ ಭಾಗಗಳಲ್ಲಿ ಸಂಶಯ ಇದ್ದರೆ ಏನೋ ಕೇಳ್ಬೋದು ಈಗ ಮಾತಾಡೋಣ ಚರ್ಚೆ ಮಾಡ್ತಾ ಇರೋಣ ಮಳೆ ನಿಂತ ಹೋಗಿ ಗೊತ್ತಾಯ್ತಲ್ಲ ಈಗ ಸೊ ಅದಕ್ಕೋಸ್ಕರನೇ ಹೆಂಡತಿಗೆ ದೇವರ ಹೆಸರಿಟ್ಟಿರೋದು ಯಾಕೆ ಅಂದರೆ ಜೋರಾಗಿ ಸಿಟ್ಕೊಂಡು ಗಂಡ ಆ ಥರ ಕರೀದಿರಲಿ ಅಂತ
ಗಂಡನ ಹೆಸರಿಟ್ಟಿರೋದು ಯಾಕೆ ಅಂದರೆ ಹಾಗೆ ಅಂತ. ಮುಂದಿನ ಕಾಲದಲ್ಲಿ ಆರ್ಯ ಸ್ವಾಮಿ ಅಂತ ಕರೆಯೋರು ಗಂಡನ, ಈಗ ಯಾರು ಆ ಥರ ಕರೆ ಆಗಿಲ್ವಲ್ಲ. ಸ್ವಾಮಿ ಬನ್ನಿ ಒಳಗೆ ನೀರು ತಗೊಳ್ಳಿವ್ರ ಜಲ ಬರಕ್ಷಣೆ ಆಗಬಹುದು ಅಂತ ಯಾರು ಕೇಳ್ತಾರೆ? ಆಗಲ್ಲ, ಆಗಲ್ವಾ? ಅದರಿಂದ ಈಗೆಲ್ಲ ಮಾಡ್ರನ್ ಚೇಂಜ್ ಆಗೋಗಿದೆ. ಅದಕ್ಕೆ ಅಕಾರ್ಡಿಂಗ್ ಟು ದಟ್ ನಮ್ಮ ಪ್ರಾರ್ಥನೆನೂ ಅದು. ಪ್ರಾರ್ಥನೆ ಬೇರೆ, ನಿವೇದನೆ ಬೇರೆ, ಜ್ಞಾಪಕ ಇಟ್ಕೊಳ್ಳಿ. ಪ್ರಾರ್ಥನೆ ಅಂದರೆ ನಮಗಿರತಕ್ಕಂಥ ಕೋರಿಕೆಗಳನ್ನು ಕೇಳ್ಕೊಳ್ಳೋದು ದೇವರ ಹತ್ರ ಪ್ರಾರ್ಥನೆ. ನಿವೇದನೆ ಅಂದರೆ ನಮ್ಮಲ್ಲಿರತಕ್ಕಂಥ ಅತ್ಯಂತವಾಗಿರೋ ಜ್ಞಾನ ಅನುಸಂಧಾನ ಮಾಡುವುದು ನಿವೇದನೆ. ನನಗೇನು ಗೊತ್ತಿಲ್ಲಪ್ಪ, ನನಗೇನು ಏನು ಗೊತ್ತಾಗಬೇಕು ಅಂತಲೂ ನಿಮಗೆ ಗೊತ್ತಿದೆ, ಅದನ್ನು ಹೇಗೆ ಕೇಳಬೇಕು ನಂಗೆ ಗೊತ್ತಿಲ್ಲಪ್ಪ, ನಾನು ಹೇಗಾದ್ರೂ ಕೇಳಲಿ ಏನಾದ್ರು ಕೇಳಲಿ, ನೀನು ಅದಕ್ಕೆ ಯಾರ ಮೂಲಕನಾದರೂ ಅಥವಾ ನೀನೇ ನೇರವಾಗಾದರೂ ನನಗೆ ಅದನ್ನು ಅನುಸಂಧಾನ ಮಾಡಿ ತಿಳಿಯುವಂತೆ ಮಾಡೋ ಪರಮಾತ್ಮ. ಕ್ಲೋಸ್. ಇದು ಮಾಡಿ ನೋಡಿ, ಬರ್ತಾ ಇಲ್ವ ನೋಡಿ ಅಲ್ಲ, ತದೇ ಕಚ್ಚಿತಲ್ಲ ಹಾಗೆ. ಯಸ್ಯ ನಾಹಂ ಕೃತೋ ಭಾವೋ ಬುದ್ಧಿರ್ಯಸನ ಲಿಪ್ಪತೆ ಹತ್ವಾಪಿ ಸಹಿಮಾನ್ ಲೋಕ ನಹಂತಿ ನನಿಬದ್ಧತೆ ಭಗವದ್ಗೀತೆ. ಅದಲ್ಲ ಈಗಲೂ ಕೂಡ 28 ದೇವರುಗಳನ್ನ ಈ ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡ್ಕೋಬೇಡಿ, ಒಂದು ಇಟ್ಕೊಳ್ಳಿ. ಅದಲ್ಲ ಅದರಲ್ಲಿ ಕೂಡ ನೀವು ಯಾವುದನ್ನು ಆಧ್ಯಾತ್ಮಕ್ಕೆ ಇಟ್ಟುಕೊಳ್ಳುತ್ತಿರೋ ದೇವತಾ ಅರ್ಚನೆಗೆ ಬೇಕಾಗಿರೋ ಬಿಂಬ ಪ್ರತಿಬಿಂಬಗಳು ಏಕವಾಗಿರಲಿ, ಏಕವಾಗಿರಲಿ ಹೇಳ್ತಾ ಇದ್ದೀನಿ. ಸಂಸಾರದ ಇರತಕ್ಕಂಥ ನೀವು ಏನಾದ್ರು ಸಂಬಂಧಿಗಳು ವೆಂಕಟೇಶ್ವರನ ಮಾಡ್ತಾ ಮಾಡ್ತಾ ಪದ್ಮಾವತಿ ಅದು ಇದು ಬಂದ್ಬಿಟ್ಟು ನಿಮಗೆ ಲಾಡುನ ಗಂಟಿ. ಅದಲ್ಲ ವೆಂಕಟೇಶ್ವರನ ಒಬ್ಬನ್ನೇ ಧ್ಯಾನ ಮಾಡಬೇಕಾದ್ರೆ ಒಬ್ಬನ್ನೇ ಧ್ಯಾನ ಮಾಡಬೇಕು. ಅದಕ್ಕೋಸ್ಕರ ಹೆಂಡತಿಗೂ ಬೇರೆ ಬೇರೆ ದೇವಸ್ಥಾನ ಮಾಡಿಕೊಟ್ಟಿರೋದು. ಹೌದಾ? ಮಂಜುನಾಥ ಅಂದರೆ ದೇವರು ಅಷ್ಟ, ಮಂಜುನಾಥ ಒಬ್ಬನೇ ಕ್ಲೋಸ್. ಪಾರ್ವತಿ ಜೊತೆ ಬಂದ್ಲೋ ನಿಮ್ ಬೇರೆ ಬರೋಣ. ಪಾರ್ವತಿ ಅದು ಅನುಸಂಧಾನ ಮಾಡಿ ಪ್ರಕೃತಿ ದತ್ತವಾಗಿ ಬೇಕಾದಷ್ಟು ಹಬ್ಬಾರಿಗಳಲ್ಲೇ ಮಾಡಿ, ಬೇಕಾದ ಶ್ಲೋಕಗಳಲ್ಲಿ ಕುಂಕುಮಾರ್ಚನೆ ಮಾಡಿ, ಏನಾರು ಮಾಡಿ. ಯಾವತ್ತು ಮನೆಯಲ್ಲಿ ಕುಂಕುಮಾರ್ಚನೆ ಅಥವಾ ದೇವತಾ ಆರಾಧನೆ ಇರುತ್ತೋ ಆವತ್ತು ನಿಮಗೆ ಪ್ರಸಾದ ಲೇಟು. ಅದಲ್ಲ ಇನ್ನು ಅದು ಮಾಡಬೇಕು, ಮಹಾಮಂಗಳಾರತಿ ಆಗೋದಕ್ಕೆ ಇನ್ನು ಸುಸ್ತಾಗೋಗಿರುತ್ತೆ, ಅಷ್ಟೊಂದಿರಲ್ಲ ಇರುತ್ತೆ. ಅದೆಲ್ಲ ಏನೂ ಇಲ್ಲ, ಆರಾಧನೆ ಮಾಡಿ. ಪ್ರತಿ ನಿತ್ಯ ಅಂತ ಹೇಳ್ತಾರೆ, ಪ್ರತಿ ಕ್ಷಣ ಮಾಡತಕ್ಕಂಥದ್ದು ಅನುಸಂಧಾನ ಇದೆಯಲ್ಲ ಅದು ಮಾಡತಕ್ಕಂಥದ್ದು. ಅದಕ್ಕೋಸ್ಕರ ಇಲ್ಲಿ ವಿಷ್ಣುವನ್ನು ಆರಾಧನೆ ಮಾಡುವಾಗ ಪ್ರಾಕೃತವಾಗಿರುವ ನಾವು ಸಾಲಿಗ್ರಾಮವನ್ನು ಇಟ್ಕೊಳ್ತಾರೆ. ಆದರೆ ಸಾಲಿಗ್ರಾಮಕ್ಕೆ ಯಾವುದೇ ಆಕಾರ ಇದಿಲ್ಲ, ನಾವು ಇದು ವಿಷ್ಣು ಅಂತ ಹೇಳೋಕ್ಕೆ ನಿಮ್ಗೆ ಯಾವುದೇ ಆಧಾರ ಇಲ್ಲ. ಆದರೆ ಅದರಲ್ಲಿ ವಿಷ್ಣುವನ್ನು ಆಪಾದನೆ ಮಾಡ್ತೇವೆ, ಅಲ್ಲಿ ಆರಾಧನೆ ಮಾಡ್ತೇವೆ. ಯಾಕೆಂದರೆ ವಿಷ್ಣುವಿನ ವಿಸ್ತಾರವಾದ ಭಾವ ಇಡೀ ಜಗತ್ತಲ್ಲಿ ಇದ್ದಾನೆ ಅಂದರೆ ಈ ಕಲ್ಲಲ್ಲಿಲ್ಲವೇ ಅನ್ನುವ ಭಾವದಿಂದ ಮಾಡತಕ್ಕಂಥದ್ದು. ಅದೇ ಲಿಂಗ ಪೂಜೆ ಕೂಡ, ನೀವು ಶಿವಲಿಂಗ ಪೂಜೆ ಮಾಡುವುದು ಇಲ್ಲಿ ಸಾಲಿಗ್ರಾಮವನ್ನು ಮಾಡುವುದು ಎರಡು ಒಂದೇ, ಬೇರೆ ಏನಲ್ಲ. ಅದರಿಂದ ಭಕ್ತಿಯಲ್ಲಿ ಬೇಕಾದದ್ದು ಭಾವ, ಹೌದಲ್ವ? ಸೊ ಇಲ್ಲಿ ನಮಗೆ ಈ ಭಕ್ತಿಯಲ್ಲಿ ಬೇಕಾದದ್ದು ನಮಗಿರತಕ್ಕಂಥದ್ದು ಭಾವ ಅಲ್ಲ, ಇಲ್ಲಿ ದ್ರವ್ಯ. ಯಜ್ಞಗಳಲ್ಲೆಲ್ಲ ಅತ್ಯಂತ ಶ್ರೇಷ್ಠವಾದದ್ದು ಜ್ಞಾನಯಜ್ಞ. ದ್ರವ್ಯ ಯಜ್ಞ ಅನ್ನತಕ್ಕಂಥದ್ದು ಶುರುವಾಗುತ್ತೆ. ಪ್ರತಿಯೊಂದು ಬೇರೆಯವರು ಉಪಕಾರ ಮಾಡೋದು ಯಜ್ಞ ಅಂತ ಕರೀತಾನೆ ಕೃಷ್ಣ. ಬೇರೆ ಏನೇನು ಹೇಳ್ಕೊಂಡು ಹೋದ್ರು ಕೂಡ ಜ್ಞಾನಯಜ್ಞ. ಇದನ್ನು ಮಾಡಬೇಕಾದವರು ಯಾವ ಜೀವ? ಮನುಷ್ಯ ಜೀವ, ಬೇರೆ ಯಾವ ಪ್ರಾಣಿನೂ ಅಲ್ಲ. ಅದರಿಂದ ಅನುಸಂಧಾನ ಮಾಡಿ ಅದರಂತೆ ಇರಬೇಕೇ ಹೊರತು ಏನು ಹಠದಿಂದ ಛಲದಿಂದ ಮಾಡತಕ್ಕಂಥದ್ದು ಅಲ್ಲ. ಯಾಕೆಂದರೆ ಯಾರೋ ಒಬ್ಬಂಗೆ ಹೇಳಿದ್ರಂತೆ, ನಿನಗೆ ಇವತ್ತು ಊಟ ಸಿಗಲ್ಲ ಕಣಯ್ಯ ಅಂತ ಹೇಳಿದ್ರು. ಯಾರಿಗೆ? ಒಬ್ಬಂಗೆ ಹೇಳಿದ್ರು ಶಾಸ್ತ್ರ. ನನಗಿಂತ ಗೊತ್ತಾ ಜ್ಯೋತಿಷ್ಯ, ನನಗೆ ಊಟ ಹೆಂಗೆ ಸಿಗಲ್ಲ ನೋಡೋಬೋಣ ಅಂತ. ಅವನು ಯಾರಿಗೂ ಹೇಳ್ದೇನೆ, ಮಹಾಭಕ್ತ ಬೇರೆ, ದೇವರ ಭಕ್ತ. ಬೆಳಗಾಗಿದ್ದು ಬುತ್ತಿನ ಕಟ್ಕೊಂಡು ಒಂದು ಪಕ್ಕದಲ್ಲಿ ಕಾಡಿಗೆ ಹೋದ, ಯಾರು ಇರಲ್ಲ ಅಲ್ಲಿ ಪ್ರಾರ್ಥನೆ ಮಾಡೋಣ ಅಂತ. ಸೊ ಸಂಜೆ ತಂಗ ನಾವು ಮಾಡೋಣ, 2 ಗಂಟೆ ಹೊತ್ತಿಗೆ ಬುತ್ತಿನ ತಿಂದರೆ ತಿಂದಾಗತ್ತೆ ತಾನೆ, ಅವನ ಭವಿಷ್ಯ ಸುಳ್ಳಾಯ್ತಲ್ಲ, ಸುಳ್ಳು ಮಾಡಬೇಕು ಅಂತ ಕೂತಿದ್ದ. ಕೂತ್ಕೊಳ್ಳುವಾಗ ಏನಾಯ್ತು, ಬೆಳಗ್ಗೆ ತಣ್ಣಗೆ ಗಾಳಿ ಬೀಸ್ತಾ ಇತ್ತು, 5-6 ಗಂಟೆಗೆ ಕೂತಿಯಾನೆ, ಒಂದು ರೆಂಬೆ ಈಗ ಬಂದಿತ್ತು. ಅಂದರೆ ಆ ಬಿದಿರಿ ಇರುತ್ತಲ್ಲ, ಬೆಳಗ್ಗೆ ಹೊತ್ತು ಈ ತಲೆಗಡೆ ಬಂದಿರುತ್ತೆ, ಅದು ತುದಿಗೆ ಈ ತುದಿಯನ್ನು ಕಟ್ಟದೆ. ಅದು ತನ್ನ ಬುತ್ತಿ ತಂದಿದ್ದಲ್ಲ, 2 ಗಂಟೆಗೆ ಬಿಚ್ಕೊಂಡು ತಿಂದ್ರಾಯ್ತು ಅಂತ ಕಟ್ಟದ, ಮನ ಕಣ್ಣಿನ ಮುಂದೆನೇ ಇದೆ ಏನೀಗ ಅಂತ ಪ್ರಾರ್ಥನೆ ಕೂತ್ಕೊಂಡ, ಧ್ಯಾನದಲ್ಲಿ ತಲ್ಲೀನಾದ. ಆದರೆ ಬಿದಿರಿಂದ ಏನಪ್ಪ ಸ್ವಭಾವ ಅಂದರೆ, ಬಿಸಿಲು ಬರ್ತಾ ಅದು ಮೇಲೆ ಕೊಟ್ಟೋಗುತ್ತೆ. ನೀನು 2:30 ಕಣ್ಬಿಟ್ಟ ನೋಡೋಣ ಅಂತ ಬುತ್ತಿ ಇಲ್ಲ, ಮೇಲೆ ನೋಡ್ದ ಬಿದಿರಿನ ಬೊಂಬೆ ಹತ್ತಕ್ಕಾಗಲ್ಲ ಇವನು ಮೇಲ್ಗಡೆ ಕೊಟ್ಟೋಗಿದೆ. ಹ್ಯಾಕ್ ತಿನ್ನೋದು? ತಿರ್ಗಾ ಅದು ಸಂಜೆ ಆಗ್ತಾ ತೆಳಗಡೆ ಬರೋದು. ಏನು ಸಂಜೆ ಆದರೆ ಕಾಡು ಪ್ರಾಣಿ ಅದು ಇದು ಸುಮ್ಮನೆ ಹೊಟ್ಟೆ ಹಚ್ಕೊಂಡು ಏನು ಇಲ್ಲದೇ ಮನೆಗೆ ಬಂದ,
ಹೇಗೆ ಪ್ರಕೃತಿ ದತ್ತವಾಗಿ ನಾವು ಏನು ದಕ್ಕಬೇಕೋ ಅದು ದಕ್ಕೇ ದಕ್ಕತ್ತೆ, ನಮಗೆ ಅದು ಯೋಗ್ಯತೆ ಇದ್ದರೆ ಮಾತ್ರ. ನೋಡಿ, ಯು ವಿಲ್ ಗೆಟ್ ವಾಟ್ ಯು ಡಿಸರ್ವ್, ಯು ವಿಲ್ ನಾಟ್ ಗೆಟ್, ಯು ಡೋಂಟ್ ಗೆಟ್ ವಾಟ್ ಯು ವಿಶ್. ನೀವು ಬೇಕಾದ್ದೆಂದು ಸಿಗೋದೇ ಇಲ್ಲ. ಯಾವುದನ್ನು ಇನ್ನೊಂದೇನು ಅಂದರೆ, ನಾವು ಯಾವುದಕ್ಕೆ ರೆಡಿ ಇರಬೇಕು, ಯೋಗ ಯೋಗ ಯಾಕೆ ಭಾಳ ಪ್ರಧಾನವಾಗಿ ಹೇಳ್ತಾನೆ ಭಗವಂತ ಅಂದರೆ, ಇದರಿಂದಲೇ ನಾವು ಯಾವುದನ್ನು ಅತಿ ಹಚ್ಚಿಕೊಳ್ತೇವೋ ಅದು ನಮ್ಮ ಕಣ್ಣು ಮುಂದೆ ಇಲ್ಲದಂತೆ ಆಗಿಬಿಡುತ್ತದೆ, ಅಥವಾ ಅದರ ಕಣ್ಣು ಮುಂದೆ ನಾವಿರುವುದಿಲ್ಲ. ಯಾಕಂದ್ರೆ ಹಚ್ಕೊಂಡಿದ್ದೀವಿ ಅಂತ. ಏನಾದರೂ ನೆಚ್ಕೊಳ್ಳಿ, ಯಾವುದನ್ನು ಹಚ್ಕೋಬಾರ್ದು. ಯಾವಾಗ ಎಷ್ಟು ಏನು ಬೇಕು ಅನ್ನುವುದು ನಮಗಿಂತ ದೈವಕ್ಕೆ ಗೊತ್ತಿದೆ. ಸೊ ಅದರಿಂದ ಕರ್ತೃತ್ವ ಭೋಕ್ತೃತ್ವಗಳಲ್ಲಿ ನಾನು ಅಂತ ಇನ್ನು ಇಟ್ಕೊಳ್ಳೇಬಾರ್ದು. ಇಲ್ಲಿ ಇದೆಲ್ಲ ದಾರಿ, ಇದನ್ನು ದಾಟ್ತಾ ದಾಟ್ತಾ ಹೋಗ್ತಾ ನಿಮಗೆ ಬ್ರಹ್ಮ ಅನ್ನುವುದು ಎಲ್ಲೋ ಬೇರೆ ಇಲ್ಲ, ಇಲ್ಲೇ ಇದೆ ಅನ್ನೋದು ನೀವು ಕಂಡುಕೊಳ್ಳಬೇಕಾದ ಒಳಗಿನ ಸತ್ಯ, ಒಳಗಿನ ಬೆಳಕು, ಒಳಗಿನ ಜ್ಯೋತಿ. ಇದು ಮಂಗಳಾಚರಣೆ. ಹ್ಞೂ.